ಕರ್ತನಲ್ಲಿ ಪ್ರೀತಿಯಂತ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ತಂದೆಯ ದೇವ ನಾಮಗಳು, ನಮ್ಮ ಶಿಕ್ಷಕರು, ನಮ್ಮ ಒಡೆಯನಾಗಿರುವಂತ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ. ತಂದೆಯ ದೇವರು ಒಂದು ಮಹಾಪ್ರೀತಿಯಿಂದ, ಆತನ ಒಂದು ಮಹಾಕೃಪೆಯಿಂದ ಈ ಒಂದು ದಿನ ಕೂಡ, ಒಂದು ತಿಂಗಳಲ್ಲಿ ನಾವು ಪ್ರಕಟಣೆಯನ್ನ ಅಧ್ಯಯನ ಮಾಡೋಕೆ ದೇವರು ಕೊಟ್ಟಂತ ಮಹಾಕೃಪೆಗಾಗಿ ದೇವರಿಗೆ ತುಂಬಾ ಕೃತಜ್ಞರಾಗಿದ್ದೇವೆ. ಅದರಿಂದ ನಾವು ಇದನ್ನ ಆರಂಭ ಮಾಡೋಣ. ಅದಕ್ಕೆ ನಿಮ್ಗೆ ಎಲ್ಲರಿಗೂ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಆಡಿಯೋಗಳನ್ನ ಮ್ಯೂಟ್ ಮಾಡ್ಕೊಳ್ಳಿ. ನಾನು ಮ್ಯೂಟ್ ಮಾಡಿದ್ದೀನಿ, ಯಾರು ಅನ್ಮ್ಯೂಟ್ ಮಾಡ್ಕೊಳಕ್ ಹೋಗ್ಬಿಡಿ. ಆಮೇಲೆ ದಯವಿಟ್ಟು ತಮ್ಮ ವಿಡಿಯೋಗಳನ್ನ ಆಫ್ ಮಾಡ್ಕೊಳ್ಳಿ. ವಿಡಿಯೋಗಳನ್ನ ಆಫ್ ಮಾಡ್ಕೊಂಡ್ರೆ ನಿಮ್ಗೆ ಒಳ್ಳೆ ಕ್ಲಾರಿಟಿ ಏನಾಗ್ತದೆ, ಆಡಿಯೋ ಕ್ಲಾರಿಟಿ ಸಿಗ್ತದೆ. ಓಕೆನ್ರ? ಯಾರಿಗೆ ಬೈಬಲ್ ಓದಕ್ಕೆ ಕೇಳ್ತೀನೋ ಅವರ ವಚನಗಳನ್ನ ಓದ್ರೆ ಏನಾಗ್ತದೆ, ಅನುಕೂಲಗಳಾಗ್ತದೆ. ಆತರ ದಯವಿಟ್ಟು ಯಾರು ಅನ್ಮ್ಯೂಟ್ ಮಾಡ್ಕೊಳಕ್ ಹೋಗ್ಬಿಡಿ. ಓಕೆನಾ? ಸೊ ನಾವೇನ್ ಮಾಡೋಣ, ಈ ಕೂಟನ ಆರಂಭ ಮಾಡೋಣ. ಒಂದು ಪ್ರಾರ್ಥನೆ ಮಾಡಿ ನಾವೇನ್ ಮಾಡೋಣ, ನಾವು ಆರಾಧನೆ ಮಾಡೋಣ, ಶುರು ಮಾಡೋಣ. ನಮ್ಮಲ್ಲಿಂದ ಪುಟ್ಟ ಸುಂದರ ಬ್ರದರ್ ಇದ್ದೀರಾ ಅಂಕಲ್? ಇದ್ದೀರಾ ಲೈನ್ ಅಲ್ಲಿ? ಚೇತನ್ ಬ್ರದರ್ ಇಲ್ಲ ಅಂಕಲ್, ಇದ್ದೀರಾ? ಓಕೆ, ನೀವು ಪ್ರೇಯರ್ ಮಾಡ್ತೀರಾ? ಆಗ್ತದೆ ನಿಮ್ ಪ್ರೇಯರ್ ಮಾಡಕ್ಕೆ? ಓಕೆ ಬ್ರದರ್. ಓಕೆ, ಪರಿಶುದ್ಧನು, ಪರಿಶುದ್ಧನು, ಮಹಾಪರಿಶುದ್ಧನು, ಸಕಲವನ್ನ ಸೃಷ್ಟಿಸಿ ಸಲ್ಲುತ್ತಾ ಬರ್ತಿರುವಂತ ನಮ್ಮ ಪರಮಾತ್ಮನ ದೇವರೇ, ಈಗ ಸ್ವಾಮಿ ನಿನ್ನ ಮಹಾಕೃಪೆಯಿಂದ ನಾವು ಈ ಒಂದು ಮಾಧ್ಯಮದ ಮುಖಾಂತರ ಒಟ್ಟಾಗಿ ಸೇರಿ ನಿನ್ನ ವಾಕ್ಯಗಳನ್ನ ಧ್ಯಾನಿಸುತ್ತಾ ನಾವು ಆತ್ಮಿಕವಾಗಿ ಬಲಗೊಳ್ಳುವಂತೆ ಕೊಡ್ತಿರುವಂತ ಈ ಒಂದು ಕೃಪಾ ಆಶೀರ್ವಾದಕ್ಕಾಗಿ ನಮಗೆ ಸ್ತೋತ್ರವಾಗಲಿ. ತಂದೆಯೇ, ಒಂದು ಸಾಯಂಕಾಲದ ವೇಳೆಯಲ್ಲಿ ನಿನ್ನ ವಾಕ್ಯವನ್ನ ಧ್ಯಾನಿಸಲು ಕೂಡುವಂತ ಸಮಯದಲ್ಲಿ ಬೇಕಾದ ಪ್ರಸ್ತಾಪನ ಸಹಾಯವನ್ನು ಅನುಗ್ರಹಿಸು. ವಾಕ್ಯವನ್ನ ಬೋಧಿಸುವಂತ ಪ್ರಿಯ ಭಕ್ತರಿಗೆ ಬೇಕಾದ ಪ್ರಸ್ತಾಪನ ಸಹಾಯವನ್ನು ಅನುಗ್ರಹಿಸಿ. ಅವರ ಮುಖಾಂತರ ನೀನು ಕೂಡ ನಮ್ಮ ಕೂಡ ಮಾತಾಡಿ ನಾವು ಆ ಒಂದು ಉನ್ನತವಾದಂತ ಆ ಒಂದು ಪ್ರಕಟಣಾ ಪುಸ್ತಕದ ಒಂದು ವಿಚಾರಗಳನ್ನ ನಾವು ಅವಲೋಕಿಸಲಿ. ಬೇಕಾದ ಜ್ಞಾನ ಅನುಗ್ರಹಿಸಿ ನಾವು ಆ ಒಂದು ಉನ್ನತ ವಿಚಾರಗಳನ್ನ ತಿಳ್ಕೊಂಡು ನಮ್ಮ ನಡೆ ನಮ್ಮ ಕೃತಿಗಳಲ್ಲಿ ನಾವು ಇತರರಿಗೆ ಒಂದು ಮಾದರಿಯ ಮಕ್ಕಳಾಗಿ ಜೀವಿಸುವಂತೆ ಬೇಕಂತ ಕೃಪೆಯನ್ನು ರೈತರು ಈ ರೀತಿಯಾಗಿ ನಮ್ಮ ತಿರುಸ್ಥಿತಿಯಿಂದ ಓಡಿ ನಾವು ಇನ್ನ ಒಂದು ರಾಜ್ಯಕ್ಕೆ ಪಾತ್ರರಾಗುವಂತ ಒಂದು ಕೃಪೆಯನ್ನು ರಚಿಸಬೇಕೆ ಕೊಡ್ತೇವೆ. ಸ್ವಾಮಿ ಕೇಳುವಂತೂ ಸಹ ಬೇಕಾದ ರೀತಿ ಈ ಒಂದು ಉನ್ನತ ಮಟ್ಟದ ಒಂದು ಅಧ್ಯಯನ ಮಾಡಿಕೊಳ್ಳಲು ಬೇಕಾದಂತಹ ಬಲ ಅನುಭವಿಸಬೇಕೆಂದು ಬೇಡಿಕೊಳ್ತೇವೆ. ಸ್ವಾಮಿ ಕೂಟದ ಆದ್ಯವು ಅಂತ್ಯ ನೀನಾಗಿಸಿಕೊಂಡು ನೀನು ತಾನೇ ನಮ್ಮನ್ನ ವಾಕ್ಯದ ಮೇಲೆ ನಡೆಸಬೇಕೆಂದು ನಮ್ಮ ಪ್ರಭು ರಕ್ಷಕನು ವಿಮೋಚಕನಾದ ಯೇಸು ಸ್ವಾಮಿ ಉದ್ದೇಶಿಸಿ ಬೇಡಿಕೊಳ್ತೇವೆ ತಂದೆಯೇ. ಸಹೋದರ ಸಹೋದರಿಯರೇ, ನಾವು ಕಳೆದ ಒಂದು ತಿಂಗಳು ನಾವೇನ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಪ್ರಕಟಣೆ ಪುಸ್ತಕ ನಾವೇನ್ ಮಾಡಿದ್ರೆ ನಾವು ಓದಿದ್ರಿ ಅಲ್ವರ? ಸೊ ನೋಡ್ಬೇಕ್ರೆ ಕಳೆದ ಒಂದು ತಿಂಗಳಲ್ಲಿ ನೋಡ್ಬೇಕ್ರೆ ಪ್ರಕಟಣೆ ಅಧ್ಯಯನ ಏನ್ ಮಾಡಿದ್ರೆ ಆರಂಭ ಮಾಡಿದ್ರಿ ಅಲ್ವರ? ಸೊ ನೋಡ್ಬೇಕ್ರೆ ನಿಮ್ಗೆಲ್ಲರಿಗೂ ತಿಳಿಸಂತೆ ದಯವಿಟ್ಟು ಏನ್ ಮಾಡಿ, ನೀವು ನೋಟ್ಸ್ ಗಳು ಬರ್ಕೊಳ್ಳಿ ಅದರ ನಿಮ್ಮ ಸ್ಟಡೀಸ್ ಗಳಿಗೆ ನಮ್ಮದು ಯೂಸ್ ಆಗ್ಬೋದು ಅದರ. ಸೊ ಅದನ್ನ ನೋಡ್ಬೇಕ್ರೆ ಏನ್ರಿ ಪ್ರಕಟಣೆ ಪುಸ್ತಕ ನೋಡ್ಬೇಕ್ರೆ ಏನ್ರಿ ತುಂಬಾ ಒಂದು ಏನ್ರಿ ಒಂದು ಸ್ಪೆಷಲ್ ಆಗಿರೋಂತ ಒಂದು ಬುಕ್ ಅಲ್ವರ? ಹೇಳ ಏನ್ಕಪ್ಪ ಸ್ಪೆಷಲ್ ಆಗಿರೋ ಬುಕ್ ಅಂತಂದ್ರೆ ಏನ್ರಿ ಆ ಪ್ರಕಟಣೆ ಪುಸ್ತಕ ಓದಿದ್ರೆ ಏನಿದೆ ಒಂಥರ ಬ್ಲೆಸ್ಸಿಂಗ್ಸ್ ಇದೆ ಅಂತ ಏನ್ ಮಾಡ್ತಾರೆ ಅಲ್ಲಿ ದೇವ್ರು ಹೇಳ್ತಾ ಇದ್ದಾರೆ. ಸೊ ಅದ್ ಮಾತ್ರ ಅಲ್ಲ, ಅದನ್ನ ಓದಿದ್ರೆ ಬ್ಲೆಸ್ಸಿಂಗ್ಸ್ ಇದೆ, ಕೇಳಿದ್ರೆ ಆಮೇಲೆ ಕೈಗೊಂಡು ನಡೆದ ಇನ್ನ ಏನಾಗಿರ್ತಾರೆ ಆಶೀರ್ವಾದ ಖಂಡಿತವಾಗಿ ಏನಾಗಿರ್ತಾರೆ ನಮ್ಗೆ ಇದ್ದೇ ಇರ್ತಾರೆ ಅಲ್ವರ? ಸೊ ಅದರಿಂದ ನೋಡ್ಬೇಕಾದ್ರೆ ಏನ್ರಿ ಈ ಒಂದು ಪ್ರಕಟಣೆ ಪುಸ್ತಕ ನಾವೇನ್ ಮಾಡೋಣ ಅದೇ ಅಂದ್ರೆ ನಾವು ಅದನ್ನ ಎಲ್ಲಿ ಅಲ್ಲಿ ಕಳೆದ ನಾವು ತಿಂಗಳು ನಾವು ಬಿಟ್ಟಿದ್ರು ನೀವು ಅದನ್ನ ಏನ್ ಮಾಡೋಣ ಹಂಗೆ ನಾವು ಕಂಟಿನ್ಯೂ ಮಾಡೋಣ. ಸೊ ಅದಕ್ಕೆ ನೋಡ್ಬೇಕಾದ್ರೆ ನಾವು ಯಾವ್ದ್ ಬಗ್ಗೆ ನಾವು ಓದ್ತಾ ಇದ್ರಿ ಅಂತ ನೋಡೋದಂದ್ರೆ ರೆವಲೇಷನ್ ಚಾಪ್ಟರ್ 8 ಮತ್ತೆ ಚಾಪ್ಟರ್ 9 ಏನ್ ಮಾಡ್ತೀವಿ ನಾವು ನೋಡ್ತಾ ಇದ್ರ. ಸೊ ಯಾರ್ಗಾದ್ರೆ ಜ್ಞಾಪನ ಇದೆಯಾ ಪ್ರಕಟಣೆ 8ನೇ ಅಧ್ಯಾಯ ಮತ್ತೆ 9ನೇ ಅಧ್ಯಾಯದಲ್ಲಿ ಏನ್ ಬರ್ತಾ ಇದೆ ಅಥವಾ ಏನ್ ಬರ್ತಾ ಇತ್ತು ನಾವು ಏನ್ ಓದಿದ್ರಿ ಕಳೆದ ಸತಿ ಅಂತ ಯಾರಿಗಾರ ಏನೋ ಐಡಿಯಾ ಇದೆಯಾ ಜ್ಞಾಪನ ಇದೆಯಾ? ಯಾರಿಗಾರ ಏನ ಐಡಿಯಾ ಇದೆಯಾ ಪ್ರಕಟಣೆ ಪುಸ್ತಕದಲ್ಲಿ ಕಳೆದ ಸತಿಗೆ? ಅನ್ಮ್ಯೂಟ್ ಮಾಡ್ಬಿಟ್ಟು ಹೇಳಿ. ಕಳೆದ ಒಂದ್ ಸತಿಗೆ ನಾವು ಏನ್ ಓದಿದ್ರಿ ಅಂತೇನ ಐಡಿಯಾ ಇದೆಯಾ? ದಿವ್ಯಾ ಸಿಸ್ಟರ್ ಐಡಿಯಾ ಇದೆಯಾ ಕಳೆದ ಸತಿ ನಾವ್ ಏನ್ ಓದಿದ್ರಿ ಪ್ರಕಟಣೆ ಪುಸ್ತಕದಲ್ಲಿ? ಓಕೆ ವೆಂಕಟೇಶ್ ಬ್ರದರ್,
ಯೋಗೇಶ್ ಬದರ್ ವಿಡಿಯೋ ಮ್ಯೂಟ್ ಮಾಡಿಯ ಯಾವುದು ಸರಿ ಅದರ ಸೊ ಅದಕ್ಕೆ ನಾವೇನ್ ಮಾಡೋಣ ನಾವೇನಪ್ಪ ನೋಡ್ತಾ ಇದ್ರಿ ಅಂತ ನೋಡೋದಂದ್ರೆ ಪ್ರಕಟಣೆ ಪುಸ್ತಕ ನೋಡಿದಂತ ಒಂದು ಮುಖ್ಯವಾಗಿರೋ ಪಾಯಿಂಟ್ ಏನಂದ್ರೆ ಏಳು ಒಂದು ತುತ್ತೂರಿಗಳು ಅದರ ಸೊ ಸೆವೆನ್ ಟ್ರಂಪೆಟ್ಸ್ ಅಂತ ಒಂದು ಸಬ್ಮಿಟಿಂಗ್ ನಾವೇನ್ ಮಾಡಿದ್ರಿ ಅದನ್ನ ನಾವೇನ್ ಮಾಡಿದ್ವಿ ಓದಕ್ಕೆ ನಾವು ಶುರು ಮಾಡಿದ್ವಿ ಅದರ ಸೊ ಅದಕ್ಕೆ ನಾವೇನ್ ಮಾಡಿದ್ರೆ ನಾವೊಂದು ಏನಂದ್ರೆ ಫೈವ್ ಒಂದು ಟ್ರಂಪೆಟ್ಸ್ ಬಗ್ಗೆ ನಾವೇನ್ ಮಾಡಿದ್ರಿ ಕಳೆದ ಒಂದು ಸುತ್ತಿಗೆ ಓದಿ ನಾವು ಮುಗಿಸಿದ್ರಿ ಅದರ ಸೊ ಅದಕ್ಕೆ ನಾವು ಹೆಂಗಪ್ಪ ಓದಿದ್ದು ಅದು ಮೆಥಡಾಲಜಿ ಯಾವ ಮೆಥಡ್ ಅಲ್ಲಿ ನಾವು ಓದಿದ್ದು ಅಂತ ನೋಡ್ಬೇಕಾದ್ರೆ ಎಂತಂದ್ರೆ ಮೊದಲು ಏನ್ರಿ ನಾಲ್ಕು ಒಂದು ತುತ್ತಿಗಳನ್ನ ಓದಿ ಈ ಕೊನೆಯದಾಗಿರಂತ ಮೂರು ತುತ್ತಿಗಳು ಏನ್ ಮಾಡ್ತೀವಿ ನಾವು ಸಪರೇಟ್ ಆಗಿ ನೋಡಿದ್ರೆ ಅದರ ಸೊ ಅದಕ್ಕೆ ಈ ಬೈಬಲ್ ನೋಡ್ಬೇಕಾದ್ರೆ ಏಳು ತುತ್ತಿಗಳು ಏಳು ಮುದ್ರೆಗಳು ಏಳು ದೂತ್ರಗಳು ಏಳು ಸಭೆಗಳು ಅಂತ ನೋಡ್ಬೇಕಾದ್ರೆ ಇದೆಲ್ಲ ಯಾವ್ದಕ್ಕೆ ಹೇಳೋದು ಅಂತ ನೋಡಿದ್ರೆ ಇಂದ ಸುವಾರ್ಥಕದಲ್ಲಿ ಇರೋಂತ ಒಂದು ಸಭೆಯ ಒಂದು ಏಳು ಭಾಗಗಳು ಅಂದ್ರೆ ಸುವಾರ್ಥಕದಲ್ಲಿ ಸಭೆ ಏನಾಗಿದೆ ಅಲ್ಲಿ ಅಲ್ಲಿದೆ ಅಂದ್ರೆ ಸುಮಾರು ಒಂದು ಎರಡು ಸಾವಿರ ವರ್ಷ ಏನಾಗಿದೆ ಇದೆ ಅಂದ್ರ ಆ ಒಂದು ಎರಡು ಸಾವಿರ ವರ್ಷನ ದೇವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಸುಮಾರಾಗಿ ಒಂದು ಏಳು ಭಾಗವಾಗಿ ಏನ್ ಮಾಡಿದ್ದಾರೆ ಅಲ್ಲಿ ವಿಂಗಡಿಸಿದ್ದಾರೆ ಸೊ ನೋಡ್ಬೇಕು ಏಳು ಭಾಗದಲ್ಲಿ ಸಭೆಯ ಒಂದು ಜೀವಿತದಲ್ಲಿ ಚರಿತ್ರೆಯಲ್ಲಿ ಏನೆಲ್ಲ ಆಯ್ತೋ ಅದೇ ಕೊಟ್ಟಿರೋದು ಏನಂತಂದ್ರೆ ಈ ಒಂದು ಪ್ರಕಟಣೆ ಪುಸ್ತಕದಲ್ಲಿ ಅಂದ್ರೆ ನೋಡ್ಬೇಕಾದ್ರೆ ಈ ತುತ್ತುರಿ ಅದರ ಸೆವೆನ್ ಟ್ರಂಪೆಟ್ಸ್ ಅಂತ ಹೇಳ್ಬೇಕಾದ್ರೆ ಸಭೆ ಯಾವ ಒಂದು ಚಿತ್ರೀಕರಣ ಅಂತ ನೋಡೋದ್ರೆ ನಿಮ್ಗೆಲ್ಲರಿಗೂ ಒಂದು ರಿವೈಸ್ ಮಾಡತ್ತರ ಏನ್ರಿ ಅದರ ಒಂದು ತುತ್ತುರಿ ಅಂತಂದ್ರೆ ಸತ್ಯ ಅದು ಸತ್ಯ ಹೊರಗಡೆ ಬರ್ತಾರದಿಂದ ಬಾಬಿಲೋನ್ ಮೇಲೆ ಅಂದ್ರೆ ಲೋಕ್ತಂತ ಒಂದು ಏನ್ರಿ ಒಂದು ಫಾಲ್ಸ್ ಕ್ರಿಶ್ಚಿಯನ್ಸ್ ಅಥವಾ ಸುಳ್ಳು ಸಭೆಗಳ ಮೇಲೆ ಬಿದ್ದಿರಂತ ಪ್ರಭಾವ ಏನು ಅದರಿಂದ ಆಗಿರೋಂತ ಒಂದು ಪ್ರಭಾವ ಏನು ಅಂತಂದ್ರೆ ಕೊಡೋದು ಏನಂತಂದ್ರೆ ಈ ಸೆವೆನ್ ಟ್ರಂಪೆಟ್ಸ್ ಒಂದು ಪಿಕ್ಚರ್ ಅಲ್ರ ಸರಿ ನೋಡ್ಬೇಕಾದ್ರೆ ಏನ್ರಿ ನಾವು ಹೆಂಗಪ್ಪ ಓದಿದ್ದು ಅಂತ ನೋಡಿದಾಗ ಏನ್ರಿ ಫಸ್ಟ್ ಫೋರ್ ಏನ್ರಿ ಟ್ರಂಪೆಟ್ಸ್ ಓದ್ರಿ ನೆಕ್ಸ್ಟ್ ತ್ರೀ ಟ್ರಂಪೆಟ್ಸ್ ಸಪರೇಟ್ ಸಪರೇಟ್ ಆಗಿ ಇಂಡಿವಿಜುವಲ್ ಆಗಿ ಮಾಡಿದ್ವಿ ಓದ್ಬೇಕು ಅಂತ ನಿರ್ಧಾರ ಮಾಡಿದ್ರ ಯಾಕೆ ಅಂತ ನೋಡ್ಬೇಕಾದ್ರೆ ಬೈಬಲ್ ಅಲ್ಲಿ ಏನಂತ ಹೇಳ್ತಾರೆ ಅಂದ್ರೆ ಇದಕ್ಕೆ ವೋ ಅಂತ ಹೇಳ್ತಾರೆ ಅದರ ವೋ ಅಂತಂದ್ರೆ ಏನು ಅಂತಂದ್ರೆ ವಿಪತ್ತು ಅಲ್ರ ಸರಿ ನೋಡ್ಬೇಕಾದ್ರೆ ಈ ಕೊನೆಯ ಒಂದು ಮೂರು ತುತ್ತರಿಗಳನ್ನ ವಿಪತ್ತಾಗಿ ಬೈಬಲ್ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅದಕ್ಕೆ ನಾವು ಕಳಿಸತಿ ಓದ್ಬೇಕಾದ್ರೆ ಅಂತ ನೋಡಿದ್ರೆ ಏನ್ರಿ ಒಂದು ಮೊದಲನೆಯ ಒಂದು ವಿಪತ್ತು ಏನಾಯ್ತು ಕಳೆದು ಹೋಯ್ತು ಈಗ ಇನ್ನ ಎರಡು ಏನಾಗಿದೆ ಬರ್ಬೇಕಾಗಿದೆ ಅಂತ ನಾವ್ ಏನ್ ಮಾಡ್ತೀವಿ ಪ್ರಕಟಣೆ ಪುಸ್ತಕದಲ್ಲಿ ಓದ್ತೀರಿ ಅದರ ನೋಡಿರ್ತೀವಿ ಪ್ರಕಟಣೆ ಒಂಬತ್ತನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನ ಪ್ರಕಟಣೆ ಒಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನ ಮೊದಲು ವಿಪತ್ತು ಮೊದಲನೇ ವಿಪತ್ತು ಕಳೆದು ಹೋಯ್ತು ಎರಡು ವಿಪತ್ತುಗಳು ಬರಬೇಕು ವೆರಿ ಗುಡ್ ಅದರ ಸೊ ಮೊದಲನೆಯ ಒಂದು ವಿಪತ್ತು ಕಳೆದು ಹೋಯ್ತು ಇನ್ನ ಎರಡೇನ ಬೇಕು ಬರಬೇಕು ಅಂದ್ರೆ ಇದು ವಿಪತ್ತು ಯಾಕೆ ಯಾರ ದೃಷ್ಟಿಯಲ್ಲಿ ವಿಪತ್ತು ಅಂತ ನೋಡ್ಬೇಕ್ರೆ ಈ ಸತ್ಯಾಂಶಗಳು ಬ್ಯಾಬಿಲೋನ್ ಅಲ್ಲಿ ಬೀಳ್ಬೇಕಾರೆ ಏನಂತಾರೆ ಬಾಬಿಲೋನ್ ಆಗಂತ ಒಂದು ವಿಪತ್ತು ಬಾಬಿಲೋನ್ ದೃಷ್ಟಿಯಲ್ಲಿ ಹೆಂಗಿದೆ ಅಂದ್ರೆ ಭಯಂಕರವಾಗಿರುತ್ತೆ ಅಂದ್ರೆ ಒಂದು ವಿಪತ್ತು ಅದಕ್ಕೆ ದೇವ್ರು ಹೇಳ್ತಾರೆ ಇದನ್ನ ವಿಪತ್ತಿಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಕಂಪೇರ್ ಮಾಡ್ತಾರೆ ಯಾಕಂದ್ರೆ ಅದು ಸತ್ಯಾಂಶಗಳನ್ನ ಬೀಳ್ಬೇಕಾದ್ರೆ ಹೊರಗೆ ಬರ್ತಾಕ್ಬೇಕಾದ್ರೆ ಅದು ಬ್ಯಾಬಿಲೋನ್ ಮೇಲೆ ಯಾವ ತರ ಒತ್ತಡ ಎಂತ ಹೊಡೆತಗಳು ಬಿತ್ತು ಅಂತ ಹೇಳ್ಬಿಟ್ಟಾರಲ್ಲ ಸರಿ ನೋಡ್ಬೇಕಾರೆ ಏನ್ರಿ ನಾವು ಏನಪ್ಪ ನೋಡ್ಬೋದು ಅಂತಂದ್ರೆ ಏನ್ರಿ ನಾವು ನೋಡಿದ್ ಆಗ್ಲೇ ಎಷ್ಟು ಎಷ್ಟು ಒಂದು ಟ್ರಂಪೆಟ್ಸ್ ನೋಡ್ಬಿಟ್ರಿ ಅಂತಂದ್ರೆ ಏನ್ರಿ ಒನ್ ಟೂ ತ್ರೀ ಫೋರ್ ಏನ್ರಿ ಫೈವ್ ಟ್ರಂಪೆಟ್ಸ್ ಏನ್ ಮಾಡಿದೀವಿ ನಾವು ಓದು ಮುಗಿಸ್ಬಿಟ್ರಿ ಅಂದ್ರ ಅದಕ್ಕೆ ಈ ವಾರ ಓದೋಕಿರೋದು ಎಷ್ಟೇ ಟ್ರಂಪೆಟ್ ಅಂತ ಹೇಳಿದ್ರೆ ದ ಸಿಕ್ಸ್ತ್ ಟ್ರಂಪೆಟ್ ಅಲ್ರ ಸಿಕ್ಸ್ತ್ ಟ್ರಂಪೆಟ್ ಅಂದ್ರೆ ಏನು ಅಂದ್ರೆ ಆರನೇ ಸಭೆಯ ಒಂದು ಜೀವಿತದಲ್ಲಿ ನಡೆದಿರುವಂತ ಒಂದು ವಿಚಾರ ಅದರ ಸರಿ ನೋಡ್ಬೇಕಾದ್ರೆ ನಾವು ಇರೋದು ಏಳನೇ ಸಭೆ ಜೀವಿತದಲ್ಲಿ ನಾವು ನಮಗಿಂತ ಮುಂಚೆ ಸಭೆಯ ಜೀವಿತದಲ್ಲಿ ನಡೆದಿರುವಂತ ಒಂದು ವಿಚಾರಣೆ ಕೊಟ್ಟಿದೆ ಅಂತಂದ್ರೆ ಆ ಸಿಕ್ಸ್ತ್ ಟ್ರಂಪೆಟ್ ಆರನೇ ಒಂದು ತುತ್ತುರಿಯಲ್ಲಿ ಅಂದ್ರೆ ಸೊ ಅದಕ್ಕೆ ಈ ಆರನೆಯ ತುತ್ತುರಿಗೆ ಏನ್ರಿ ಸಭೆಗೆ ಇರೋಂತ ಒಬ್ಬ ದೂತ ಯಾರಪ್ಪ ಅಂತ ನೋಡ್ದ ಅಂದ್ರೆ ಏನ್ರಿ ನಮ್ಗೆಲ್ಲ ಚೆನ್ನಾಗ್ ಗೊತ್ತು ಮಾರ್ಟಿನ್ ಲೂಥರ್ ಅದರ ಸೊ ಮಾರ್ಟಿನ್ ಲೂಥರ್ ಏನ್ ಮಾಡವ್ರೆ ಆ ಸಭೆಗೆ ಏನಾಗಿದ್ರಂತೆ ಅವರು ಅವರು ಆ ಒಂದು ಏಂಜಲ್ ಆಗಿದ್ರು ಅಂತ ಏನ್ ಮಾಡ್ತೀವಿ ನಾವು ನಾವು ನೋಡ್ತೀವಿ ಅದರ ಸೊ ನೋಡ್ಬೇಕ್ರೆ ಏನ್ರಿ ಅವರು ಏನ್ ಮಾಡ್ತಾರೆ ಅಂದ್ರೆ ಅನೇಕ ಒಂದು ಕೆಲಸಗಳನ್ನ ಮಾಡ್ತಾರೆ ಅಲ್ಲಿ ಅಲ್ಲಿ ಮಾಡ್ತಾರೆ ಅದರ ಸರಿ ನೋಡ್ಬೇಕ್ರೆ ಮಾರ್ಟಿನ್ ಲೂಥರ್ ಮಾಡಿದಂತ ಒಂದು ವಿಶೇಷವಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ ಏನ್ರಿ ಗ್ರೇಟ್ ಅವೇಕನಿಂಗ್ ಏನ್ ಮಾಡೋರು ತಂದ್ರು ಏನಪ್ಪ ಗ್ರೇಟ್ ಅವೇಕನಿಂಗ್ ಅಂದ್ರೆ ಜನಗಳಿಗೆ ಏನ್ ಮಾಡೋರು ಸಿಕ್ಕಾಪಟ್ಟೆ ಪ್ರಶ್ನೆಗಳಾಕಿ ಏನ್ ಮಾಡೋದು ಜನಗಳಿಗೆ ಸತ್ಯನ ಹುಡುಕೋ ರೀತಿಯಲ್ಲಿ ಏನ್ ಮಾಡಿದ್ರು ಅನೇಕ ಒಂದು ಕ್ಯೂರಿಯಾಸಿಟಿ ಏನ್ ಮಾಡಿದ್ರು ಅದ್ರಲ್ಲಿ ಅದು ಕ್ರಿಯೇಟ್ ಮಾಡಿದ್ರು ಹೆಂಗಪ್ಪ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ ಅಂತಂದ್ರೆ ಅನೇಕ ಒಂದು ಕ್ವಶನ್ಸ್ ಗಳೇನ್ ಮಾಡಿದ್ರು ಅವ್ರು ಹಾಕಿದ್ರು ಅದರ ಅದನ್ನ ನೋಡ್ಬೇಕು ಅಕ್ಟೋಬರ್ 31st 1517 ಅಲ್ಲಿ ಅವರು ತನಗಿರೋಂತ ಒಂದು ಸಭೆಯ ಒಂದು ಹೆಬ್ಬಾಗಲ ಮೇಲೆ ಏನ್ ಮಾಡ್ತಾರೆ ಒಂದು 95 ಪಾಯಿಂಟ್ಗಳು ಏನ್ ಮಾಡ್ತಾರೆ ಅಲ್ಲಿ ಅಲ್ಲಾಕ್ತಾರೆ ಏನಪ್ಪ 95 ಪಾಯಿಂಟ್ಗಳಿತ್ತು ಅಂತಂದ್ರೆ 95 ಪ್ರಶ್ನೆಗಳೇ ಅಂತಾನೆ ಹೇಳ್ಬೋದು ಅದು ಅದರ ಆ ಪ್ರಶ್ನೆಗಳು ಜನಗಳು ಬರಂತ ಎಲ್ಲಾ ಸಭೆಗೆ ಬರಂತ ಎಲ್ಲಾ ಜನಗಳು ಓದ್ಬೇಕಾದ್ರೆ ಅವ್ರ ಮನಸ್ಸಲ್ಲಿ ಏನಾಯ್ತಂದ್ರೆ ಅನೇಕ ಒಂದು ಏನ್ರಿ ಸಂದೇಹಗಳೇನೈತಲ್ಲಿ
ಅಲ್ಲಿ ಉದ್ಭವ ಆಯ್ತು ಅಲ್ವರ. ಸತಿ ಹೊಡ್ಬೇಕ್ರೆ ಆ ಸಂದೇಹಗಳು ಯಾವಾಗ ಅವ್ರಿಗೆ ಉದ್ಭವ ಆಯ್ತೋ ಅವಾಗ ಏನ್ ಮಾಡೋದ್ರೆ ಜನಗಳು ಈ ಒಂದು ಸಂದೇಹಗಳಿಗೆ ಅಥವಾ ಈ ಒಂದು ಪ್ರಶ್ನೆಗಳಿಗೆ ಉತ್ತರ ಏನಪ್ಪ ಸತ್ಯವೇದ ಏನಿದೆ ಉತ್ತರ ಅಂತ ಏನ್ ಮಾಡೋದ ಅದನ್ನ ಹುಡ್ಕದಿಕ್ಕೆ ಮಾಡೋರು ಅವರು ಶುರು ಮಾಡಿದ್ರು ಅಲ್ವರ. ಸತಿ ನೋಡ್ಬೇಕ್ರೆ ಮಾರ್ಟಿನ್ ಲೂಥರ್ ಮಾಡಿದಂತ ಒಂದು ಗ್ರೇಟ್ ರೆವಲ್ಯೂಷನ್ ಯಾರ ಅದಕ್ಕೆ ಹೇಳ್ಬೇಕಾದ್ರೆ ಇತಿಹಾಸದಲ್ಲಿ ಏನಾಗಿದೆ ಅಂತಂದ್ರೆ ಒಂದು ಮುಖ್ಯವಾಗಿರುವಂತ ಒಂದು ಪಾತ್ರ ಅದು ಅಲ್ವರ. ಸೊಗೆ ಅದನ್ನೇ ನಮ್ಗೆ ಏನ್ ಮಾಡಿರುತ್ತಂದ್ರೆ ಈ ಸಿಕ್ಸ್ತ್ ಟ್ರಂಪೆಟ್ ಎಲ್ಲ ಮಾಡಿದ್ರೆ ಅನ್ಬಿಟ್ಟು ಅಂದ್ರೆ ಏನಾಯ್ತು ಆ ಕಾಲದಲ್ಲಿ ಏನೆಲ್ಲ ಕೆಲಸಗಳು ನಡೀತು ಇದನ್ನ ಎಷ್ಟು ಬ್ಯೂಟಿಫುಲ್ ಆಗಿ ಚಿತ್ರೀಕರಣ ಕೊಟ್ಟಿದ್ದಾರೆ ಅಂತ ನಾವು ಓದೋಣ. ಅದ್ರ ಸರಿ ಹೇಳ್ಬೇಕಾದ್ರೆ ಮೊದಲನೇದಾಗೆ ನಾವೇನ್ ಮಾಡೋಣ ಪ್ರಕಟಣೆಯಲ್ಲಿ ಆಗ್ನೇಯ ಸಭೆ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಮುಖ್ಯವಾಗಿರುವಂತ ಅಂಶ ನಾವೇನ್ ಮಾಡೋಣ ಓದೋಣ. ಅದರ ಎಲ್ಲಪ್ಪ ಇದೆ ಅಂತಂದ್ರೆ ಪ್ರಕಟಣೆಯಲ್ಲಿ ಏನ್ರೆ ನಾವು ಓದೋಣ. ಅದರ ಎಷ್ಟೇ ಒಂದು ಅಧ್ಯಾಯ ಅಂತ ನೋಡೋದಂದ್ರೆ ರೆವಲೇಷನ್ ಚಾಪ್ಟರ್ 3:7 ಪ್ರಕಟಣೆ 3:7 ಪ್ರಕಟಣೆ 3:7 ಪ್ರಕಟಣೆ ಫಿಲಡೆಲ್ಫಿಯಾದಲ್ಲಿರುವ ಸಭೆಯ ದೂತನಿಗೆ ಬರೆ ಪರಿಶುದ್ಧನು ಸತ್ಯವಂತನು ದಾವೀದನ ಬೇಗದ ಕೈ ಉಳ್ಳವನು ಯಾರು ಮುಚ್ಚಕೂಡದಂತೆ ತೆರೆಯುವವನು ಯಾರು ತೆರೆಯದಂತೆ ಮುಚ್ಚುವವನು ಆಗಿರುವ ಆತನು ಹೇಳುವುದೇನೆಂದರೆ ನಿನ್ನ ಕೃತ್ಯಗಳನ್ನು ಬಲ್ಲೆನು ನಿನಗಿರುವ ಶಕ್ತಿ ಕೊಂಚವಾಗಿದ್ದರೂ ನೀನು ನನಗೆ ಸೇರಿದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ ಈಗೋ ನೆದುರಿನಲ್ಲಿ ಬಂದು ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ವೆರಿ ಗುಡ್ ಅಲ್ಲರ ಸರಿ ಹೇಳ್ತಾರೆ ಒಂದು ಬಾಗಿಲನ್ನು ಏನ್ ಮಾಡಿದಿರ ತೆರೆದಿಟ್ಟಿದ್ದಾರೆ ಅದನ್ನ ಯಾವ ತರ ಅಂತ ಹೇಳ್ತಾರೆ ಅಂದ್ರೆ ಏನ್ರಿ ಇಂಟ್ರೊಡಕ್ಷನ್ ಕೊಡ್ಬೇಕನ್ನ ಯಾವ ತರ ಹೇಳ್ತಾರೆ ಅಂದ್ರೆ ಅದನ್ನ ಯಾರು ತೆರೀತಾರೋ ಏನ್ರಿ ಅದನ್ನ ಯಾರು ಮುಚ್ಚೋದಿಕ್ಕೆ ಸಾಧ್ಯ ಇಲ್ಲ ಮುಚ್ಚಿರೋದನ್ನ ತೆರೀಲಿಕ್ಕೇನಿಲ್ಲ ಸಾಧ್ಯ ಇಲ್ಲ. ಹಂಗ ನೋಡ್ಬೇಕಾದ್ರೆ ದೇವ್ರು ಏನ್ ಮಾಡಿದ್ರೆ ಒಂದು ಗ್ರೇಟ್ ಡೋರ್ ಏನ್ ಮಾಡಿದ್ರು ಅಲ್ಲಿ ಓಪನ್ ಮಾಡಿದ್ರು ಅಂದ್ರೆ ಸೊ ಮಾರ್ಟಿನ್ ಲೂಥರ್ ಕಾಲದಲ್ಲಿ ದೇವ್ರು ಓಪನ್ ಮಾಡಿದಂತ ಒಂದು ಗ್ರೇಟ್ ಡೋರ್ ಏನಪ್ಪಾ ಅಂತಂದ್ರೆ ಡೋರ್ ಆಫ್ ರಿಫಾರ್ಮೇಷನ್ ಅದರ ಭಯಂಕರವಾಗಿರಂತ ಏನು ರಿಫಾರ್ಮೇಷನ್ ಆಗ ಅದಕ್ಕೆ ಮಾಡೋದು ವಿಶಾಲವಾಗಿರೋ ಡೋರ್ ಏನ್ ಮಾಡೋದು ದೇವರಲ್ಲಿ ಅಲ್ಲಿ ಓಪನ್ ಮಾಡೋಕೆ ನೋಡಿರ್ತೀನಿ ಅದರ ಸರಿ ಹೇಳ್ಬೇಕಾದ್ರೆ ಆ ರಿಫಾರ್ಮೇಷನ್ ಮುಖಾಂತರ ಏನಾಯ್ತು ಅಂದ್ರೆ ಆ ಕಾಲದಲ್ಲಿ ಎಲ್ಲಾ ಕಡೆ ಬೈಬಲ್ ಸೊಸೈಟಿ ಬರಕ್ಕೆ ಆಯ್ತಲ್ಲೇ ಅಲ್ಲಿ ಪ್ರಾರಂಭ ಆಯ್ತು. ಅದು ಹೇಳ್ಬೇಕು ಇದೇ ದೇವರ ಒಂದು ಓಪನ್ ಮಾಡಿರಂತವನೇನ್ರಿ ಒಂದು ಡೋರ್. ಅದಕ್ಕೆ ಈ ಒಂದು ಸಭೆಯ ಒಂದು ದೂತ ತುತ್ತೂರಿ ಓದ್ಬೇಕಾರೆ ಸತ್ಯಾಂಶಗಳನ್ನ ಹೊರಗಡೆ ತರ್ಬೇಕಾರೆ ಏನಾಯ್ತು ನೋಡಿ ಅದಕ್ಕೆ ನೋಡ್ಬೇಕಾರೆ ಓದೋ ನಿಮಗೆ ಅಂತೀನಿ. ಈ ಒಂದು ಟ್ರಂಪೆಟ್ ಕಾಲದಲ್ಲಿ ನಡೆದಿರುವಂತ ವಿಚಾರಗಳು ಪ್ರಕಟಣೆ 9 13 ಕೊನೆಯ ವರ್ಷದವರೆಗೆ ಏನ್ ಮಾಡ್ತಾರೆ ಡೀಟೇಲ್ಸ್ ಕೊಡಿದ್ರೆ ನಾವ್ ಏನ್ ಮಾಡ್ತಾರ ಅದು ಹೋದ ರೆವಲೇಷನ್ 9:13 ನೋಡಿರ್ತೀನಿ. ರೆವಲೇಷನ್ 9:13 ಆರನೆಯ ದೇವದೂತನು ತುತ್ತೂರಿಯನ್ನು ನುಡಿದಾಗ ದೇವರ ಸಮ್ಮುಖದಲ್ಲಿ ಚಿನ್ನದ ವೇದಿಯ ಕೊಂಬುಗಳಿಂದ ಹೊರಟ ಒಂದು ಧ್ವನಿಯನ್ನು ಕೇಳಿದೆನು. ಅದು ತುತ್ತೂರಿಯನ್ನು ಹಿಡಿದಿದ್ದ ಆರನೆಯ ದೇವದೂತನಿಗೆ ಯೂಫ್ರಟೀಸ್ ಎಂಬ ಮಹಾ ಓಕೆ ಏನ್ ಹೇಳ್ತಾರೆ ಅಂತಂದ್ರೆ ಅಲ್ಲಿ ಒಂದು ಸದ್ದಾಯ್ತು ಅಂತ ನೋಡ್ತೀರಿ. ನೋಡ್ಬೇಕ್ರೆ ಆ ಸದ್ದು ಎಲ್ಲಿಂದ ಅಪ್ಪ ಆಯ್ತು ಅಂತ ನೋಡ್ಬೇಕಂದ್ರೆ ಆ ಒಂದು ಏನ್ತಾರೆ ಚಿನ್ನದ ಒಂದು ಏನು ಒಂದು ಧೂಪ ವೇದಿನ ಏನಾಯ್ತು ಅಲ್ಲಿ ಸದ್ದಾಯ್ತು ಅಂತ ಏನ್ ಮಾಡ್ತೀವಿ ನಾವು ನಾವು ನೋಡ್ತೀವಿ ಅಂದ್ರೆ ಸೊ ಚಿನ್ನದ ಧೂಪ ವೇದಿ ಆ ಚಿನ್ನದ ಧೂಪ ವೇದಿ ಎಲ್ಲಿತ್ತು ಅಂತ ನೋಡ್ಬೇಕ್ರೆ ನಮ್ಗೆಲ್ಲ ಚೆನ್ನಾಗ್ ಗೊತ್ತು ದೇವದರ್ಶನ ಗುಡಾರದ ಕ್ಲಾಸ್ ಎಲ್ಲ ನೋಡಿದಿರಿ ಅದರ. ಸೊ ದೇವದರ್ಶನ ಗುಡಾರದಲ್ಲಿ ಎಲ್ಲಪ್ಪ ಇತ್ತು ಅದು ಗೋಲ್ಡನ್ ಇನ್ಸೆನ್ಸ್ ಅಲ್ಟಾರ್ ಅಂತ ನೋಡ್ಬೇಕ್ರೆ ಪರಿಶುದ್ಧ ಸ್ಥಳದಲ್ಲಿ ಎರಡನೇ ತೆರೆಗೆ ಹತ್ರವಾಗಿರೋಂತ ಒಂದು ಏನ್ರಿ ಒಂದು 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 ಪೀಠ ಆಯ್ತು ನೋಡೈತೆ ಅದರ ಧೂಪ ಪೀಠ. ಆ ಧೂಪ ಪೀಠದ ಮೇಲೆ ಏನ್ ಮಾಡೋದು ಅಂದ್ರೆ ಮಹಾರಾಜಕ ಬೆಳಿಗ್ಗೆ ಸಾಯಂಕಾಲ ಏನ್ ಮಾಡೋರಂತ ಅಲ್ಲಿ ಧೂಪ ಹಾಕೋರಂತೆ. ಆ ಧೂಪ ಹೋಗ್ಬಿಟ್ಟು ಏನ್ರಿ ಎರಡನೇ ತೆರೆ ಅಂತ ಹಾಕ್ಬಿಟ್ಟು ದೇವ್ರಿಗೆ ಏನಾಗುತ್ತಂತೆ ಸಮೂಹದಲ್ಲಿ ಹೋಗೋರಂತೆ ಅದು ದೇವ್ರಿಗೆ ಏನಾಯ್ತು ತುಂಬಾ ಸುಗಂಧ ವಾಸನೆ ಆಗಿತ್ತು ಅಂತ ಹೇಳ್ತಾರೆ. ಸರ್ ನೋಡ್ಬೇಕು ನಮ್ಮ ಸ್ಟಡೀಸ್ ಏನ್ ನೋಡಿದ್ರು ಅಂದ್ರೆ ಇದೇನ್ ಕಂಡೀಷನ್ ಅಂತಂದ್ರೆ ಕಾನ್ಸಿಕೇಟೆಡ್ ಕಂಡೀಷನ್ ಅಂತಂದ್ರೆ ದೇವ್ರನ್ನ ಬಿಲೀವ್ ಮಾಡ ಮಾತ್ರ ಕಂಡೀಷನ್ ಅಲ್ಲ ದೇವ್ರನ್ನ ಫಾಲೋ ಮಾಡಂತ ಒಂದು ಕಂಡೀಷನ್. ಹಂಗಾದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಯಾರಿಗೆ ಮಾತ್ರ ಅನುಮತಿ ಇತ್ತು ಅಂದ್ರೆ ಲೇವಿಗಳಿಗೆ ಅನುಮತಿ ಇರಲಿಲ್ಲ ಬರೀ ಪ್ರೀಸ್ಟ್ ಮತ್ತೆ ಹೈ ಪ್ರೀಸ್ಟ್ಗೆ ಮಾತ್ರ ಅನುಮತಿ ಇತ್ತು. ಅಂದ್ರೆ ಪ್ರೀಸ್ಟ್ಗಳನ್ನು ಯಾರು ಅಂತಾರೆ ಯಜ್ಞಗಳನ್ನ ಕೊಡ್ತಾರ ಬಲಿಗಳು ಕೊಡ್ತಾರ ಅಂತಾರು. ಹಂಗ್ರೆ ಇಲ್ಲಿ ಯಾರಿಗೆ ಮಾತ್ರ ಅನುಮತಿ ಇದೆ ಅಂತಂದ್ರೆ ನೋಡ್ಬೇಕಾದ್ರೆ ದೇವರ ಒಂದು ಬಲಿ ಜೀವಿತದಲ್ಲಿ ನಡೆಯಂತ ಒಂದು ದೇವರ ಮಕ್ಕಳಿಗೆ ಮಾತ್ರ ಏನಾಗಿರುತ್ತೋ ಅದೊಂದು ಪರ್ಮಿಷನ್ ಇರೋದು. ಅದಕ್ಕೆ ನೋಡ್ಬೇಕಾದ್ರೆ ಅಲ್ಲಿಂದ ಒಂದು ಸದ್ದಾಯ್ತಂತೆ ಅಲ್ಲಿ ಎಲ್ಲಿಂದ ಸದ್ದಾಯ್ತಪ್ಪ ಅಂತಂದ್ರೆ ಆ ಒಂದು ಧೂಪ ವೇದಿಯ ಒಂದು ಕೊಂಬುಗಳು ಕೊಂಬು ಅಂತಂದ್ರೆ ನಮ್ಗೆ ಚೆನ್ನಾಗಿ ಗೊತ್ತು ಅದ ಪವರ್ ಅಂದ್ರೆ ಅದ ಪವರ್ ಶಬ್ದ ಆನ್ ಶಬ್ದ ಅಲ್ಟಾರ್ ಅಲ್ಲಿನ ಎಂಬತ್ತಂತೆ ಒಂದು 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 ಸದ್ದಾಯ್ತು ಅಂತ ನಾವೇನ್ ಮಾಡ್ತೀವಿ ನಾವು ನೋಡ್ತೀರಿ ಅಲ್ವರ. ಸರ್ ನೋಡ್ಬೇಕ್ರೆ ಏನ್ರಿ ಇದು ಏನಪ್ಪ ಸೂಚನೆ ಮಾಡ್ತಾರೆ ಅಂದ್ರೆ ಏನ್ರಿ ಒಂದು ಕಾನ್ಸಿಕ್ರೇಟೆಡ್ ಕಂಡೀಷನ್ ಅಂತ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಸಿದ್ಧವಾಗಿರೋ ಏಂಜಲ್ ಯಾರಪ್ಪ ನೋಡ್ಬೇಕ್ರೆ ಮಾರ್ಟಿನ್ ಲೂಥರ್. ಮಾರ್ಟಿನ್ ಲೂಥರ್ ಏನಾಗಿದ್ರು ಅಂದ್ರೆ ಒಂದ್ ಸಭೆಯಲ್ಲಿ ಮಾಂಕ್ ಆಗಿದ್ರು ಮನಸ್ಟೇಲಿ ತನ್ನ ಜೀವಿತ ಏನ್ ಮಾಡ್ತಾರ ಅವ್ರು ಕಳೀತಾ ಇದ್ರು ಅಂದ್ರೆ ಚೆನ್ನಾಗ್ ಗೊತ್ತು ನಮ್ಗೆ ಈ ಮಾಂಕ್ಸ್ ಫಾದರ್ಗಳಲ್ಲಿ ಏನ್ ಮಾಡ್ತಾರೆ
ಎಲ್ಲ ಕಾಣಿಕೆ ಇಸ್ಕೊಂಡು ಏನ್ ಮಾಡ್ತಾರ ಅತನ್ ಚಿನ್ನ ಏನ್ ಮಾಡ್ತಾರಲ್ಲ ಕಳಿತಾರೆ. ಆದ್ರೆ ಮಾರ್ಟಿನ್ ಲೂಥರ್ ಯಾವಾಗ ಸತ್ಯಾಂಶಗಳನ್ನ ತಿಳ್ಕೊಂತಾರೋ ಟೋಟಲ್ ಆಗಿ ಏನ್ ಮಾಡ್ತಾರೆ ಇದನ್ನೆಲ್ಲ ಬಿಟ್ಬಿಟ್ಟು ದೇವರ ಒಂದು ಶಕ್ತಿ ಮೇಲೆ ಏನ್ ಮಾಡ್ತಾರ ಅವರು ಭರವಸೆ ಇಟ್ಟು ವಿಶ್ವಾಸ ಇಟ್ಟು ಏನ್ ಮಾಡ್ತಾರೆ ಈ ಟೋಟಲ್ ಈ ಸಿಸ್ಟಮ್ ವಿರುದ್ಧವಾಗಿ ಏನ್ ಮಾಡ್ತಾರ ಅವರು ರಿವೋಲ್ಟ್ ಮಾಡ್ತಾರೆ. ಅದು ನೋಡ್ಬೇಕ್ರೆ ಈ ಸತ್ಯಾಂಶಗಳು ಎಲ್ಲಿಂದ ಹೊರಬಂತು ಅಂತಂದ್ರೆ ದೇವರ ಅನುಮತಿಯಿಂದ. ಏನ್ರಿ ಎಲ್ಲಿಂದ? ಪರಿಶುದ್ಧ ಸ್ಥಳದಿಂದ, ಧೂಪ ವೇದಿಯಿಂದ. ಅಂದ್ರೆ ದೇವರಿಗೆ ಯಜ್ಞವಾಗಿ ಒಂದು ಸುಗಂಧ ಯಜ್ಞವಾಗಿ ನಂತರ ಅರ್ಪಿತವಾಗ್ತಾರಂತ ಒಬ್ಬ ಸಹೋದರ ಮುಖಾಂತರ ಮಾಂಟಿನ ಲೂಥರ್ ಮುಖಾಂತರ ಏನ್ ಮಾಡ್ತಾರೆ ಇವಾಗ ದೇವರು ಸತ್ಯಾಂಶಗಳನ್ನ ಹೊರಡ್ತಾರೆ ಶುರು ಅಂತ. ಹೆಂಗಂದ್ರು ಏನ್ ತಂದ್ರು ಓದಂತಿ. ನೆಕ್ಸ್ಟ್ ವಚನ ಓದಿ, ಪ್ರಕಟಣೆ 9:14. ಅದು ತುತ್ತೂರಿಯನ್ನು ಹಿಡಿದಿದ್ದ ಆರನೆಯ ದೇವದೂತನಿಗೆ ಯೂಫ್ರಟಿಸ್ ಎಂಬ ಮಹಾನದಿಯ ಬಳಿಯಲ್ಲಿ ಇಟ್ಟಿರುವ 4 ದೇವದೂತರನ್ನು ಬಿಚ್ಚಿಡು ಎಂದು ಹೇಳಿತು. ವೆರಿ ಗುಡ್. ಅದರ ಸರಿ ಹೇಳ್ತಾರೆ ಅಂತಂದ್ರೆ ಅದು ಆ ಒಂದು 4 ದೂತರುಗಳಿಗೆ ಏನ್ ಕೊಟ್ರಂತೆ, ಒಂದು ಅಪ್ಪಣೆ ಕೊಟ್ರಂತೆ. ಅಪ್ಪಣೆ ಕೊಟ್ರಂತ ನೋಡ್ಬೇಕಾರೆ ಏನ್ರಿ ಆ 4 ದೂತರುಗಳು ಏನಪ್ಪ ಮಾಡಿದ್ರು, ಏನಪ್ಪ ಹಿಡಿದಿದ್ರು ಅಂತ ನೋಡ್ತೀರಿ ಅಂತಂದ್ರೆ ಏನ್ರಿ ಆ ಒಂದು ಯೂಫ್ರೆಟಿಸ್ ನದಿ ಮೇಲಿರಂತ ಏನ್ ಮಾಡಿರ್ತಲ್ಲಿ 4 ದೂತರನ್ನ ಬಿಚ್ಚಿಡು, ರಿಲೀಸ್ ಮಾಡ್ಬಿಡು, ಅದರ ಸ್ವಾತಂತ್ರ್ಯ ಕೊಡು ಅಂತ ಮಾಡಿದ್ರು. ಆ ಕೂಗೋದನ್ನ ನಾವೇನ್ ಮಾಡ್ತೀರಿ ನಾವ್ ನೋಡ್ತೀರಿ ಅಂದ್ರೆ ಇದೇನಿದು ಯೂಫ್ರೆಟಿಸ್ ನದಿ, ಅದರ ಈ ಯೂಫ್ರೆಟಿಸ್ ನದಿ ಎಲ್ಲಿ ಬರ್ತದೆ ಅಂತ ನೋಡ್ಬೇಕು. ನಮ್ಗೆಲ್ಲ ಬೇಸಿಕ್ ಕ್ಲಾಸ್ ತುಂಬಾ ಅಬ್ಸರ್ವ್ ಮಾಡ್ತೀರಿ. ಅದರ ಏನಪ್ಪ ಇದಂದ್ರೆ ಯೂಫ್ರೆಟಿಸ್ ನದಿ, ಯೂಫ್ರೆಟಿಸ್ ನದಿ ಮೇಲೆ ಒಂದ್ ನಗರನೆ ಕಟ್ಟಿದ್ರು. ಯಾವ ನಗರಪ್ಪ ಕಟ್ಟಿದ್ರು ಅಂತಂದ್ರೆ ದ ಗ್ರೇಟ್ ಸಿಟಿ ಆಫ್ ಬ್ಯಾಬಿಲಾನ್. ಅದರ ಸೊ ದ ಗ್ರೇಟ್ ಸಿಟಿ ಆಫ್ ಬ್ಯಾಬಿಲಾನ್ ನ ದೇವ್ರು ಯಾರ ನಗರದ ಮೇಲೆ ಕಟ್ಟಿದ್ದು ಅಂತ ನೋಡ್ಬೇಕ್ರೆ ಏನ್ರಿ ಯಾವ ಒಂದು ನದಿ ಮೇಲೆ ಕಟ್ಟಿದ್ರು ನೋಡ್ಬೇಕ್ರೆ ಯೂಫ್ರೆಟಿಸ್ ನದಿ ಮೇಲೆ ಬಿಡ್ತು ಕಟ್ಟಿದ್ರು. ಯೋಚನೆ ಮಾಡ್ರಿ, ಒಂದು ಊರ್ನ ನದಿ ಮೇಲೆ ಕಟ್ಟರೆ ಆ ಊರಿಗೆ ಏನಾದ್ರು ಕೊರತೆ ಇರ್ತಾರ ಅಂತ ನೋಡಿದ್ರೆ ಆ ಊರಿಗೆ ಏನಿರಲ್ಲ, ಯಾವುದೇ ರೀತಿ ಕೊರತೆನಿರಲ್ಲ. ಅದು ನೋಡ್ಬೇಕ್ರೆ ಈ ಗ್ರೇಟ್ ಬ್ಯಾಬಿಲೋನ್ ಹೆಂಗಿತ್ತಪ್ಪ ಅಂತಂದ್ರೆ ಏನ್ರಿ ಆ ಯೂಫ್ರೆಟಿಸ್ ನದಿ ಮೇಲೆ ಮಾಡಿದ್ರು ಅದ್ ಕಟ್ಟಿದ್ರು. ಅದು ನೋಡ್ಬೇಕ್ರೆ ಆ ಒಂದು ರಾಜ್ಯದಲ್ಲಿ ಮಾತ್ರ ಯಾವುದೇ ರೀತಿ ಒಂದು ಕೊರತೆನಾಗಿಲ್ಲ ಇರ್ಲಿಲ್ಲ. ಅದು ನೋಡ್ಬೇಕಾದ್ರೆ ಏನ್ರಿ ನಮ್ಗೆ ಚೆನ್ನಾಗಿ ಗೊತ್ತು ದಾನಿಯಲ್ ಪುಸ್ತಕದಲ್ಲೇ ಕರೆದಿದ್ರು. ಇದು ಬರ್ತಾರೆ 5 ನೋಡ್ಬೇಕಾದ್ರೆ ಏನ್ರಿ ಈ ವಚನಗಳನ್ನೇ ನಮ್ಗೆ ಬರ್ತದೆ ಎರಿಮೆ ಪುಸ್ತಕದಲ್ಲಿ ಬರ್ತದೆ. ಅದೇ ನೋಡ್ಬೇಕಾದ್ರೆ ಅಷ್ಟೊಂದು ಒಂದು ಬಂದೋಬಸ್ತ್ ಆಗಿರೋಂತ ಒಂದೇನ್ರಿ ಒಂದು ರಾಜ್ಯ. ಯಾವ ರಾಜ್ಯಪ್ಪ ಅಂದ್ರೆ ಬಾಬಿಲೋನ್ ರಾಜ್ಯ. ಏನ್ರಿ ಆ ಒಂದು ಗೋಡೆ ಕೋಟೆಯ ಗೋಡೆನೇ ಏನಿದೆ 100 ಅಗಲವಾಗಿದೆ, 300 ಎತ್ತರವಾಗಿದೆ ಅಂತ ಒಂದು ಕೋಟೆನ ಹಾದ್ಕೊಂಡು ಹೋಗಿ ಯಾವ ಒಂದು ಶತ್ರು ಬಂದು ಆ ನಗರದನ್ನ ಆಕ್ರಮಣ ಮಾಡಕ್ಕೆ ಸಾಧ್ಯನೇ ಇರ್ತಾ ಇಲ್ಲ. ಅದು ನೋಡ್ಬೇಕಾದ್ರೆ ರಾಜ ತುಂಬಾ ಭರವಸೆಯಿಂದ ಏನ್ ಮಾಡ್ತಾ ಇರ್ತಾನೆ ಅಂತಂದ್ರೆ ಏನ್ರಿ ದ್ರಾಕ್ಷ ರಸನ್ ಕುಡಿತಾ ಇರ್ತಾನೆ. ಯಾವ್ದ್ರಲ್ಲಿ ದ್ರಾಕ್ಷ ರಸ ಕುಡಿತಾನೆ ಅಂತಂದ್ರೆ ಏನ್ರಿ ದೇವರಿಗೆ ಪರಿಶುದ್ಧವಾಗಿರಂತ ಆಲಯದಲ್ಲಿರುವಂತೇನ್ರಿ ಅವನು ಪಾನ ಪಾತ್ರೆಯಲ್ಲಿ ತಗೊಂಡು ಏನ್ ಮಾಡ್ತಾನ ಅವನು ಅದನ್ನ ಏನ್ ಮಾಡ್ತಾನೆ ದ್ರಾಕ್ಷರಸನ ಕುಡಿಯೋಕೆ ಶುರು ಮಾಡ್ತಾನೆ. ಅದು ಏನಾಗಿಲ್ಲ ಅಂದ್ರೆ ದೇವ್ರಿಗೆ ಇಷ್ಟ ಆಗಿಲ್ಲ. ಅದಕ್ಕೆ ದೇವ್ರ ಏನ್ ಮಾಡ್ತಾನೆ ಇಮ್ಮಿಡಿಯೇ ಗೋಡೆ ಮೇಲೆ ಮನೆ ಮನೆ ತೆಕ್ಕೆಯಲು ಪಾರ್ಸಿನ್ ಎಂತ ನಿನ್ನ ದೇವ್ರ ತಕ್ಕಡಿಯಲ್ಲಿ ಹಾಕಿದ್ರೆ ಕಮ್ಮಿ ಕಣ್ಣು ಪಟ್ಟಿದ್ಯಾ, ಅದರಿಂದ ನಿನ್ನ ದೇವ್ರ ಏನ್ ಮಾಡ್ತಾರೆ ನಿನ್ನ ರಾಜ್ಯನ ಕಿತ್ಕೊಂಡು ಯಾರು ಕೊಡ್ತಾರೆ ಮೇಧ ಮತ್ತೆ ಪರ್ಷರಿಗೆ ಕೊಟ್ಟಂತ ದೇವರು ಅವ್ರ ರಾಜ್ಯ ಅವನ್ನ ಕಿತ್ಕೊಂಡು ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಡಿವೈಡ್ ಮಾಡ್ಬಿಡ್ತಾರೆ ಅಂತ ಅವ್ರ ಸದ್ಗೆ ನೋಡ್ಬೇಕಾದ್ರೆ ಏನಂತಂದ್ರೆ ಆ ರೀತಿ ಏನ್ರಿ ಕೆಡಬೇಕಾಗಿರಂತ ಒಂದು ರಾಜ್ಯನ ದೇವ್ರೇನ್ ಮಾಡ್ತಾರೆ ಅದೇ ರಾತ್ರಿಯಲ್ಲಿ ಏನ್ ಮಾಡ್ತಾರೆ ಸೈರಸ್ ಮುಖಾಂತರ ಕೆಡುವು ಏನ್ ಮಾಡ್ತಾರೆ ಸರ್ವನಾಶ ಮಾಡಾಕ್ತಾರೆ. ಅದರ ನೋಡ್ಬೇಕ್ರೆ ಬಿದ್ದೋಗಿರಂತ ಬಾಬಿಲೋನು ಇವತ್ತೊಳಗೆ ಏನಾಗಿಲ್ಲ ಕಟ್ಟಲ್ಪಡಲಿಲ್ಲ. ಅದರ ಸದ್ ನೋಡ್ಬೇಕ್ರೆ ಬಾಬಿಲೋನ್ ಹೊರಟಾಯ್ತು, ಅದಿನ್ ಯಾವತ್ತೂ ಶಾಶ್ವತವಾಗಿ ಏನಾಗೋದಿಲ್ಲ, ಯಾರೋ ಯಾರು ನಿವಾಸ ಮಾಡಕ್ ಸಾಧ್ಯನೇ ಇಲ್ಲ ಅಂತಂದ್ರೆ ಪ್ರಕಟಣೆ ಪುಸ್ತಕದ ಸರ್ ನಮ್ಗೆ ಎರಿಮೆಯಲ್ಲಿ ಕೊಟ್ಟಿದ್ದಾರೆ. ಹಂಗಿರ್ಬೇಕಾದ್ರೆ ಪ್ರಕಟಣೆ ಪುಸ್ತಕದಲ್ಲಿ ನಾವು ಇನ್ನೊಂದು ಬಾಬಿಲೋನ್ ಬಗ್ಗೆ ಏನ್ ಮಾಡ್ತೀವಿ ನಾವು ಓದ್ತೀರಿ ಅಂದ್ರೆ ಓದನ ಅಂತ ನೋಡಿರ್ತೀನಿ ಆ ಬಾಬಿಲೋನ್ ಬಗ್ಗೆ ದೇವ್ರ ಹೇಳ್ತಾರೆ ನೋಡ್ತೀನಿ. ಪ್ರಕಟಣೆ 17:1. 7 ಪಾತ್ರೆಗಳನ್ನು ಹಿಡಿದಿದ್ದ 7 ದೇವದೂತರಲ್ಲಿ ಒಬ್ಬನು ಬಂದು ನನ್ನ ಸಂಗಡ ಮಾತಾಡಿ ಬಾ ಬಹಳ ನೀರುಗಳ ಮೇಲೆ ವಾಸಿಸಿರುವ ಮಹಾ ಜಾರಸ್ತ್ರೀಗೆ ಬರುವ ದಂಡನೆಯನ್ನು ನಿನಗೆ ತೋರಿಸುತ್ತೇನೆ. ಅವಳೊಂದಿಗೆ ಮಹಾ ಒಂದು ಎಂದ್ರೆ ಜಾರಸ್ತ್ರೀ ಅದು ಯಾಕೆ ಕೂತಿದ್ದಾಳೆ ಅಂತ ನೋಡ್ಬೇಕಂದ್ರೆ ಮಹಾ ಎಂದ್ರೆ ಬಹು ನೀರುಗಳ ಮೇಲೆ ಕೂತಿರಂತ ಜಾರಸ್ತ್ರೀ ಅವಳಿಗೆ ಬರುವಂತ ದಂಡನೆ ಏನ್ ಮಾಡ್ತೀನಿ ನಿಮ್ಗೆ ನಿಮ್ಗೆ ನೋಡಿದ್ರೆ 5 ಏನ್ ಹೇಳ್ತಾರೆ 5 ಅವಳ ಅಣೆಯ ಮೇಲೆ ಬಾಬೇಲೆಂಬ ಮಹಾನಗರಿ ಭೂಮಿಯಲ್ಲಿರುವ ಜಾರಸ್ತ್ರೀಯರಿಗೂ ಅಸಹ್ಯವಾದ ಕಾರ್ಯಗಳಿಗೂ ತಾಯಿ ಅಣೆಯ ಮೇಲೆ ಬಾಬೇಲ್ ಅಂತ ನಮ್ಮ ಮಹಾನಗರಿ ಅಂತ ಬರೀತಂತೆ ಅದರ ಸೊ ಅಲ್ಲಿ ಪ್ರಕಟಣೆಯಲ್ಲೇ ಒಟ್ಟಾಯ್ತು ಸಾರಿ ಐ ಮೀನ್ ರೇರಿಮೆ ಅಂದ್ರೆ ಒಟ್ಟಾಯ್ತು ಏನ್ರಿ ಬಾಬಿಲೋನು ಈ ತಿರ್ಗಾ ಬಾಬಿಲೋನ್ ಯಾಕೆ ಪ್ರಕಟಣೆ ಪುಸ್ತಕದಲ್ಲೇ ಅಲ್ಲಿ ರೆಫರೆನ್ಸ್ ಕೊಡ್ತಾರೆ ಅಂದ್ರೆ ಅಲ್ಲಿ ಯಾವ ಕಾಲದಲ್ಲಿ ಹಳೆ ಕಾಲದಲ್ಲಿ ಯಾವ ತರ ಬಾಬಿಲೋನ್ ಒಂದು ಯೂಫ್ರೆಟಿಸ್ ನದಿ ಮೇಲೆ ಕೂತಿದ್ಯೋ ಇವಾಗಿರಂತ ಬಾಬಿಲೋನ್ ಆಂಟಿಟಿಪಿಕಲ್ ಬಾಬಿಲೋನ್ ಫಾಲ್ಸ್ ಕ್ರಿಶ್ಚಿಯನ್ಸ್ ಫಾಲ್ಸ್ ಚರ್ಚ್ ಇದು ನಿಂತಿರದೆ ಕೂತಿರದೆ ಯಾವ ಮೇಲೆ ಅಂತ ನೋಡ್ತಾ ಇದ್ರೆ ಏನ್ರಿ ಲೋಕದ ಒಂದು ಸಮುದ್ರ ಮೇಲೆ ಜಲಗಳ ಮೇಲೆ ನೀರು ಮೇಲೆ ಕೂತಿದ್ದಂತೆ
ಆ ಸ್ತ್ರೀ ಯಾರು ಸ್ತ್ರೀ ಫಾಲ್ಸ್ ಚರ್ಚ್ ಯಾರ ಫಾಲ್ಸ್ ಚರ್ಚ್ ಏನ್ರಿ ಒಂದು ಮುರುಗ ಮೇಲೆ ಕೂತಿದೆ ಆ ಮುರುಗ ಎಲ್ಲ ಹೋಯ್ದೆ ಅಂತಂದ್ರೆ ಒಂದು ಏನ್ರಿ ಜಲದ ಮೇಲೆ ಇದೆ ನೀರ್ ಮೇಲೆ ಅಂತೆ ಆ ನೀರ್ಗಳನ್ನ ಏನರ್ಥ 15ನೇ ವಚನ ಓದ್ತೀನಿ ಪ್ರಕಟಣೆ 17:5 ಇನ್ನು ಆ ದೇವದೂತನು ನನಗೆ ಹೇಳಿದ್ದು ಆ ಜಾರ ಸ್ತ್ರೀಯು ವಾಸಿಸಿರುವ ನೀರುಗಳನ್ನು ಕಂಡಿಯಲ್ಲ ಅವು ಪ್ರಜೆ ಸಮೂಹ ಜನ ಭಾಷೆಗಳನ್ನು ಸೂಚಿಸುತ್ತವೆ ನೋಡ್ರ ಪ್ರಜೆ ಜನ ಸಮೂಹಗಳನ್ನ ಏನ್ ಮಾಡ್ತಾರ ಅದು ಅದು ಸೂಚಿಸ್ತಾರೆ ಅಂದ್ರೆ ಜನಾಂಗದವ್ರನ್ನ ಜನರನ್ನ ಏನ್ ಮಾಡ್ತಾರೆ ಸೂಚಿಸ್ತಾರೆ ಅಂದ್ರೆ ಅಂದ್ರೆ ಈ ಗ್ರೇಟ್ ಬ್ಯಾಬಿಲಾನ್ ಅಂದ್ರೆ ಈ ಲೋಕದಂತ ಎಲ್ಲಾ ಒಂದು ಸುಳ್ಳು ಸಭೆಗಳಿಗೆ ಅದ್ರ ನಿಂತಿರೋದು ಯಾರ ಮೇಲೆ ಅಂತಂದ್ರೆ ಜನ ಸಮೂಹಗಳ ಮೇಲೆ ಅಂದ್ರೆ ಅದಕ್ಕೆ ಯಾರಪ್ಪ ಸಪೋರ್ಟ್ ಅಂತಂದ್ರೆ ಜನಗಳು ಏನಾಗಿದ್ದಾರೆ ಇವಾಗ ಅದಕ್ಕೆ ಸಪೋರ್ಟ್ ಅಂದ್ರೆ ಅಂದ್ರೆ ಏನ್ ಮಾಡ್ಬೇಕು ಈ ಮಹಾಬಾಬಿಲೋನ ಕೆಡವಬೇಕು ಅಂತಂದ್ರೆ ಹಳೆ ಕಾಲದಲ್ಲಿ ದೇವರು ಏನ್ ಪ್ಲಾನ್ ಉಪಯೋಗಿಸಿದ್ರು ಅದೇ ಪ್ಲಾನ್ ಏನ್ ಮಾಡಿದ್ರು ದೇವ್ರು ಇವಾಗಲಿ ಇಲ್ಲಿ ಉಪಯೋಗಿಸ್ಬೇಕು ಏನಪ್ಪ ಪ್ಲಾನ್ ಅದು ಹಳೆ ಕಾಲದಲ್ಲಿ ದೇವ್ರು ಏನ್ ಪ್ಲಾನ್ ಉಪಯೋಗಿಸಿದ್ರು ಏನ್ ಮಾಡಿದ್ರು ಬಾಬಿಲೋನ ಕೆಡವೋದಕ್ಕೆ ಏನ್ ಮಾಡಿದ್ರು ಅಂತಂದ್ರೆ ನೀರ್ದೇನ್ ಮಾಡುದು ಇವಾಗ ಡೈವರ್ಟ್ ಮಾಡ್ಬಿಟ್ಟು ಯೂಫ್ರೆಟಿಸ್ ನದಿನ ಒಣಗಿಸ್ಬಿಟ್ರು ಯೂಫ್ರೆಟಿಸ್ ನದಿ ಯಾವಾಗ ಒಣಗೋಯ್ತು ಅಷ್ಟೊಂದು ವಿಶ್ವಲಾಗಿರೋ ನದಿ ಆ ನದಿ ನೀರೋಗ ಜಾಗದಲ್ಲಿ ಏನ್ರಿ ಸೈರಸ್ ರಾಜ ಕೂರೇಸ್ ರಾಜ ದೇವನ ದೇವನ ಅಭಿಷೇಕಲ್ಪಟ್ಟಂತ ಕೂರೇಸ್ ರಾಜ ಓಡಾಗ್ಬಿಟ್ಟು ಏನ್ ಮಾಡ್ತಾರೆ ಬಾಬಿಲೋನ ಕೆಡ್ಬಿಡ್ತಾನೆ ಇದೇ ರೀತಿ ಪ್ರಕಟಣೆ ಪುಸ್ತಕದಲ್ಲಿ ಏನ್ ಹೇಳ್ತಾರೆ ಅದರ ರೆವಲೇಷನ್ ಹೇಳ್ತಾರಲ್ಲ ರೆವಲೇಷನ್ 16 ಚಾಪ್ಟರ್ ಹೇಳ್ತಾರಲ್ಲ ಏನ್ರಿ ಆ ಒಂದು ಯೂಫ್ರೆಟಿಸ್ ನದಿನ ದೇವ್ರ ಏನ್ ಮಾಡ್ತಾರಂತಲ್ಲಿ ಒಣಗಿಸ್ಬಿಡ್ತಾರಂತೆ ಅಲ್ವಾ ಏನ್ರಿ ರೆವಲೇಷನ್ ಸಾರಿ ಸರಿ ರೆವಲೇಷನ್ 16 ಚಾಪ್ಟರ್ ರೆವಲೇಷನ್ 16 ಚಾಪ್ಟರ್ ವರ್ಸ್ 12 ಓದಿದ್ದೀನಿ ರೆವಲೇಷನ್ 16 ಚಾಪ್ಟರ್ ವರ್ಸ್ 12 ಆರನೆಯವನು ತನ್ನ ಪಾತ್ರೆಯಲ್ಲಿದ್ದದನ್ನು ಯೂಫ್ರಟಿಸ್ ಎಂಬ ಮಹಾನದಿಯ ಮೇಲೆ ಹೊಯ್ಯಲು ಅದರ ನೀರು ಇಂಗಿ ಹೋಯಿತು ಇದರಿಂದ ಮೂರನ ದಿಕ್ಕಿನಿಂದ ಬರುವ ರಾಜರಿಗೆ ಮಾರ್ಗವು ಸಿದ್ಧವಾಯಿತು ನೀರು ಏನಾಯ್ತು ಅಲ್ಲಿ ಇಂಗಿ ಹೋಯ್ತು ಇದರಿಂದ ಮೂರನ ದಿಕ್ಕಿನಿಂದ ಬರುವಂತ ರಾಜನಿಗೆ ಏನಾಯ್ತು ಅಲ್ಲಿ ಮಾರ್ಗ ಉಂಟಾಯ್ತು ಅಂತ ಹೇಳ್ತಾರೆ ನೀರು ಏನಾಗ್ಬಿಟ್ಟು ಹಿಂಗ್ ಹೋಯ್ತು ನೀರು ಅಂತ ಏನ್ ನೋಡಿದ್ರೆ ಆ ಒಂದು ಜಲಗಳ ಮೇಲೆ ಅದರ ಏನ್ರಿ ಆ ನೀರ್ ಮೇಲೆ ಅಂದ್ರೆ ಜನಗಳ ಮೇಲೆ ಏನ್ರಿ ಎಸ್ಟಾಬ್ಲಿಷ್ ಆಗಿರೋ ಚರ್ಚ್ಗಳು ಇವತ್ತು ಚರ್ಚ್ಗಳು ಇಂಥದ್ದು ಯಾರ ಮೇಲೆ ಯಾ ಸ್ವಂತ ದುಡ್ಡಾಕ ನಡೆಸ್ತಾರೆ ಸಭೆನ ಎಲ್ಲ ಒಂದು ಕಾಣಿಕೆ ಅಲ್ಲ ಅದ್ಗೆ ಅದ್ರಲ್ಲಿ 1% ಕೊಟ್ಟರೆ ಅಂತ ಹೇಳಿದ್ರೆ ಎಲ್ಲ ಅದ್ರಲ್ಲಿ 1% ಗುರಿಸ್ಕೊಂಡ್ಬಿಟ್ಟಾರೆ ಇವ್ರು ಎಲ್ಲರಿಗೂ ಕೊಟ್ಟರೆ ಇಫ್ರಾಗೋಗ್ತಾರೆ ಅದ್ರ ಅದೇ ನೋಡ್ಬೇಕ್ರೆ ಏನ್ರಿ ವಿತೌಟ್ ಟ್ಯಾಕ್ಸ್ ಅದ್ ಬರೆ ಅದರ ಎಕ್ಸಂಪ್ಷನ್ ಆಫ್ ಟ್ಯಾಕ್ಸ್ ಅದ್ರ ಹಂಗಾರೆ ನೋಡ್ಬೇಕು ಏನಾಗ್ಬಿಡ್ರಿ ಇವತ್ತು ಸಭೆಲ್ಲ ಇಂಥದ್ದು ಯಾರ ಮೇಲೆ ಅಂತಂದ್ರೆ ಜನಗಳ ಮೇಲೆ ಯಾವಾಗ ದೇವ್ರಿ ಜನಗಳನ್ನ ಡೈವರ್ಟ್ ಮಾಡ್ತಾರೆ ನೋಡ್ರಿ ಅಂತೀರಿ ಅಟಾಮೆಟಿಕ್ ಏನಾಗ್ಬಿಡ್ತಾರೆ ಅದು ಆ ಸಭೆ ಏನ್ರಿ ಈ ಬ್ಯಾಬಿಲೋನ್ ಸುಳ್ಳು ಸಭೆ ಏನಾಗ್ಬಿಡ್ರಿ ಕಂಪ್ಲೀಟ್ ಆಗಿ ಫುಲ್ ಡ್ರೈ ಆಗ್ಬಿಟ್ರೆ ಡ್ರೈ ಆದವಾಗ ಏನಾಗ್ತಾರೆ ಅಂತಂದ್ರೆ ಯಾರಿಗಪ್ಪ ಒಳಗಡೆ ಬರೋಕ್ಕೆ ಅವಕಾಶ ಆಗ್ತದೆ ಯಾರಿಗೆ ಅಂತ ನೋಡ್ತಿದ್ರೆ ಮೂರನ ದಿಕ್ಕಿಂದ ರಾಜ ಮೂರನ ದಿಕ್ಕಿಂದ ಯಾವ ದಿಕ್ಕು ಯಾವ ಡೈರೆಕ್ಷನ್ ಅದು ಇಂಗ್ಲಿಷ್ ಅಲ್ಲಿ ಯಾವ ಡೈರೆಕ್ಷನ್ ಮೂರನ ಯಾವ ಡೈರೆಕ್ಷನ್ ಈಸ್ಟ್ ಈಸ್ಟ್ ಅಲ್ವರ ಈಸ್ಟ್ ಅಂದ್ರೆ ಏನು ಸೂರ್ಯ ಉದಯ ಅಂತ ಏನ್ರಿ ಒಂದು ಜಾಗ ಅದರ ಆ ದಿಕ್ಕು ಸೂರ್ಯ ಅಂದ್ರೆ ಬೈಬಲ್ ಅಲ್ಲಿ ಯಾರಿಗೆ ಹೇಳ್ತಾರೆ ಸೂರ್ಯ ಅಂತಂದ್ರೆ ಯೇಸು ಕ್ರಿಸ್ತನ್ ಏನ್ ಮಾಡ್ತಾರೆ ನೀತಿ ಸೂರ್ಯ ಮಲಾಖಿ 4:2 ಅದರ ಈ ಸಭೆಗಳಲ್ಲಿ ಯೇಸು ಕ್ರಿಸ್ತನ್ ಜಾಗ ಬಿಡ್ತಾರ ಯೇಸು ಕ್ರಿಸ್ತನ್ ಸತ್ಯನ ಬೋಧನೆ ಮಾಡ್ತೀರಿ ಸ್ವಲ್ಪ ಜಾಗ ಕೊಡಿ ಸತ್ಯನ ಹೇಳ್ತಾರೆ ಯಾರ ಜಾಗ ಬಿಡ್ತಾರ ಯೇಸು ಕ್ರಿಸ್ತನ್ ಏನಿಲ್ಲ ಜಾಗನೇ ಇಲ್ಲ ಅದಕ್ಕೆ ಹೇಳ್ತಾರ ನರಿಗಳಿಗೆ ಗುದ್ದುಗಳಿದೆ ಆಕಾಶದ ಪಕ್ಷಿಗಳಿಗೆ ಗೂಡುಗಳಿದೆ ಮನುಷ್ಯ ಕುಮಾರನಿಗೆ ತಲೆ ಇಡಸೇನಿಲ್ಲ ಜಾಗ ತಲೆ ಅಂದ್ರೆ ಏನ್ರಿ ದೇವ್ರ ಪ್ಲಾನ್ ಅದರ ದೇವ್ರ ಮೈಂಡ್ ಇದನ್ನ ಹೇಳ್ತಾರೆ ನಿಮ್ ಸಭೆಯಲ್ಲಿ ಸ್ವಲ್ಪ ಅವಕಾಶ ಕೊಟ್ರಿ ಅದರ ಮೂರ್ ಲೋಕಗಳಿದೆ ಮೂರ್ ಮಾರ್ಗಗಳಿದೆ ರ್ಯಾನ್ಸಮ್ ಇದೆ ಎಲ್ಲಾ ಮನುಷ್ಯಕ್ಕೂ ರಕ್ಷಣೆ ಇದೆ ಕ್ರಿಸ್ತನ್ ರಾಜ್ಯ ಏ ಇಲ್ಲ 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 ಇವಾಗ ಏನ್ ಅದ್ಕೋಬೇಕು ಅವ್ರು ಇವಾಗ ನಾನು ಹೇಳೋದು ಕೇಳ್ಬೇಕು ಇಲ್ಲ ಅಂದ್ರೆ ಮುಗಿತ ಅಷ್ಟೇ ಅವ್ರ ಕತೆ ಅವರು ನಾನು ಹೇಳೋದು ಕೇಳಲ್ಲ ಅಂದ್ರೆ ಮುಗಿತ ಅವ್ರೆಲ್ಲ ಹೋಗ್ಬೇಕು ನಿತ್ಯ ಅಗ್ನಿ ಹೋಗ್ಬೇಕು ವೇದನೆ ಪಡ್ಬೇಕು ಅಷ್ಟೇ ಮುಗಿತದೆ ಕತೆ ಇನ್ನೇನಿಲ್ಲ ಅದಕ್ಕೆ ಹೊಡ್ಬೇಕ್ರೆ ಏನಾಗ್ಬಿದೆ ಅಂತಂದ್ರೆ ಏನ್ರಿ ಯೇಸು ಕ್ರಿಸ್ತನಿಗೆ ಎಂಟ್ರೆನ್ಸ್ ಇಲ್ಲ ಅದಕ್ಕೆ ಯೇಸು ಕ್ರಿಸ್ತನ್ ಮಾಡ್ತಾರೆ ಎಂಟ್ರೆನ್ಸ್ ಇಲ್ವಾ ಸರಿ ಬಿಡಿ ಜನಗಳು ಏನ್ ಮಾಡ್ತಾರೆ ಇವಾಗ ಡೈವರ್ಟ್ ಮಾಡ್ತಾರೆ ಹೆಂಗಪ್ಪ ಜನಗಳಿಗೆ ಡೈವರ್ಟ್ ಮಾಡ್ತಾರೆ ಸತ್ಯಾನ ಕೊಟ್ಟಿದ್ದೀನಿ ಯಾವಾಗ ಸತ್ಯಾನ ಕೊಡ್ತಾರೋ ಇಮ್ಮಿಡಿಯೇಟ್ ಆಗಿ ಏನಾಗ್ಬಿಟ್ಟು ಯೂಫ್ರೆಟಿಸ್ ನದಿ ಡ್ರೈ ಆಗ್ಬಿಡ್ತು ಆವಾಗ ಅದ್ರಲ್ಲಿ ಯಾರು ಎಂಟ್ರಿಯಾಗ ಶುರು ಮಾಡಿದ್ರು ಇದನ್ನೇ ಹೇಳೋದು ಅದೇ ಹೇಳ್ತಾರೆ ಆರನೇ ಒಂದು ಸುತ್ತಿರು ಓದ್ಬೇಕಾರೆ ಏನಂತ ಮಾಡಿದ್ರು ಅಂದ್ರೆ ಆ ಯೂಫ್ರೆಟಿಸ್ ನದಿಯಲ್ಲಿ ಇರಂತ 4 ಏನ್ರಿ ದೂತರುಗಳನ್ನ ಹಿಡಿದಿಟ್ಟಿದ್ರಂತ ಏನಪ್ಪ ಇದು ಅದು ಬಿಟ್ಬಿಡು ಅಂತ ಏನೋ ಹಿಡಿದಿಟ್ಟಿರ್ಬೇಕು ಅಂದ್ರೆ ಏನ್ ಹಿಡಿದಿಟ್ಟಿದ್ರು ಅಂದ್ರೆ ಪೇಪರ್ ಸಿಕ್ಕಲ್ಲಿ ಏನ್ ಹಿಡಿದಿಟ್ಟಿದ್ರು ಈ 4 ಮಂದಿ ದೂತರುಗಳು ಅಂತಂದ್ರೆ ಯಾರು ಅದರ ಇದು ಯಾವ್ದು ಅಂತಂದ್ರೆ ಸೇಮ್ ರೆವಲೇಷನ್ ಏನ್ರಿ 7 ಚಾಪ್ಟರ್ ಬರುತ್ತೆ ಸೇಮ್ ಏಂಜಲ್ಸ್ ಬಗ್ಗೆ ಏನ್ ಮಾಡ್ತಾರೆ ಇಲ್ಲಿ ಇಲ್ಲಿ ರೆಫರೆನ್ಸ್ ನಮ್ಗೆ ಏನ್ ಮಾಡ್ತಾರೆ ಇಲ್ಲಿ ನಮಗೆ ಕೊಡ್ತಾ ಇರೋದು ಅದರ ಬೇಕಾದ್ರೆ ಓದಿರ್ತೀನಿ ರೆವಲೇಷನ್ 7 ಚಾಪ್ಟರ್ ಫಸ್ಟ್ ವರ್ಸ್ ಪ್ರಕಾಶ್ ಪದರ್ ಓದ್ತೀರಾ ರೆವಲೇಷನ್ 7:1 ಓಕೆ ಶೋಭಾ ಸುತ್ತ ಓದಕ್ಕಾಗ್ತದ ಇದಾದ ಮೇಲೆ 4 ಮಂದಿ ದೇವದೂತರು ಭೂಮಿಯ 4 ದಿಕ್ಕುಗಳಲ್ಲಿ ನಿಂತುಕೊಂಡು ಭೂಮಿಯ ಮೇಲಾಗಲಿ ಸಮುದ್ರದ ಮೇಲಾಗಲಿ ಯಾವ ಮರದ ಮೇಲಾಗಲಿ ಗಾಳಿ ಬೀಸದಂತೆ ಭೂಮಿಯ ಚತುರ್ ದಿಕ್ಕುಗಳ ಗಾಳಿಗಳನ್ನು ಹಿಡಿದಿರುವುದನ್ನು ಕಂಡೆನು ವೆರಿ ಗುಡ್ ಥ್ಯಾಂಕ್ ಯು ಸರ್ ನೋಡ್ಬೇಕ್ರೆ
ಭೂಮಿಯ ಒಂದು ಚತು ದಿಕ್ಕಿನ ಗಾಳಿಗಳು ಏನ್ ಮಾಡ್ತದೆ ಹಿಡಿದಿರೋದ ಅಲ್ಲೋ ಕಂಡೇನು ಅಂತ ಹೇಳ್ತಾರೆ. ಅಂದ್ರೆ ಏನಪ್ಪ ಅಲ್ಲಿ ಮಾಡಿ ಅಂದ್ರೆ ದೇವರು ಏನ್ ಮಾಡಿದ್ರು ಅಂತಂದ್ರೆ ಚತುರ್ದಿಕ್ಕಿರೋಂತ ಒಂದು ಗಾಳಿಗಳು ಏನ್ ಮಾಡಿದ್ರಲ್ಲಿ ಹಿಡಿದಿಟ್ಟಿದ್ರು ಅಂತ ಹೇಳ್ತಾರೆ. ಅಂದ್ರೆ ಈಗೇನಪ್ಪ ಇದು ಭೂಮಿ ಮೇಲೆ ಬೀಳಿದ ರೀತಿಯಲ್ಲಿ ಅಂತಂದ್ರೆ ಭೂಮಿಗಿರಂತ ನಾಲ್ಕು ಇನ್ಫ್ಲೂಯೆನ್ಸ್ ಗಳಿದೆ. ಯಾರಪ್ಪ ಅಂದ್ರೆ ಸೋಷಿಯಲ್, ಪೊಲಿಟಿಕಲ್, ರಿಲಿಜಿಯಸ್, ಫೈನಾನ್ಶಿಯಲ್. ಅದರ ಇದು ಭೂಮಿ ಮೇಲೆ, ಭೂಮಿ ಜನಗಳ ಮೇಲೆ ಪ್ರಭಾವ ಬಿಡದ ರೀತಿಯಲ್ಲಿ ದೇವರೇ ಮಾಡಿದ್ರೆ ದೂತನ ಏನ್ ಮಾಡಿದ್ರೆ ಅಲ್ಲಿ ಅಲ್ಲಿ ಹಿಡಿದಿಟ್ಕೊಂಡಿದ್ದಾರೆ ಅಂತ ನೋಡ್ತಿದ್ರು. ಅಂದ್ರೆ ನೋಡ್ಬೇಕಾದ್ರೆ ಇದೇ ಸೇಮ್ ಇನ್ಫ್ಲೂಯೆನ್ಸ್ ನ ಏನ್ರಿ ಸೇಮ್ ರೆವಲೇಷನ್ 9 ಚಾಪ್ಟರ್ ಅಲ್ಲಿ ಮಾಡ್ತಾರ ಅಲ್ಲಿ ಅಲ್ಲಿ ಹೇಳ್ತಾರ. ಅದಕ್ಕೆ ನೋಡ್ಬೇಕಾದ್ರೆ ಏನಪ್ಪ ಇದು ಅಂತಂದ್ರೆ ಏನ್ರಿ ಪೊಲಿಟಿಕಲ್, ಸೋಷಿಯಲ್, ಫೈನಾನ್ಶಿಯಲ್, ರಿಲಿಜಿಯಸ್ ಆಸ್ಪೆಕ್ಟ್ಸ್ ಗಳು ಅದರ ಇದೆಲ್ಲ ಕಂಪ್ಲೀಟ್ ಆಗಿ ಏನಾಗಿತ್ತಂತೆ ಹಿಡಿತದಲ್ಲಿ ಇತ್ತಂತೆ ಬಂಧನದಲ್ಲಿ ಇಟ್ಟಿದ್ರು. ಅಂದ್ರೆ ಏನ್ರಿ ಪೊಲಿಟಿಕಲ್ ಎಕ್ಸ್ಪ್ರೆಷನ್, ಸೋಷಿಯಲ್ ಎಕ್ಸ್ಪ್ರೆಷನ್, ಫೈನಾನ್ಶಿಯಲ್, ರಿಲಿಜಿಯಸ್ ಆಸ್ಪೆಕ್ಟ್ಸ್ ಅಲ್ಲಿ ಏನ್ರಿ ಸ್ವತಂತ್ರವಾಗಿ ಎಕ್ಸ್ಪ್ರೆಸ್ ಮಾಡಕ್ ಅವಕಾಶ ಏನಾಗಿರ್ಲಿಲ್ಲ ಇರ್ಲಿಲ್ಲ. ಅದರ ಹೆಂಗೆ ಅಂತ ನೋಡ್ಬೇಕಂದ್ರೆ ಪೊಲಿಟಿಕಲ್ ಅಂದ್ರೆ ಪೋಪ್ ಏನ್ ಮಾಡಿದ್ರಂತೆ ಇಷ್ಟಮಯ ರಾಜನ ಅಭಿಷೇಕ ಮಾಡೋರು, ಇಷ್ಟಮಯ ರಾಜನ ಏನ್ ಮಾಡೋರು ಅವ್ರು ಕೆಡವರು. ರಾಜನ್ ಬದಲಾಗಿ ಸರ್ವ ಅಧಿಕಾರ ಯಾರಿಗಿದೆ ಆಗ್ತಲ್ಲ, ಆಕ್ಚುಲಿ ಆಗ್ತಲ್ಲಿ ಪೋಪ್ ಏನಾಗಿತ್ತು ಅಲ್ಲಿತ್ತು. ಪೋಪ್ ಹೇಳಂತ ಮಾತನ್ನ ಯಾರು ಕೇಳಲ್ವೋ ಆ ರಾಜ್ಯ ಏನ್ ಮಾಡೋರು ತೆಗ್ದಿಯೋರು ಅರೆತಾಕ್ಬಿಡೋರು. ಯಾವ ರಾಜ್ಯನ್ ಬೇಕಾಗಿತ್ತು ಆ ರಾಜ್ಯ ಏನ್ ಮಾಡೋರು ಇವರು ಅಭಿಷೇಕ ಮಾಡಿ ನೋಡ್ಬೇಕು. ಪೊಲಿಟಿಕಲ್ ಕಂಪ್ಲೀಟ್ ಆಗಿ ಯಾರು ಹಿಡಿತಂದ್ರೆ ಪೇಪರ್ ಸೀಟ್ದಲ್ಲಿತ್ತು. ಅಂದ್ರೆ ಆಮೇಲೆ ಸೋಷಿಯಲ್, ಸೋಷಿಯಲ್ ಏನ್ರಿ ಅದರ ಸಾಮೂಹಿಕವಾಗಿ ಸಮಾಜದಲ್ಲಿರುವಂತ ವಿಚಾರ ಇಡೀ ಸಮಾಜನೇ ಯಾರು ಕಂಟ್ರೋಲ್ ಮಾಡ್ತಾರೆ ಪೇಪರ್ ಸಿಸ್ಟಮ್. ಪೋಪ್ ಹೇಳಂತ ಮಾತನ್ನ ಪೋಪ್ ಹೇಳಂತ ಮಾತನ್ನ ಯಾರು ಕೇಳಲ್ವೋ ಅವ್ರಿಗೆ ಏನ್ ಮಾಡೋದಂತೆ ಸೀದಾ ತೊಗೊಂಡ್ಬಿಟ್ಟಲ್ಲೇ ಅಲ್ಲ ಹೋಲಿ ಇನ್ಕ್ವಿಸಿಷನ್ ಮಾಡಿ ಮನೆ ಮನೆಗೆ ಹೋಗಿ ಎಂಕ್ವೈರಿ ಮಾಡಿ ಸಿಕ್ಕಾಪಟ್ಟೆ ರೀತಿಯಲ್ಲಿ ಟಾರ್ಚರ್ ಕೊಟ್ಟೆ ಮಾಡಂತ ಅದನ್ನ ಸಾಯ್ಸಕ್ ಕೊಡಂತ ಅದ್ರ ಕನ್ಫ್ಯೂಸ್ ಮಾಡೋ ತನಕ ಅವ್ರಿಗೆ ಜೀವಂತವಾಗಿ ಏನಂತಾರೆ ಅವರು ನೆಮ್ಮದಿನೇ ಕೊಡ್ತಾ ಇರುವಂತೆ. ಆಮೇಲೆ ನೋಡ್ಬೇಕಂದ್ರೆ ರಿಲಿಜಿಯಸ್, ರಿಲಿಜಿಯಸ್ ಆಸ್ಪೆಕ್ಟ್ಸ್ ಅಂತ ನೋಡ್ಬೇಕ್ರೆ ಧಾರ್ಮಿಕ ವಿಚಾರದಲ್ಲಿ ಧಾರ್ಮಿಕ ಒಂದು ಗುರುಗಳಾಗಿದ್ದವ್ರು ಏಮಂತ ಗೊತ್ತಾ ಏನ್ರಿ ಯಾರಿಗೂ ಸತ್ಯನೇ ಗೊತ್ತಾಗ್ಬಿಡ್ತು ಬೈಬಲ್ನ ಅಳಿಸ್ಬಿಟ್ಟಿದ್ರು. ಯಾವ ಭಾಷೆಯಲ್ಲಿ? ಲ್ಯಾಟಿನ್ ಭಾಷೆಯಲ್ಲಿ, ಡೆಡ್ ಲ್ಯಾಂಗ್ವೇಜ್ ಅಲ್ಲಿ ಯಾರಿಗೂ ಅರ್ಥ ಅಂತ ಭಾಷೆ ಇಟ್ಬಿಟ್ಟು ಇದ್ರ ಪರಿಶುದ್ಧವಾಗಿರೋದಂತ ಯಾರು ಮುಟ್ಬಾರ್ದು ಅಂತ ಮುಟ್ಟಲ್ರ. ಇದು ಪರಿಶುದ್ಧವಾಗಿರೋ ವ್ಯಕ್ತಿಗಳ ಮಾತ್ರ ಅಧಿಕಾರ ಇದೆ. ಇವತ್ತು ಕೂಡ ನೋಡ್ಬೇಕು ರೋಮನ್ ಕ್ಯಾಥೋಲಿಕ್ ಏನ್ ಮಾಡ್ತಾರೆ ಮನೇಲಿ ಒಂದು ಪೀಠ ಕಟ್ಬಿಡ್ತಾರೆ, ಅದರಲ್ಲಿ ಒಂದು ಬಟ್ಟೆ ಹಾಕೊಂಡು ಮುಚ್ಚಿಬಿಡ್ತಾರೆ. ಅದ್ರಲ್ಲಿ ಯಾರು ಮಾತ್ರ ಮುಟ್ಬೇಕು? ಮನೇಲಿ ಅಂತ ದೊಡ್ಡವರು ಹಿರಿಯರು ತಲೆ ಸ್ನಾನ ಮಾಡ್ಕೊಂಡು ಇಂಥ ದಿನ ಅಂತ ಮಾತ್ರ ಮಾಡ್ಬೇಕು, ಮುಟ್ಬೇಕು. ಎಲ್ಲಾರು ಏನ್ ಮಾಡಂಗಿಲ್ಲ ಬೈಬಲ್ನ, ಮುಟ್ಟೋಂಗು ಇಲ್ಲ ಓದೋಂಗು ಇಲ್ಲ. ಅದರ ಹೆಸರು ನೋಡ್ಬೇಕು ನೆಕ್ಸ್ಟ್ ಆಯ್ತಂದ್ರೆ ಫೈನಾನ್ಶಿಯಲ್ ಆಸ್ಪೆಕ್ಟ್. ಅದರ ಫೈನಾನ್ಶಿಯಲ್ ಆಸ್ಪೆಕ್ಟ್ ಅಂದ್ರೆ ಏನ್ರಿ ಸಭೆ ನಡೀತಾ ಇದ್ದೆ ಯಾವ್ದ್ರಂತಂದ್ರೆ ಎಲ್ಲಾ ಬಡರ ಜನಗಳ ಒಂದು ಕಾಣಿಕೆಯಿಂದ ಕಾಸಿಂದ ಅದನ್ನ ಕಾಸ್ನ ಲೂಟಿ ಮಾಡಕ್ಕೆ ಶುರು ಮಾಡಿದ್ರು. ಸೆಂಟ್ ಪೀಟರ್ಸ್ಕರ್ ಇವತ್ತು ಏನಿದೆ ವ್ಯಾಟಿಕನ್ ಸಿಟಿ ಕಟ್ಟಿರೋದು ಯಾವ ದುಡ್ಡಲ್ಲಿ ಅಂತಂದ್ರೆ ಇಂಟೆಲಿಜೆನ್ಸಸ್ ಅಂತ ಹೇಳ್ತಾರೆ. ಅದರ ಅಂದ್ರೆ ಪಾಪ ಕ್ಷಮಾಪಣೆ ಚೀಟಿ ಅಂತ ಹೇಳೋರು. ಅಂದ್ರೆ ಇಷ್ಟಿಷ್ಟು ಕಳ್ತನ ಮಾಡ್ಬಿಟ್ರೆ ಏನ್ ಚಿಂತೆ ಮಾಡ್ಬೇಕಲ್ಲ, ಇವೆಲ್ಲ ಒಂದು ಪಾಪಗಳಿಗೆ ದೇವರಂತಾರೆ ಪ್ರಾಯಶ್ಚಿತ್ತ ಕೊಡ್ತಾರೆ, ಪರಿಹಾರ ಇದೆ ಅಂತ. ಅದಕ್ಕೆ ಇಷ್ಟು ರೂಪಾಯಿ ಚೀಟಿ ತಗೊಂಡ್ರೆ ಮುದೋಯ್ತು, ನಿಮ್ ಪಾಪ ಏನ್ ಮಾಡ್ತಾರೆ ದೇವ್ರು ಕ್ಷಮಿಸ್ಬಿಡ್ತಾರೆ ಅಂತ ಅಂದ್ರೆ ಇವೆಲ್ಲ ಕಂಪ್ಲೀಟ್ ಆಗಿ ಯಾರಪ್ಪ ಹಿಡಿತದಲ್ಲಿ ಇತ್ತು ಅಂತ ನೋಡ್ಬೇಕಾದ್ರೆ ಕಂಪ್ಲೀಟ್ ಆಗಿ ಏನ್ರಿ ಪೇಪರ್ ಸಿಸ್ಟಮ್ ಹಿಡಿತಲ್ಲಿ ಏನಾಗಿತ್ತು ಇತ್ತು. ಅದಕ್ಕೆ ನೋಡ್ಬೇಕಾದ್ರೆ ಎಷ್ಟೋ ಜನಗಳಿಗೆ ಏನ್ರಿ ಪೇಪರ್ಸಿ ಮಾಡೋದು ತಪ್ಪು ಅಂತ ಏನಾಗಿತ್ತು ಅಲ್ಲಿ ಗೊತ್ತಾಗಿತ್ತು. ಆದ್ರೆ ಏನ್ರಿ ಪೇಪರ್ಸಿ ವಿರುದ್ಧವಾಗಿ ರಿವೋಲ್ಟ್ ಮಾಡಿ ಪೇಪರ್ಸ್ ವಿರುದ್ಧವಾಗಿ ಮಾತಾಡಕ್ಕೆ ಯಾರಿಗೇನಿರ್ಲಿಲ್ಲ, ಆ ಧೈರ್ಯನೇ ಇರಲಿಲ್ಲ. ಯಾಕಪ್ಪ ಧೈರ್ಯ ಇರಲಿಲ್ಲ ಅಂತಂದ್ರೆ ಏನೋ ಹೇಳೋ ನಮ್ಗೇನ್ ಮಾಡ್ಬಿಡ್ತಾರೋ, ನಮ್ಮನ್ನೆಲ್ಲಿ ಐಸೋಲೇಟ್ ಮಾಡ್ಬಿಡ್ತಾರೋ, ನಮ್ಗೆ ಏನ್ ಮಾಡಿದ್ರು ದೂರ ಕಳ್ಬಿಡ್ತಾರೋ, ನಮ್ಗೆ ಯಾರು ಇರಲ್ವಲ್ಲ ಅಂತ ಬಿಟ್ಟು ಇದೇ ಭಯದಿಂದ ಏನ್ ಮಾಡೋದಂದ್ರೆ ಏನ್ರಿ ಎಲ್ಲಾ ಜನರು ತುಂಬಾ ಹಿಡಿತಲ್ಲಿ ಏನಾಗಿದ್ರು ಇದ್ರು. ಯಾವಾಗ ಮಾರ್ಟಿನ್ ಲೂಥರ್ ಬರ್ತಾರೋ, ಯಾವಾಗ 95 ಥೀಸಿಸ್ ಹೊಡಿತಾರೋ ಬೋರ್ಡ್ ಮೇಲೆ, ಪೋಪ್ ಫಸ್ಟ್ ಆಫ್ ಆಲ್ ಇದನ್ನ ಎಕ್ಸ್ಪೆಕ್ಟೇ ಮಾಡಿರಲ್ಲ. ಏನೋ ಹೊಡ್ಕೊಂಡು ಇರ್ಬಿಡಪ್ಪ ಪಾಪ ಯಾರೋ ಒಬ್ಬ ಏನ್ತಾರೆ ಮಾಂಕು ಹೊಡೆದಿದ್ದಾರೆ ಅವ್ರಿಗೇನು ಗೊತ್ತಿಲ್ಲ, ಯಾರ ಎಲ್ಲಾ ಏನ್ತಾರೆ ತಪ್ಕೊಂಡ ಅರಿವಾಗಿದ ಮೇಲೆ ನನ್ನ ಪಾದ ಬಂದು ಜೀವದಾನಕ್ಕೆ ಭಿಕ್ಷೆ ಬಿಡ್ತಾರೆ ಅಂತ ಮುಟ್ಟೆ ಮಾಡಿದ್ರು. ಅವ್ರು ನೆನ್ಸಿದ್ರು ಆದ್ರೆ ಆಗ್ಲಿಲ್ಲ. ಒಂದೇ ವಾರದಲ್ಲಿ ಇಡೀ ಜರ್ಮ ಏನಾಗ್ಬಿಡ್ತು, ಒಳ್ಳೆ ಬೆಂಕಿ ತರ ಆಡ್ಬಿಟ್ಕೊಂಡಿರ್ತೀನಿ. ಕೊನೆಗೆ ಏನ್ ಮಾಡ್ತಾರೆ ಅಂತಂದ್ರೆ ಸೀದಾ ಬಂದ್ಬಿಟ್ಟು ಏನ್ರಿ ಆ ಒಂದು ಮಾರ್ಟಿನ್ ಲೂಥರ್ಗೆ ಒಂದ್ ಸಮನ್ಸ್ ಕಳ್ಸ್ತಾರೆ, ಅರೆಸ್ಟ್ ವಾರಂಟ್ ಕಳಿಸ್ತಾರೆ. ಮಾರ್ಟಿನ್ ಲೂಥರ್ ಸೀದಾ ಅರೆಸ್ಟ್ ಮಾಡ್ಕೊಂಡು ಬೆಂಕಿ ಸುಟ್ಟಾಕ್ಬಿಡ್ತಾರೆ. ಕೊನೆಗೆ ಏನ್ ಮಾಡ್ತಾರೆ ಅವ್ರನ್ನ ಏನ್ರಿ ಆ ಡೈರೆಕ್ಟ್ ಆಫ್ ಹೋಮ್ಸ್ ಅಲ್ಲಿ ಬಂದ್ ಏನ್ ಮಾಡ್ತಾರೆ ಎಂಕ್ವೈರಿ ಮಾಡ್ತಾರ, ಅವ್ರನ್ನ ಫೇಸ್ ಟು ಫೇಸ್ ಏನ್ ಮಾಡ್ತಾರ ಡಿಬೇಟ್ ಮಾಡ್ತಾರೆ. ಅದರ ಅವಾಗ ಮಾರ್ಟಿನ್ ಲೂಥರ್ ಹೇಳ್ತಾರೆ, ನಾನು ಹೇಳೋದು ಏನೋ ಸತ್ಯ ಅಲ್ಲ ಸುಳ್ಳಂತ ಇತ್ತು ಅಂತಂದ್ರೆ ನಾನು ಯಾರು ಏನ್ ಮಾಡಿ ಸ್ಕ್ರಿಪ್ಚರ್ಸ್ ಪ್ರೂವ್ ಮಾಡಿ, ಸ್ಕ್ರಿಪ್ಚರ್ಸ್ ಪ್ರೂವ್ ಮಾಡೋ ತನಕ ಯಾರು ಏನ್ ಹೇಳಿದ್ರು ನಾನು ಖಂಡಿತವಾಗಿ ಕೇಳಕ್ಕೆ ಸಾಧ್ಯನೇ ಇಲ್ಲ ಅಂತ ಏನ್ ಮಾಡ್ತಾರೆ ಅವರು ಡೈರೆಕ್ಟ್ ಆಗಿ ಬೋಲ್ಡ್ ಆಗಿ ಏನ್ ಮಾಡ್ತಾರೆ ರಿವೋಲ್ಟ್ ಮಾಡ್ತಾರೆ. ಇಷ್ಟೊಂದು ಜನಗಳ ಮುಂದೆ ಇಷ್ಟೊಂದು ಬೋಲ್ಡ್ ಆಗಿ ರಿವೋಲ್ಟ್ ಮಾಡಿರುವ ವ್ಯಕ್ತಿ ನೋಡ್ಬಿಟ್ಟು ರಾಜ್ಯಗಳಿಗೆಲ್ಲ ಏನಾಗ್ಬಿಡ್ತಾರೆ, ಪ್ರಜೆಗಳಿಗೆಲ್ಲ ಏನ್ಬಿಡ್ತಾರೆ ಸ್ಟನ್ನಾಗ್ಬಿಡ್ತಾರೆ, ಏನಪ್ಪಾ ಪೋಪ್ ವಿರುದ್ಧವಾಗಿ ಇಷ್ಟೆಲ್ಲ ಧೈರ್ಯವಾಗಿ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಅದ್ರ ಅವಾಗ ಏನಾಯ್ತು ಅಂದ್ರೆ ಜನಗಳಿಗೆ ಏನ್ ಗೊತ್ತಾಯ್ತು ಅಂದ್ರೆ ದೇರ್ ಇಸ್ ಸಂಬಡಿ ಹೂ ಕ್ಯಾನ್ ಫೈಟ್ ಅಗೇನ್ಸ್ಟ್ ಪೋಪ್. ಇದ್ರ ನಿಂತು ಧೈರ್ಯವಾಗಿ ಮಾತಾಡೋಕೆ ಒಬ್ಬ ವ್ಯಕ್ತಿ ಏನಾಗಿದ್ರೆ ಇದ್ರ ಇದನ್ನೆಲ್ಲ ಪ್ರಶ್ನೆ ಮಾಡಕ್ಕೆ ಏನಾಗಿದ್ರೆ ಒಬ್ಬ ವ್ಯಕ್ತಿ ಇದ್ರೆ ಅಂತ ಏನಾಯ್ತು ಅಂದ್ರೆ ಅವ್ರಿಗೆ ಎಲ್ಲರಿಗೂ ಏನಾಯ್ತು ಮನ್ಸಲ್ಲಿ ಒಂದೇನಂತ ಒಂದು ಮೋಟಿವೇಶನ್ ಏನಾಯ್ತು, ಇಷ್ಟು ದಿನ ಬಂಧನದಲ್ಲಿ ಇಟ್ಟಿರೋದು ಸ್ವತಂತ್ರವಾಗಿ ಹೊರಡೆ ಬರಕ್ಕೆ ಅಂತಂದಲ್ಲಿ ಅವಕಾಶ ಇದೆ. ಅದೇ ನೋಡ್ಬೇಕಾದ್ರೆ ಅವರು ರಾಜ ಇರ್ತಾನೆ ಎಂಪರರ್ ಫ್ರೆಡರಿಕ್ ಅಂದ್ಬಿಟ್ಟು,
ಯಾವಾಗ ಮಾರ್ಟಿನ್ ಲೂಥರ್ಕ್ಕೆಲ್ಲ ಮಾತಾಡೋದು ಧೈರ್ಯ ಗೊತ್ತಾಗ್ಬಿಡ್ತಾರೋ, ಮಾರ್ಟಿನ್ ಲೂಥರ್ನ ಗುಪ್ತ ಹಾಕೊಂಡಾಗ ಏನ್ ಮಾಡ್ತಾರೆ, ತನ್ನ ಕ್ಯಾಸಲ್ ಅಲ್ಲಿ ಡಂಜನ್ ನಲ್ಲಿ ಇಟ್ಬಿಟ್ಟು ಅವ್ರನ್ನ ಸಾಕ್ತಾರೆ. 2-3 ಇಯರ್ಸ್ ಏನ್ ಮಾಡ್ತಾರೆ ಅವ್ರು ಸಾಕ್ತಾರೆ. ಅಲ್ಲಿ ಇರ್ಬೇಕಾದ್ರೆ ಜರ್ಮನಿ ಲ್ಯಾಂಗ್ವೇಜ್ ಅಲ್ಲಿ ಮಾರ್ಟಿನ್ ಲೂಥರ್ ಏನ್ ಮಾಡ್ತಾರೆ, ಅಲ್ಲಿ ಬೈಬಲ್ ಏನ್ ಮಾಡ್ತಾರೆ ಅವ್ರು ಟ್ರಾನ್ಸ್ಲೇಷನ್ ಮಾಡ್ತಾರೆ. ಎಲ್ಲರೂ ಅದನ್ನ ಕರ್ತನ ಪ್ರೀತಿಯ ಸೌರ ಸೌರಗಳೇ ಏನ್ರಿ, ಈ ಒಂದು ಏನ್ರಿ ಮಾರ್ಟಿನ್ ಲೂಥರ್ ಮಾಡಿದಂತ ಕೆಲಸದಿಂದ ಏನಪ್ಪ ಆಯ್ತು ಅಂತಂದ್ರೆ, ಏನ್ರಿ ಸೋಷಿಯಲ್ ಪೊಲಿಟಿಕಲ್ ರಿಲಿಜಿಯಸ್ ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಇವೆಲ್ಲಾ ಫೀಲ್ಡ್ ಅಲ್ಲಿ ಎಲ್ಲಾ ಹಿತ ಯಾರ ಕೈಲಿತ್ತು ಅಂದ್ರೆ ಈ ಪೇಪರ್ ಸಿಸ್ಟಮ್ ಕೈಲಿತ್ತು. ಯಾವಾಗ ಮಾರ್ಟಿನ್ ಲೂಥರ್ ಇದಕ್ಕೆ ರಿವೋಲ್ಟ್ ಮಾಡಕ್ಕೆ ಶುರು ಮಾಡೋದ್ರೆ, ಇವೆಲ್ಲಾ ಫೀಲ್ಡ್ ಅಲ್ಲಿ ಇರೋ ಎಲ್ಲಾ ಜನಗಳು ತನ್ನ ಒಂದು ಹಿಡಿತದಿಂದ ಸ್ವತಂತ್ರವಾಗಿ ಏನ್ರಿ ತನ್ನ ಬುದ್ಧಿಶಕ್ತಿ ಜ್ಞಾನ ಎಲ್ಲ ಉಪಯೋಗಿಸಿ ಹೊರಗಡೆ ಬರಕ್ಕೆ ಮಾಡಿದ್ರಲ್ಲಿ ಅಲ್ಲಿ ಪ್ರಯತ್ನ ಮಾಡಿದ್ರು. ಇದನ್ನ ಮೊದಲು ಮಾಡಿದ್ರೆ ಇದ್ರೆ ನೆಕ್ಸ್ಟ್ ಮುಂದೆ ಯಾವ್ದೇ ಸಂಗತಿಗಳ ಹಾಕಿ ಸಾಧ್ಯ ಆಗ್ತದೆ. ಅದಕ್ಕೆ ನೋಡ್ಬೇಕು ದೇವ್ರು ಯಾವ ತರ ಕೃಪೆ ಕೊಟ್ರು ಅಂತಂದ್ರೆ, ಬಲಿಪೀಠದಿಂದ ಕೊಬ್ಬನ್ನ ದೇವ್ರ ತನ್ನ ಪವಿತ್ರಾತ್ಮನ ಶಕ್ತಿಯಿಂದ ಏನಂತ ಗೈಡೆನ್ಸ್ ಕೊಟ್ರು ಅಂದ್ರೆ, ಫಸ್ಟ್ ಮಾಡಲ್ಲಿ ಅಲ್ಲಿ ಇರೋದನ್ನ ಹೇಳ್ತಾರೆ, ಅಲ್ಲಿ ಇರೋಂತ ದೂತ್ರಗಳೇ ಮಾಡಿ 4 ದೂತ್ರಗಳನ್ನ ರಿಲೀಸ್ ಮಾಡಿ ಅಂತ ಮಾಡ್ತಾರೆ ಫಸ್ಟ್ ಅಲ್ಲಿ ಅಲ್ಲಿ ಆಜ್ಞೆನ ಕೊಟ್ಟರೆ ಅಲ್ವರ. ಅದಕ್ಕೆ ನೋಡ್ರಿ ಇದ್ರೆ ಏನ್ರಿ ನಾವ್ ಏನ್ ನೋಡ್ತೀವಿ ಅಂದ್ರೆ, ನಾವು ರಿಲೇಷನ್ಶಿಪ್ ಅಬ್ಸರ್ವ್ ಮಾಡಿದ್ರಿ ಅದರ ನಾವೇನ್ ನೋಡಿದ್ರಿ, ಫಸ್ಟ್ ಆ ಬಲಿಪೀಠ ಮೇಲೆ ಎಷ್ಟು ಕೊಂಬಗಳಿತ್ತು, ಸಾರಿ ಆ ಧೂಪ ಪೀಠ ಮೇಲೆ ಎಷ್ಟು ಕೊಂಬಗಳಿತ್ತೋ 4 ಕೊಂಬಗಳಿತ್ತು. ಅದೇ ನೋಡ್ಬೇಕಾದ್ರೆ ಇಲ್ಲಿ ಆ ಯೂಫ್ರಟಿಸ್ ಅಂತ ಎಷ್ಟು ದೂತ್ರಗಳು, 4 ದೂತ್ರಗಳು, ಅಂದ್ರೆ 4 ಅದ್ರ ಸರ್ ಏನ್ ನೋಡ್ತಿದ್ರೆ ಏನ್ರಿ 4 ಕೊಂಬು ಅಂದ್ರೆ ಪವರ್ ಆಫ್ ದ ಹೋಲಿ ಸ್ಪಿರಿಟ್, ಪವಿತ್ರಾತ್ಮನ ಒಂದು ಪ್ರಭಾವದಿಂದ ದೇವರು ಯಾರನ್ನ ಒಂದು ಜಯಿಸ್ತಾ ಇದಾರೆ ಅಂದ್ರೆ ಕೆಟ್ಟ ಇನ್ಫ್ಲೂಯೆನ್ಸ್ ಗಳನ್ನ ಜಯಿಸ್ತಾ ಇದಾರೆ. ಅಂದ್ರೆ ಅದನ್ನ ಒಳ್ಳೆ ಕೆಲಸಗಳು ಮಾಡಕ್ಕೆ ಏನ್ ಮಾಡ್ತದೆ ದೇವ್ರು, ಇವಾಗ ಸ್ವಾತಂತ್ರ್ಯ ಕೊಡ್ತಾ ಇದ್ರೆ. ಅದೇ ನೋಡಿ ನೋಡಿ ಪ್ರಕಟಣೆಯಲ್ಲಿ ಮುಂದಿನ ವಚನ ಅದನ್ನ ಪ್ರಕಟಣೆ 9:15 ಪ್ರಕಟಣೆ 9:15 ಆಗ ಮನುಷ್ಯರೊಳಗೆ 1/3 ಜನರನ್ನು ಸಂಹಾರ ಮಾಡುವುದಕ್ಕಾಗಿ ಅದೇ ವರ್ಷ ಅದೇ ತಿಂಗಳು ದಿನ ತಾಸಿಗೆ ಸಿದ್ಧವಾಗಿದ್ದು ಆ 4 ದೇವದೂತರನ್ನು ಬಿಚ್ಚಿ ಬಿಟ್ಟರು. ಹೇಳ್ತಾರೆ ಏನ್ರಿ ಆ 1/3 ಜನಗಳಿಗೆ ಏನ್ರಿ ಸಂಹಾರ ಮಾಡುವುದಕ್ಕೆ ಏನ ಮಾಡಿದ್ರಂತೆ, ಈ 4 ದೂತಗಳನ್ನ ಬಿಚ್ಚೋದಿಕ್ಕೆ ಸಿದ್ಧ ಮಾಡಿದ್ರಂತೆ. ಏನ್ ಸಿದ್ಧ ಮಾಡಿದ್ರೆ ಅಂತಂದ್ರೆ ಒಂದ್ ಟೈಮ್ ಏನ್ ಮಾಡ್ತಾರೆ ಇಲ್ಲಿ ಇಲ್ಲಿ ಹೇಳ್ತಾರೆ ಏನಪ್ಪ ಸಿದ್ಧ ಮಾಡಿದ್ರೆ ಒಂದ್ ಸ್ಪೆಷಲ್ ಆಗಿರಂತ ಒಂದು ಕಾಲದಲ್ಲಿ ಅವ್ರಿಗೆ ಏನ್ ಮಾಡಿದಾರೆ ಸಿದ್ಧ ಮಾಡಿದ್ದಾರೆ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ ಕನ್ನಡದಲ್ಲಿ, ತಾಸು ದಿನ ತಿಂಗಳು ವರ್ಷ ಅಂತ ಹೇಳ್ತಾರೆ. ಅದೇ ಅಂತಂತ ಹೇಳ್ತಾರೆ, ಅದೇ ತಾಸು ಅದೇ ದಿನ ಅದೇ ತಿಂಗಳು ಅದೇ ವರ್ಷ. ಆಕ್ಚುಲಿ ಇಂಗ್ಲಿಷ್ ಬಿಡ್ತಾರೆ ದೇವ್ ಪ್ರಿಪೇರ್ಡ್ ಫಾರ್ ದ ಡೇ ದ ಮಂತ್ ಅಂಡ್ ಇಯರ್ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅವ್ರು. ಅಂದ್ರೆ ಇದೇನಪ್ಪ ಇದು ಅದರ ಪ್ರಿಪೇರ್ ಫಾರ್ ದ ಡೇ ಮಂತ್ ಇಯರ್ ಅಂತ ಅರ್ಥ ಏನಿದು ಅದರ ನೋಡ್ಬೇಕಾದ್ರೆ ಇದು ಏನು ಅಂತ ನಾನು ನೋಡಕ್ಕೋ ಹುಡುಗ ಬೈಬಲ್ ಅಲ್ಲಿ ಅದರ ಬೈಬಲ್ ಅಲ್ಲಿ ಏನ್ರಿ ಬೈಬಲ್ ಡಿಕ್ಷನರಿ ಅದರ ನೋಡ್ಬೇಕಾದ್ರೆ ಇದಕ್ಕೆ ನಾವೇನೋ ಒಂದು ಪ್ರಶ್ನೆಗೆ ನಮ್ಗೇನೋ ಒಂದು ಡೌಟ್ ಬಂತು ಅಂದ್ರೆ ನಾವ್ ಎಲ್ಲಿ ಹುಡುಕ್ಬೇಕು ಇದಕ್ಕೆ ಉತ್ತರ ಏನ್ ಮಾಡಕ್ಕ ಬೈಬಲ್ ಅಲ್ಲಿ ಏನ್ ಮಾಡಕ್ ನಮಗೆ ಉತ್ತರ ಹುಡುಕ್ಬೇಕು ಅದರ. ಹಾಗಾದ್ರೆ ಬೈಬಲ್ ಎಲ್ಲಪ್ಪ ಕೊಟ್ಟವ್ರೆ ಅಂತ ನೋಡಿದ್ರೆ ಬೈಬಲ್ ಅಲ್ಲಿ ಸಾಮಾನ್ಯವಾಗಿ ಅವರ್ ಅಥವಾ ತಾಸು ಅಂತ ಕಾಣಬರ್ತಾರೆ. ಇದನ್ನ ಯಾವ ಬಳಿಕೆಗೆ ಹೇಳ್ತಾರಪ್ಪ ತಾಸು ಅಂತ ನೋಡ್ಬೇಕಾದ್ರೆ ಯಾವ್ದಕ್ಕೆ ಹೇಳ್ತಾರೆ ಅಂತಂದ್ರೆ ಏನ್ರಿ ಅಂತ್ಯಕಾಲದಲ್ಲಿ ಆಗುವಂತ ಒಂದು ವಿಚಾರಿಕೆ ಅದರ ಎಂಡ್ ಟೈಮ್ ಅಲ್ಲಿ ಆಗಂತ ವಿಚಾರಿಕೆ ಮಾಡ್ತಿದ್ದೆ ತಾಸು ಅಂತ ಹೇಳ್ತಾರೆ. ಪ್ರಕಟಣೆ ಹನ್ನೊಂದು ಹದ್ಮೂರು ದಿವ್ಯಾ ಸಿಸ್ಟರ್ ಓದ್ತೀರಾ? ದಿವ್ಯಾ ಸಿಸ್ಟರ್ ವೆಂಕಟೇಶ್ ಬ್ರದರ್ ಯಾರು ಓದಕ್ ಆಗ್ತದ? ಅದೇ ಗಳಿಗೆಯಲ್ಲಿ ಮಹಾ ಭೂಕಂಪ ಉಂಟಾಗಿ ಆ ಪಟ್ಟಣದ ಹತ್ತಿರದಲ್ಲೊಂದು ಅಂಶವು ಬಿದ್ದು ಹೋಯಿತು. ಆ ಭೂಕಂಪದಿಂದ 7,000 ಮಂದಿ ಸತ್ತು ಹೋದರು. ಉಳಿದವರು ಭಯಗ್ರಸ್ತರಾಗಿ ಪರಲೋಕ ದೇವರನ್ನು ಘನಪಡಿಸಿದರು. ವೆರಿ ಗುಡ್. ಅಂದ್ರೆ ಅದೇ ತಾಸಲ್ಲಿ ಸೇಮ್ ಅವರ್ ಅಂತ ಹೇಳ್ತಾರೆ. ಮಹಾ ಏನಾಯ್ತಿದ್ದೆ ಭೂಕಂಪ ಆಯ್ತು ಅಂತ ಹೇಳ್ತಾರೆ, ಕರೆಕ್ಟಾ? ಸರಿ ನೋಡ್ಬೇಕಾದ್ರೆ ಏನಪ್ಪ ಇದೊಂದು ಗ್ರೇಟ್ ಶೇಕಿಂಗ್ ಅಂತ ಹೇಳ್ತಾರೆ. ಏನಂದ್ರೆ ಇದೇ ಹೇಳೋದು ದ ಗ್ರೇಟ್ ಟೈಮ್ ಆಫ್ ಟ್ರಬಲ್. ಇದು ಕೂಡ ಹೇಳೋದು 6th ಪೀರಿಯಡ್ ಅಲ್ಲಿ ಹೇಳೋದು ಏನ್ರಿ ಜಸ್ಟ್ ಬಿಫೋರ್ ದ 7th ಪೀರಿಯಡ್. ಅಂದ್ರೆ ಏನ್ರಿ ಆ 7ನೇ ಒಂದು ಏನ್ರಿ ಕ್ರಿಸ್ತ ರಾಜ್ಯದ ಒಂದು ದಿನಗಳು ಆರಂಭ ಆಗಕ್ಕಿಂತ ಮುಂಚೆ ಭಯಂಕರವಾಗಿ ಟ್ರಬಲ್ ಬಗ್ಗೆ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಅದರ. ಸೊ ಇದೇ ಎಂತ ಟೈಮ್ ಏನ್ ಟೈಮು ದ ಟೈಮ್ ಆಫ್ ದ ಎಂಡ್ ಅದರ. ಅಂದ್ರೆ ಈ 4 ದೂತ್ರಗಳನ್ನ ದೇವರು ಏನಕ್ಕಪ್ಪ ಸಿದ್ಧ ಮಾಡಿದ್ದಾರೆ ಅಂತಂದ್ರೆ ಅಂತ್ಯಕಾಲಕ್ಕೋಸ್ಕರ ಮಾಡಿದಾರಂತೆ. ಅದರ ಆ ಟೈಮಲ್ಲಿ ಏನಾಗ್ಬೇಕು ಇವ್ರಿಗೆ ಇವ್ರು ಕೆಲಸ ಮಾಡೋಕೆ, ಅದಕ್ಕೋಸ್ಕರ ದೇವ್ರೇ ಮಾಡೋದಂತೆ ಇದಕ್ಕೆ ಸಿದ್ಧ ಮಾಡೋದಕ್ಕೋಸ್ಕರ
ಇವ್ರನ್ನೆಲ್ಲಾರನು ಬಂಧನದಲ್ಲಿ ಮಾಡಿ ದೇವರು ಇಟ್ಟಿದ್ರಂತೆ ಅದನ್ನ. ಅದಕ್ಕೆ ಹೇಳ್ಬೇಕ್ರೆ ತಾಸು ಆಯ್ತಪ್ಪ, ದಿನ ತಿಂಗಳು ವರ್ಷ ಏನೋ ಅದರ, ದಿನ ತಿಂಗಳು ವರ್ಷ ಏನೋ ಅದರ ನೋಡಿ, ದಿನ ತಿಂಗಳು ವರ್ಷ ಅಂತ ಏನಪ್ಪ ಅಂತಂದ್ರೆ ಪ್ರಕಟಣೆ ಪುಸ್ತಕದಲ್ಲಿ ಓದ್ದ ಅಂತಂದ್ರೆ ನೀವ್ ಬೇಕಾದ್ರೆ ವಚನಗಳ ಬರ್ಕೊಳ್ಳಿ ಅದರ ಏನಪ್ಪ 11ನೇ ಅಧ್ಯಾಯ 3ನೇ ವಚನದಲ್ಲಿ ನೋಡ್ಬೇಕ್ರೆ ಏನ್ರಿ ದಿನಗಳ ಬಗ್ಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅದರ ಏನ್ ದಿನಗಳು, ಆ 1260 ದಿವಸಗಳು ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ. ಆಮೇಲೆ ಪ್ರಕಟಣೆ 13:5 ನೋಡ್ದ ಅಂತಂದ್ರೆ 42 ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಮಾತಾಡ್ತಾರೆ ಅದರ. ಆಮೇಲೆ ಪ್ರಕಟಣೆ 12:14 ಹೋದ್ರೆ ಏನ್ ಹೇಳ್ತಾರೆ, ಅರ್ಧ ಕಾಲ, ಒಂದು ಕಾಲ, ಎರಡು ಕಾಲ ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಹಂಗಾದ್ರೆ ಎಷ್ಟು ಕಾಲ ಆಯ್ತು, ಮೂರುವರೆ ಕಾಲ ಅಂದ್ರೆ 3.5 ವರ್ಷ. ಹಂಗದೆ ಇವು ಪ್ರಕಟಣೆ ಪುಸ್ತಕದಲ್ಲೇನೆ ದಿನ ತಿಂಗಳು ವರ್ಷ ಬಗ್ಗೆ ಮಾತಾಡ್ತಾರೆ. ಎಷ್ಟು ತಿಂಗಳು ನೇನ್ರಿ 42 ಎಷ್ಟು ದಿವಸ 1260 ಎಷ್ಟು ವರ್ಷ 3.5 ವರ್ಷ. ಆಕ್ಚುಲಿ ನೋಡ್ಬೇಕು ಇವೆಲ್ಲ ಒಂದೇ ಪೀರಿಯಡ್ ಬಗ್ಗೆ ಹೇಳೋದು, ಆದ್ರೆ ಡಿಫ್ರೆಂಟ್ ವೇಸ್ ಆಫ್ ಎಕ್ಸ್ಪ್ರೆಷನ್. ಆದ್ರೆ ದೇವ್ರು ಇದು ಯಾರ ಬಗ್ಗೆ ಹೇಳ್ತಾವ್ರೆ, ಯಾರ ಬಗ್ಗೆ ಹೇಳ್ತಾರೆ ಅಂದ್ರೆ ದ ಗ್ರೇಟ್ ಪೇಪರ್ ಸಿಸ್ಟಮ್ ದು ಪೀರಿಯಡ್ ಅದರ 539 ಏನ್ರಿ ಎಡಿಯಿಂದ ಹಿಡಿದು ಅಲ್ರ 1799 ಎಡಿವರೆಗೂ ಪೇಪರ್ ಸಿಸ್ಟಮ್ ಭೂಲೋಕದಲ್ಲಿ ಭಯಂಕರವಾಗಿ ಏನ್ ಮಾಡ್ತಂತೆ ಆಳ್ವಿಕೆ ಮಾಡುತ್ತೆ ಸಮಯದ ಬಗ್ಗೆ ಹೇಳ್ತದ. ಅಂದ್ರೆ ಈ ಸಮಯದಲ್ಲೆಲ್ಲ ದೇವ್ರು ಏನ ಸಿದ್ಧತೆ ಮಾಡ್ತಾ ಇದ್ರು ಅಂತಂದ್ರೆ ಆ 4 ದೂತರುಗಳು ಫ್ರೀ ಆಗಿ ಬಿಡೋದಕ್ಕೋಸ್ಕರ ದೇವ್ರ ಮಾಡ್ತಾರೆ ಸಿದ್ಧತೆ ಮಾಡ್ತಾರಂತೆ. ಆದ್ರೆ ಅದಕ್ಕೆ ಹೇಳ್ಬೇಕಾದ್ರೆ ಯಾವಾಗ ಈ 4 ದೂತರುಗಳನ್ನ ದೇವ್ರು ಬಿಟ್ರು ಅವಾಗ ಏನಪ್ಪ ಆಯ್ತು ಅಂತ ನೋಡ್ತಿದ್ರೆ ಏನ್ರಿ ಫ್ರೆಂಚ್ ರೆವಲ್ಯೂಷನ್ ಆಯ್ತು 1799-1798 ಅದರ 98 ಅಲ್ಲಿ ಅಮೆರಿಕನ್ ರೆವಲ್ಯೂಷನ್, ಅದರ 1799 ಅಲ್ಲಿ ಆಗಿರೋದು ಫ್ರೆಂಚ್ ರೆವಲ್ಯೂಷನ್. ಫ್ರೆಂಚ್ ರೆವಲ್ಯೂಷನ್ ಏನಂದ್ರೆ ಜನಗಳಿಗೆ ಸತ್ಯಾಂಶಗಳೆಲ್ಲ ಅರ್ಥ ಆಗಿ ಜನಗಳು ಏನ್ ಮಾಡೋದು ಅಂತಂದ್ರೆ ಈ ಸಿಸ್ಟಮ್ ವಿರುದ್ಧವಾಗಿ ರಿವೋಲ್ಟ್ ಮಾಡೋದು. ಯಾವ ಸಿಸ್ಟಮ್? ಪೊಲಿಟಿಕಲ್, ಸೋಷಿಯಲ್, ಫೈನಾನ್ಷಿಯಲ್, ರಿಲಿಜಿಯಸ್, ಇವೆಲ್ಲ ಸಿಸ್ಟಮ್ ವಿರುದ್ಧವಾಗಿ ಏನ್ ಮಾಡೋದು ಜನಗಳು ಅವಾಗ ರಿವೋಲ್ಟ್ ಮಾಡಕ್ ಶುರು ಮಾಡ್ತೀನಿ. ಇದೇ ಟೈಮ್ ಅಲ್ಲಿ ಏನ್ರಿ ಮಾರ್ಟಿನ್ ಲೂಥರ್ಗೆ ತುಂಬಾ ಏನಾಯ್ತು ಆ ಕಾಲದಲ್ಲಿ ಹೆಲ್ಪ್ ಆಗಿದ್ದು ಅಂದ್ರೆ ಅದ ನೋಡ್ಬೇಕ್ರೆ ಮಾರ್ಟಿನ್ ಲೂಥರ್ ಆರಂಭ ಆಗಿ ನೆಕ್ಸ್ಟ್ ಏನಾಯ್ತಂದ್ರೆ ಅವ್ರು ಮಾಡಿರೋ ರಿಲೀಸ್ ಇಂದ ಏನ್ರಿ ಅವ್ರು ಮಾಡಿದ ಕ್ರಿಯೆಯಿಂದ ನೆಕ್ಸ್ಟ್ ಆಯ್ತು ಅಂದ್ರೆ ಫ್ರೆಂಚ್ ರೆವಲ್ಯೂಷನ್ ಏನಾಯ್ತು ತುಂಬಾ ಸಹಾಯಗಳಾಯ್ತು. ಅದಕ್ಕೆ ನಾವು ಆಂಟಿ ಕ್ರೈಸ್ಟ್ ಕ್ಲಾಸ್ ಅಲ್ಲಿ ಓದಿರೋದ್ರೆ ಚೆನ್ನಾಗಿ ಅರ್ಥ ಇರ್ಬೋದು. ಪ್ರಕಟಣೆ 12 ನೋಡ್ಬೇಕಂತಾರೆ ಆ ಸ್ತ್ರೀ ಅರಣ್ಯದಿಂದ ತಿರ್ಗಾ ಎಂತರೆ ನಗರಕ್ಕೆ ಬರೋಂತ ವಿಚಾರ ಏನ್ರಿ ಸರ್ಪಕ್ಕೆ ಗೊತ್ತಾಯ್ ತಕ್ಷಣ ಸರ್ಪ ಏನ್ ಮಾಡ್ತಾನೆ ತನ್ನ ಬಾಯಿಂದ ಎಂತರೆ ಜಳಪಳೆ ಇದಂತ ನೀರ್ ಏನ್ ಮಾಡ್ತಾನ ಅವನು ಅವ್ನ ಕಾರ್ ಬಿಡ್ತಾ ಅಂತ ನೋಡ್ತಿದ್ರೆ ಅವಾಗ ಏನಾಗ್ತದೆ ಜಳಪಳೆಯಿಂದ ನೀರ್ ಬಂದವಾಗ ಏನ್ರಿ ಆ ಸ್ತ್ರೀಗೆ ಸಹಾಯಕ್ಕೆ ಯಾರಪ್ಪ ಬಂತು ನೋಡಿದ್ರೆ ಭೂಮಿ ಏನಾಯ್ತು ಸಹಾಯಕ್ಕೆ ಬಂತು. ಭೂಮಿ ಏನ್ ಮಾಡ್ತಾವ ಸತ್ಯಾಂಶಗಳನ್ನ ಅಲ್ಲಿ ಸ್ವೀಕಾರ ಮಾಡ್ತಂತ ನೋಡ್ತೀರಿ. ಅದರ ಅದೇ ನೋಡೋದಂತೀನಿ ಹೋದಾನ ಮುಂದಕ್ಕೆ ಪ್ರಕಟಣೆ 9:15 ಶೋಭಾ ಸಿಷ್ಟು ಓದ್ತೀರಾ? ಪ್ರಕಟಣೆ 9:15 ಪ್ರಕಟಣೆ 9:15 ಆಗ ಮನುಷ್ಯರೊಳಗೆ 1/3 ಜನರನ್ನು ಸಂಹಾರ ಮಾಡುವುದಕ್ಕಾಗಿ ಅದೇ ವರ್ಷ ಅದೇ ತಿಂಗಳು ದಿನ ತಾಸಿಗೆ ಸಿದ್ಧವಾಗಿದ್ದು ಆ 4 ದೇವದೂತರನ್ನು ಬಿಚ್ಚಿ ಬಿಟ್ಟರು. ವೆರಿ ಗುಡ್. ಅಂದ್ರೆ ಏನಂತ ನೋಡಿದ್ರೆ ಆ 3 ಅಂದ್ರೆ ಜನರಲ್ಲಿ 3 1/3 ಜನರು ಅಂತ ಹೇಳ್ತಾರೆ. ಇದೇನು ಇದು ಜನಗಳಲ್ಲಿ 3 ಇದೆಯಾ ಅಂದ್ರೆ 1 ಮಾತ್ರ ಏನ್ರಿ ಏನ್ರಿ ಹಾನಿ ಮಾಡೋದಕ್ಕೆ ಸಮರಿಸಲು ಇವನ್ನ ಬಿಟ್ರು ಅಂತ ಹೇಳ್ತಾರಲ್ಲ ಅದಕ್ಕೆ ಏನಿದು ಈ 4 ಇನ್ಫ್ಲೂಯೆನ್ಸ್ ನ ಇವ್ರ ಮೇಲೆ ಮಾತ್ರ ಎಫೆಕ್ಟ್ ಆಗೋದಿಕ್ಕೆ ಇವ್ರನ್ನ ಮಾತ್ರ ಸಮರಿಸೋದಿಕ್ಕೆ ಇವ್ರನ್ನ ಮಾತ್ರ ನಾಶ ಮಾಡಕ್ಕೆ ಸಾಯಿಸೋದಿಕ್ಕೆ ದೇವ್ರು ಬಿಟ್ರ ಅಂದ್ರೆ ಏನಿದ ಅರ್ಥ ನಾನ್ ನೋಡಿದ್ರೆ ಏನಂತಂದ್ರೆ ಏನ್ರಿ ಭೂಮಿ ಮೇಲೆ ಜನಗಳ ಮೇಲೆ ಅಂತ ಏನ್ರಿ ಇನ್ಫ್ಲೂಯೆನ್ಸ್ ಅದ್ ಎಲ್ಲಾರ ಮೇಲೆ ಬೀಳ್ಬೇಕು ತಾನೆ ಪ್ರಭಾವ. ಅದ್ಯಾಕೆ ಏನ್ರಿ ಆ 3 1 ಮಾತ್ರ ಅಲ್ವರ ಸಂಗದ್ರೆ ಈ 3 ಯಾವ್ದು ಅಂತ ನೋಡ್ಬೇಕಾದ್ರೆ ಏನ್ರಿ ಆ ಕಾಲದಲ್ಲಿ ಪೇಪರ್ ಸಿಸ್ಟಮ್ ಇರ್ಬೇಕಾದ್ರೆ ಏನ್ರಿ ಭೂಲೋಕದಲ್ಲಿ 3 ಅಂದ್ರೆ ಏನು ಏನ್ರಿ ಆ ರೋಮನ್ ಕ್ಯಾಥೋಲಿಕ್ ಎಂಪೈರ್ ಅಲ್ಲಿ ಏನ್ರಿ ದ ಗ್ರೇಟ್ ರೋಮನ್ ಎಂಪೈರ್ ಅಲ್ಲಿ 3 ಆಫ್ ಕ್ಯಾಟಗರಿ ಆಫ್ ಪೀಪಲ್ ಏನಾಗಿದ್ರು ಇದ್ರು ಮೊದಲು ಬಂದ್ಬಿಟ್ಟೆ ಅಂದ್ರೆ ದ ಸಿವಿಲ್ ಪವರ್ಸ್ ಸಿವಿಲ್ ಪರ್ಸನ್ ಏನರು ರಾಜರುಗಳು ಅದರ ಅಧಿಕಾರಿಗಳು ಇವರೆಲ್ಲ ಹೇಗಿದ್ರು ಒಂದು ಇದ್ರು. ನೆಕ್ಸ್ಟ್ ನೋಡ್ಬೇಕಾದ್ರೆ ರೋಮನ್ ಸಭೆ ಅಂತಾನೆ ಇತ್ತು ಪೇಪರ್ಸಿ ಸಿಸ್ಟಮ್ ಕಾರ್ಡಿನಲ್ ಬಿಷಪ್ ಆರ್ಚ್ ಬಿಷಪ್ ಪೋಪ್ ಇವರೆಲ್ಲ ಹೇಗಿದ್ರು ಇವರೇನ್ರಿ ಒಂದು ಒಂದು ಗುಂಪಾಗಿದ್ರು. ಇನ್ನೊಂದು ಗುಂಪು ಕೂಡ ಇತ್ತು ಏನ್ರಿ ಇದನ್ನೆಲ್ಲ ಒಂದು ಇವರೇಳಿದ ಮಾತುಗಳನ್ನ ಸಹಿಸಿಕೊಂಡು ಸತ್ಯಗಳನ್ನ ಹುಡುಕ್ತಾರಂತ ಒಂದು ಕೂಟ ಆಗಿತ್ತು ಅಲ್ಲಿ ಅಲ್ಲಿತ್ತು. ಅವರೇ ಇವ್ರಿಗೆ ರಿವಾಲ್ಟ್ ಮಾಡಿ ಹೊರಗಡೆ ಬಂದಂತವ್ರು ಅದರ ಅವ್ರೆ ಯಾರಪ್ಪ ಅಂದ್ರೆ ನೋಡ್ತೀನಿ ಅಂದ್ರೆ ಪ್ರೊಟೆಸ್ಟೆಂಟ್ಸ್ ಅಂತ ಏನ್ ಮಾಡ್ತೀನಿ ನಾವು ಅಲ್ಲೇ ಹೇಳ್ತಾ ಇರ್ತಾರೆ ಪ್ರೊಟೆಸ್ಟೆಂಟ್ ಡಿನಾಮಿನೇಷನ್ಸ್ ಅಂತ ಏನ್ ಮಾಡ್ತೀನಿ ಹೇಳ್ತಾರೆ. ಅದ್ರ ಅಂದ್ರೆ ಈ ಒಂದು 4 ರಿಲೀಸ್ ಮಾಡಿರೋಂತ ಒಂದು ಎಫೆಕ್ಟ್ ಯಾರ ಮೇಲೆ ಅಧಿಕವಾಗಿ ಬೀಳ್ತು ಅಂತ ನೋಡ್ತೀರಿ ಅಂತಂದ್ರೆ
ಏನ್ರಿ ಯಾರ ಮೇಲೆ ಬಿತ್ತು ಅಂದ್ರೆ ಯಾರನ್ನ ಸಂಹರಿಸ್ತು ಅಂತ ಹೇಳ್ಬೇಕ್ರೆ ಅದು ರಾಜರುಗಳನ್ನ ಸಂಹರಿಸಲಿಲ್ಲ ಅಲ್ದರ ರೋಮನ್ ಕ್ಯಾಥಲಿಕ್ ಸಭೆನ ಸಂಹರಿಸಲಿಲ್ಲ ಜೀವಂತವಾಗಿ ಏನಿದ್ದು ರಾಜರುಗಳೇನಿದ್ರು ಜೀವಂತವಾಗಿದ್ರು ಹಂಗಾರೆ ಇನ್ಯಾದಪ್ಪ ಸಂಹರಿಸ್ತು ಅಂತಂದ್ರೆ ಪ್ರೊಟೆಸ್ಟೆಂಟ್ಸ್ ಅದರ ಅಂದ್ರೆ ಏನರ್ಥ ಅಂದ್ರೆ ರೋಮನ್ ಕ್ಯಾಥಲಿಕ್ ವಿಶ್ವಾಸಕ್ಕೆ ಪೇಪಸಿ ವಿಶ್ವಾಸಕ್ಕೆ ಅವ್ರನ್ನ ಸಂಹರಿಸಿ ಪ್ರೊಟೆಸ್ಟೆಂಟ್ ವಿಶ್ವಾಸಕ್ಕೆ ಏನ್ ಮಾಡ್ತಾವ್ರನ್ನ ಜೀವಂತವಾಗಿ ಏನ್ ಮಾಡ್ತಾ ಇಲ್ಲಿ ಅಲ್ಲಿ ತಂತೋಣಿರ್ತೀನಿ ದಟ್ ಈಸ್ ದ ಮೀನಿಂಗ್ ಆಫ್ ಸ್ಲಾಟರಿಂಗ್ ಅವ್ರನ್ನ ಸಾಯಿಸೋದಿಕ್ಕೆ ಅಂತಂದ್ರೆ ಯಾವ್ದಕ್ಕೆ ಸಾಯಿಸೋದಿಕ್ಕೆ ವಿಶ್ವಾಸದಲ್ಲಿ ಸಾಯಿಸೋದಿಕ್ಕೆ ಜೀವಂತವಾಗಿ ಸಾಯಿಸೋದಿಕ್ಕಲ್ಲ ಅವ್ರಿಗಿದ್ದಂತ ಹಳೆ ನಂಬಿಕೆಗೆ ಸತ್ತು ಹೊಸ ನಂಬಿಕೆಗೆ ಜೀವಂತವಾಗಿರೋ ತಲೆ ಮಾಡೋದಲ್ಲಿ ದೇವ್ರು ಅಲ್ಲಿ ಒಂದು ಅನುಗ್ರಹ ಕೊಟ್ರಂತೆ ಅಲ್ಲ ಇದಕ್ಕೋಸ್ಕರ ದೇವ್ರು ಮಾಡ್ತದ ಅದನ್ನ ಅವ್ರು ಸಿದ್ಧ ಮಾಡ್ತೈತೆ ನೋಡಿ ಅವ್ರ ಸಂಖ್ಯೆ ಹೆಂಗಿತ್ತಂತೆ ಪ್ರಕಟಣೆ 9:15 15ನೇ ವಚನ ದಿವ್ಯಾಸಷ್ಟು ಓದ್ತೀರಾ ಪ್ರಕಟಣೆ 9:16 ಕ್ಷಮಿಸಿ ಪ್ರಕಟಣೆ 9:16 ದಿವ್ಯಾಸಷ್ಟು ಓದ್ತೀರಾ ಕುದುರೆ ದಂಡಿನವರ ಸಂಖ್ಯೆಯು 20 ಕೋಟಿ ಎಂದು ನನಗೆ ಕೇಳಿಸಿತು ಅದರ ಸೊ ಅಲ್ಲಿ ಕುದುರೆಯ ಒಂದು ಸಂಖ್ಯೆ ಒಂದು ಇದು ಎಷ್ಟಿತ್ತಂತೆ ಅದರ ದಂಡಿನ ಒಂದು ಸಂಖ್ಯೆ ಎಷ್ಟಪ್ಪ ಇತ್ತು ಅಂದ್ರೆ 20 ಕೋಟಿ ಅಂತೆ ಏನ್ರೆ ಎಷ್ಟು ಕೋಟಿ 20 ಕ್ರೋಸ್ ಅಂದ್ರೆ ಏನಿದು ಇದೇನೋ ಒಂದು ಒಂದು ನಂಬರ್ ಬಗ್ಗೆ ಹೇಳ್ತಾವ್ರ ಅಂತಂದ್ರೆ ಏನ್ರಿ ಆಕ್ಚುಲಿ ಇಂಗ್ಲಿಷ್ ಅಲ್ಲಿ ಬರ್ತಾರೆ ಏನ್ರಿ 20,000 ಅಂತ ಏನ್ ಮಾಡ್ತಾರೆ ಇಲ್ಲಿ ಅಲ್ಲಿ ಬರ್ತಾರೆ ಅಂದ್ರೆ ಅಂಗ್ರೇನ ಬರ್ತದಂದ್ರೆ ಇಲ್ಲಿ ಸ್ಪೆಸಿಫಿಕ್ ಆಗಿ ಒಂದು ಯುನೀಕ್ ಆಗಿರಂತ ಒಂದು ನಂಬರ್ ಗಳು ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಅದ್ ಬದಲಾಗಿ ಅಲ್ಲಿ ರಿವೋಲ್ಟ್ ಮಾಡಿ ಏನ್ರಿ ಈ ಪೇಪರ್ ಸಿಸ್ಟಮ್ ರಿವೋಲ್ಟ್ ಮಾಡಿ ಹೊರಗಡೆ ಬಂದಂತ ಏನ್ರಿ ಆ ಒಂದು ಏನ್ರಿ ಆ ಪ್ರೊಟೆಸ್ಟೆಂಟ್ ಸಂಖ್ಯೆ ಇದೆ ಹೆಂಗಿದೆ ಗೊತ್ತಾ ದಟ್ ವಾಸ್ ನಾಟ್ ಎ ವೆರಿ ಸ್ಮಾಲ್ ಸ್ಕೇಲ್ ಏನ್ರಿ ಈ ಒಂದು ವಿಕ್ಲಿಫ್ ಕಾಲದಲ್ಲಿ ನಡೀತಲ್ಲ ಮತ್ತೆ ಏರಿಯಾಸ್ ಇದ್ದಂತ ಸ್ವಲ್ಪ ಸ್ಮಾಲ್ ಫಾಲೋವರ್ಸ್ ಆಗ್ಲಿ ಹಂಗಿರ್ಲಿವಂತೆ ಹೆಂಗಿತ್ತಂತೆ ಒಂದು ಮಾಸ್ ಗ್ಯಾದರಿಂಗ್ ಎಷ್ಟಂತೆ ಲೆಕ್ಕ ಹಾಕೊಂಡು ಕಂಪೇರ್ ಮಾಡಿದ್ರೆ ಏನ್ರಿ 20 ಕೋಟಿ ಅದರ 20 ಕೋಟಿ ಏನೈತೆ ನಮ್ ಕರ್ನಾಟಕದಲ್ಲಿ 10 ಕೋಟಿ ಜನ ಅದರ ಏನ್ರಿ ಹಾ ನೋಡ್ಬೇಕಾದ್ರೆ ಏನ್ರಿ 20 ಕೋಟಿ ಜನಸಂಖ್ಯೆ ಅಂತ ಏನಂತಂದ್ರೆ ಪ್ರೊಟೆಸ್ಟೆಂಟ್ ಡಿನಾಮಿನೇಷನ್ಸ್ ಅದರ ಅವ್ರು ರಿವಾರ್ಡ್ ಮಾಡಿ ಅವ್ರೆ ಬಂದಿದ್ದೆ ಅದರ ಆಮೇಲೆ ನೋಡಿ ಇನ್ನೊಂದ್ಸತಿ ಓದಿ ಸರ್ ಅದು 9:16 ವಚನ ಹಂಗೆ ಇನ್ನೊಂದ್ಸತಿ ಓದ ನೋಡಿ ನೋಡಿ ಕುದುರೆ ದಂಡಿನ ಸಂಖ್ಯೆ ಅಂತ ಹೇಳ್ತಾರೆ ಅದ ನೋಡಿ ಆ ಒಂದು ದೊಡ್ಡ ಒಂದು ಗ್ರೂಪ್ ನ ಏನಕ್ಕೆ ಕಂಪೇರ್ ಮಾಡ್ತಾರೆ ಕುದುರೆಯ ದಂಡು ಅಂತ ಹೇಳ್ತಾರೆ ಯಾಕೆ ಕುದುರೆಯ ದಂಡು ಕುದುರೆ ಅದರ ಕುದುರೆ ಏನು ಬೈಬಲ್ ಅಲ್ಲಿ ಕುದುರೆ ಅಂದ್ರೆ ಬೈಬಲ್ ಅಲ್ಲಿ ಏನ್ರಿ ಡಾಕ್ಟ್ರಿನ್ಸ್ ಅದರ ನೋಡಿ ಮಾರ್ಟಿನ್ ಲೂಥರ್ದ ಒಂದು ಡಾಕ್ಟ್ರಿನ್ಸ್ ಅದರ ಅವ್ರ ಮೇಲಿರಂತ ದಂಡು ಅಂತ ಹೇಳ್ತಾರೆ ಜಸ್ಟ್ ನಾಟ್ ಓನ್ಲಿ ಆರ್ಸಸ್ ಕುದುರೆ ಮೇಲೆ ಏನಾಗಿದ್ರೆ ಇವಾಗ ಅಲ್ಲಿ ಕುದುರೆ ಓಡ್ಸೋದು ಕೂಡ ಏನಾಗೋ ನೋಡಿ ನಿಂತಾರೆ ಅವ್ರು ಏನಂತಾರೆ ಅವ್ರ ಗ್ಯಾದರಿಂಗು ಅದರ ಆ ಕುದುರೆ ಡಾಕ್ಟ್ರಿನ್ ಡಾಕ್ಟ್ರಿನ್ ಮೇಲೆ ನಂಬಿಕೆ ಇರಂತ ಒಂದು ಏನಂದ್ರೆ ಪ್ರೊಟೆಸ್ಟೆಂಟ್ಸ್ ಹೆಂಗಿದ್ರಂತೆ ದೊಡ್ಡ ಒಂದು ಗ್ಯಾದರಿಂಗ್ ಆಗಿತ್ತು ಅದು ಸ್ಮಾಲ್ ಗ್ಯಾದರಿಂಗ್ ಆಗಿಲ್ಲ ಯಾಕಂದ್ರೆ ಮಾರ್ಟಿನ್ ಲೂಥರ್ಗೆ ಸಪೋರ್ಟ್ ಬಂದಿದ್ದು ಯಾರಪ್ಪ ಅಂತಂದ್ರೆ ನಾಟ್ ಓನ್ಲಿ ಪ್ರೊಟೆಸ್ಟೆಂಟ್ಸ್ ಜನರಲ್ ಪಬ್ಲಿಕ್ ಕೂಡ ಏನ್ ಮಾಡ್ತಾರೆ ಇಡೀ ಜರ್ಮನಿಯಲ್ಲಿ ಯಾರು ಸಪೋರ್ಟ್ ಕೊಡ್ತಾರೆ ಮಾರ್ಟಿನ್ ಲೂಥರ್ಗೆ ಏನ್ ಮಾಡ್ತಾರೆ ಅವ್ರು ಸಪೋರ್ಟ್ ಕೊಡ್ತಾರೆ ಅವರ ಅದಕ್ಕೇನ್ರಿ ಇದನ್ನ ಅವ್ರನ್ನ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಸಿಗ್ನಿಫೈ ಮಾಡ್ತಾರೆ ಕುದುರೆ ಮಾತ್ರ ಕುದುರೆ ಮೇಲಿರುವಂತ ಸವಾರಿಗಳು ಒಂದು ಯಾರಂತಂದ್ರೆ ಆಲ್ ಪ್ರೊಟೆಸ್ಟೆಂಟ್ ಬಿಲೀವರ್ಸ್ ನೋಡಿ ಒಂದು ಕುದುರೆ ಮೇಲೆ ಕೂತ್ಕೊಂಡ್ರೆ ಕುದುರೆ ಏನ್ ಮಾಡ್ತಾರೆ ನಮ್ಗೆ ಸಲಕೆ ಮಾಡ್ತಾರೆ ಸತ್ಯವೇದ ಬೋಧನೆ ನಂಬಿಕೆ ವಿಶ್ವಾಸ ಅಲ್ಲರ ಬೋಧನೆ ಮೇಲೆ ನಾವು ಯಾವ ನಂಬಿಕೆ ಇಡ್ತಿರೋ ಅದ್ ನಮ್ ಏನ್ ಮಾಡ್ತಾರೆ ಒಂದು ಸ್ಥಳಕ್ಕೆ ಒಂದ್ ಸ್ಥಳಕ್ಕೆ ಇನ್ನೊಂದ್ ಸ್ಥಳಕ್ಕೆ ಏನ್ ಮಾಡ್ತಾರೆ ಅದನ್ನ ಕರ್ಕೊಂಡು ಹೋಗ್ತಾರೆ ನಮ್ಮ ಪ್ರಯಾಣಕ್ಕೆ ಏನ್ ಮಾಡ್ತಾರೆ ಅದು ಹೆಲ್ಪ್ ಮಾಡ್ತಾರೆ ಅದ್ ನೋಡ್ಬೇಕ್ರೆ ಏನ್ರಿ ಕುದುರೆ ಅಂತಂದ್ರೆ ದೇವರ ವಾಕ್ಯ ಅದ ಕುದುರೆ ಮೇಲೆ ಅಂತ ವೀರರು ಸವಾರರು ಅಂತಂದ್ರೆ ಏನಪ್ಪ ಅಂದ್ರೆ ಅದ್ರ ಮೇಲೆ ನಂಬಿಕೆ ಇದಂತ ಏನ್ರಿ ಒಬ್ಬ ವಿಶ್ವಾಸಿ ಅಂತ ಏನ್ ಮಾಡ್ತಾರ ಅದನ್ನ ರೆಪ್ರೆಸೆಂಟ್ ಮಾಡ್ತಾರ ಅವ್ರಿಗೆ ಗೊತ್ತಾದ ಪ್ರಕಟಣೆ 9:17 ವಚನ ಪ್ರಕಟಣೆ 9:17 ವಚನ ದರ್ಶನದಲ್ಲಿ ಕಂಡ ಕುದುರೆಗಳ ಮತ್ತು ಸವಾರರ ವಿವರಣೆ ಹೇಗೆಂದರೆ ಸವಾರರ ಕವಚಗಳ ಬಣ್ಣವು ಬೆಂಕಿ ಹೊಗೆ ಗಂಧಕ ಇವುಗಳ ಬಣ್ಣದ ಹಾಗಿತ್ತು ವೆರಿ ಗುಡ್ ಅಲ್ಲರ ನೋಡಿ ಆ ಒಂದು ಸವಾರರ ಮತ್ತೆ ಕುದುರೆಯ ಒಂದು ವಿವರಣೆ ಏನ್ ಮಾಡ್ತಾರೆ ಇಲ್ಲಿ ಇಲ್ಲಿ ಕೊಟ್ಟು ಹೆಂಗ್ ಕೊಟ್ಟಿದ್ದಾರೆ ಅಂತಂದ್ರೆ ಅದ್ ಹೆಂಗಿತ್ತು ಅಂದ್ರೆ ಗಂಧಕ ಏನ್ರಿ ಕವಚಗಳಿತ್ತಂತೆ ಬೆಂಕಿ ಗಂಧಕ ಏನ್ರಿ ಕವಚಗಳ ತರ ಏನಾಗಿತ್ತಂತೆ ಅದು ಇತ್ತು ಅಂತ ಹೇಳ್ತಾರೆ ಆಮೇಲೆ ಅದ್ ಬಾಯಿಂದ ಏನ್ ಬಂತಂತೆ ಇನ್ನೊಂದ್ಸರಿ ಓದ ಇನ್ನೊಂದ್ಸರಿ ಓದಿದ್ವಿ 17ನೇ ವಚನ ನಾನು ಕಂಡ
ಕುದುರೆಗಳ ಮತ್ತು ಸವಾರರ ವಿವರಣೆ ಹೇಗೆಂದರೆ, ಸವಾರರ ಕವಚಗಳ ಬಣ್ಣವು ಬೆಂಕಿ, ಹೊಗೆ, ಗಂಧಕ ಇವುಗಳ ಬಣ್ಣದ ಹಾಗಿತ್ತು. ನೋಡ್ರ ಹೆಂಗಿತ್ತಂತೆ ಕುದುರೆ ಇದೆಲ್ಲ ಹೆಂಗಿತ್ತ ಲುಕ್ ಅಂತಂದ್ರೆ, ಬೆಂಕಿ ಹೊಗೆ ಗಂಧಕದ ಒಂದು ಅಂದ್ರೆ ಬಣ್ಣದಾಗಿತ್ತು ಅಂತ ಏನ್ ಮಾಡ್ತಾರ ಅಲ್ಲಿ, ನಮ್ಗೆ ಮಾಡ್ತಾರ ಅಲ್ಲಿ ಅಲ್ಲಿ ಕೊಡ್ತಾರೆ ಅಲ್ವರ. ಆಮೇಲೆ ನೋಡಿ ಅದ್ರ ಬಾಯಿಂದ ಏನ್ ಮಾಡ್ತಾರೆ ಸಿಸ್ಟರ್, ಓದಿ ಮುಂದಕ್ಕೆ. ಹಾ, ಕುದುರೆಗಳ ತಲೆಗಳು ಸಿಂಹಗಳ ತಲೆಗಳಂತಿದ್ದವು, ಅವುಗಳ ಬಾಯಿಂದ ಬೆಂಕಿ, ಹೊಗೆ, ಗಂಧಕ ಇವುಗಳು ಹೊರಡುತ್ತಿದ್ದವು. ಬಾಯಿಗಳು ಹೆಂಗಿತ್ತು ಅಂತಂದ್ರೆ, ಸಿಂಹದ ಬಾಯಿಗಳ ತರ ಇತ್ತು, ಅದರ ಒಂದು ಬಾಯಿಂದ ಏನ್ ಮಾಡ್ತಂತೆ ಅಲ್ಲಿ ಅಲ್ಲಿ ಬೆಂಕಿ, ಗಂಧಕ, ಹೊಗೆ ಏನ್ ಮಾಡ್ತಂತೆ ಹೊರಡು ಬಂತು ಅಂತ ಅಂತಾರಲ್ಲ. ಅಂದ್ರೆ ನಾವೇನ್ ನೋಡಿದ್ರೆ ನೋಡಿ, ಸಿಂಬಲ್ಸ್ ಕ್ಲೀನ್ ಆಗಿರೋತೀನಿ ನೋಡಿ. ಪ್ರಕಟಣೆ ಪುಸ್ತಕ ಡಿಕೋಡ್ ಮಾಡ್ಬೇಕಾದ್ರೆ ನಮ್ಗೆ ಕರೆಕ್ಟ್ ಆಗಿ ಸಿಂಬಲ್ ಬೇಕು. ಹೆಂಗೆ ಎಟಿಎಂ ಕೌಂಟರ್ ಅಲ್ಲಿ ದುಡ್ಡು ಎತ್ಕೊಬೇಕಾದ್ರೆ ಕರೆಕ್ಟ್ ಆಗಿ ಪಿನ್ ಹೆಂಗ್ ಬೇಕು ಅದೇ ತರ ನಮ್ಗೆ ಏನ್ ಬೇಕು, ನಮ್ ಬೈಬಲ್ ಪ್ರಕಟಣೆ ಪುಸ್ತಕ ಡಿಕೋಡ್ ಮಾಡ್ಬೇಕು ಕರೆಕ್ಟ್ ಆಗಿ ನಮ್ಗೆ ಏನ್ ಬೇಕು ಕೋಡ್ಗಳು ಬೇಕು. ಕುದುರೆ ಅಂದ್ರೆ ಏನ್ ನೋಡಿದ್ರೆ ಬೋಧನೆ ಅದರ. ಆಮೇಲೆ ಕುದುರೆ ಮೇಲೆ ಇರಂತ ಒಬ್ಬ ಸವಾರರು ಅಂತಂದ್ರೆ ಯಾರು, ಅದ್ರ ಮೇಲೆ ಇರ್ತಂತ ಒಂದು ವಿಶ್ವಾಸಿ. ಇವಾಗ ಅವ್ರ ಏನ್ ಮಾಡಿದ್ರು, ಒಂದ್ ಕವಚ ಕೊಡಿದ್ರಂತೆ ಅದರ. ಕವಚ ಏನು ಬೈಬಲ್ ನಲ್ಲಿ ಅದರ ಓದನ, ಎಫಿಷಿಯನ್ಸ್ ನೋಡಿ, ಎಫೆಸರ್ಗೆ ಬಂದಂತ ಪತ್ರಿಕೆ 6ನೇ ಅಧ್ಯಾಯ ವಚನ 13 ಮತ್ತೆ ವಚನ 14, ವಚನ 13 ಮತ್ತೆ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೂ ಮಾಡಬೇಕಾದದ್ದೆಲ್ಲವನ್ನು ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ. ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಂಡು ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡು ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವ ನೀತಿ ಎಂಬ ವಜ್ರ ಕವಚ ಅಂತ ಹೇಳ್ತಾರೆ. ಅದರ ಏನು ನೀತಿ ಎಂಬಂತ ವಜ್ರಕವಚ, ನೀತಿ, ನ್ಯಾಯ, ಸತ್ಯ ಅದರ ಅಂದ್ರೆ ಆ ವಜ್ರ ಕವಚ ಏನ್ ಮಾಡ್ಕತ್ತ ಅಲ್ಲಿ ಅಲ್ಲಿ ಧರ್ಸ್ಕೊಂಡಿದ್ರಂತಂದ್ರೆ ಏನ್ರಿ, ಸೇತ ನಮ್ನ ಅಟ್ಯಾಕ್ ಮಾಡ್ಬೇಕಾ ನಮ್ಗೆ ಏನ್ ಇರ್ಬೇಕು ಅಂತಂದ್ರೆ ಏನ್ ಇರ್ಬೇಕು, ಈ ಕವಚ ಏನಾಗಿರ್ಬೇಕು ನಮ್ಗೆ ಇರ್ಬೇಕು ಅದರ ಏನಂದ್ರೆ ರೈಟಸ್ನೆಸ್ ಅದರ ಅಂದ್ರೆ ಇವರು ಒಂದು ಒಂದು ಬೋಧನೆಗಳು ಹೆಂಗಪ್ಪ ಇತ್ತು ಅಥವಾ ಇವರು ಒಂದು ಬೋಧನೆ ಮೇಲೆ ಅಂತ ನಂಬಿಕೆ ಹೆಂಗಿತ್ತು ಅಂದ್ರೆ ಏನ್ರಿ, ನೀತಿವಂತವಾಗಿತ್ತು, ಸತ್ಯವಾಗಿ ಏನಾಯ್ತು ಇತ್ತು, ಏನೋ ಒಂದು ನಂಬಬೇಕು ಅಂತ ಮಾಡಕ್ ಹೋಗಿಲ್ಲ, ಯಾರೋ ಒಂದು ಹೇಳೋ ರೈತ ನಂಬಕ್ ಹೋಗ್ತಾ ಇರಲ್ಲ, ಮತ್ತು ಮನಸ್ಪೂರ್ವಕವಾಗಿ ಏನ್ಕಂತ ಅವ್ರ ಫೈತ್ ಅದ್ರ ಮೇಲೆ ಏನಾಗಿತ್ತಂತ ಅದಿತ್ತಂತೆ ಅದ್ರೊಳ. ಆಮೇಲೆ ಇದು ಹೆಂಗಪ್ಪ ಇತ್ತು ಅಂತಂದ್ರೆ ಬೆಂಕಿ ಅಂತ ಹೇಳ್ತಾರೆ. ಇವಾಗ ಬೆಂಕಿ ಅಂದ್ರೇನು, ಬೆಂಕಿದು ಏನ್ ಸ್ಪೆಷಾಲಿಟಿ ಅಂತಂದ್ರೆ, ಎಲ್ಲರೂ ಬೆಂಕಿ ಹಚ್ಕೊಂಡ್ಬಿಟ್ಟಂದ್ರೆ ಅದು ಇಮ್ಮಿಡಿಯೇಟ್ ಆರಿಸ್ಬಿಡ್ಬೇಕು, ಆರ್ಸಿಲ್ಲ ಅಂತ ತಿಳ್ಕೊಡ್ರಿ ಅಂತೀನಿ, ಭಯಂಕರ ಫಾಸ್ಟ್ ಆಗಿ ಏನಾಗ್ಬಿಡ್ತಾ ಎಲ್ಲ ಕಡೆ ಅದು ಅದು ಸ್ಪ್ರೆಡ್ ಆಗ್ಬಿಡ್ತದ ಪೇಪರ್ ಸಿಸ್ಟಮ್ ಇದಾಗಿದ್ದಾರ. ಯಾವಾಗ ಮಾರ್ಟಿನ್ ಲೂಥರ್ 95 theses ಹಾಕಿದ್ರು ಅವಾಗೆ ಮಾರ್ಟಿನ್ ಲೂಥರ್ ಕರೆದು ಮಾತಾಡಿ ಎಲ್ಲ ಇದಾಗಿದ್ರೆ ಪೇಪರ್ಸ್ ಒಂದು ಪಕ್ಷದಲ್ಲಿ ಏನಾಗ್ಬಿಟ್ಟಿದ್ರು ಸಾಲ್ವ್ ಆಗ್ಬಿಟ್ಟಿರೋ ಅಂತ. ಆದ್ರೆ ಏನ್ ಬಿಟ್ಬಿಟ್ರು, ಅಯ್ಯ ಬಿಟ್ಟಾಕ ಪಾಪ ಅವ್ರಿಗೆ ಏನ್ ಗೊತ್ತಿಲ್ಲ ಏನ್ ಹೇಳ್ಬಿಟ್ಟು, ಒಂದ್ ವಾರ ಬಿಟ್ರು ಅಂತೀವಿ, ಒಂದ್ ವಾರದಲ್ಲಿ ಏನಾಗ್ಬಿಟ್ಟು ಇಡೀ ಜರ್ಮನಿ, ಇಡೀ ಜರ್ಮನಿ ಏನ್ರಿ ಒಳ್ಳೆ ಕಾಡ್ಗಿಸ್ತಾರೆ ಅಂತಾರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಟ್ರು ಅಂತೀನಿ. ಆಮೇಲೆ ಏನ್ರಿ ಅಂತ ಹೇಳ್ತಾರೆ ಅಲ್ಲಿ ಜಸಿಂತ್ ಅಂತ ಒಂದ್ ಏನ್ಬಿಟ್ರೆ ಒಂದು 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 ಕರಳ್ತಾರೆ, ಗಂಧಕ ಗಂಧಕ ಅಲ್ಲ ಜಸಿಂತ್ ಅಂತ ಮಾಡ್ತಾರೆ, ಒಂದ್ ವಜ್ಜತಿ ಒಂದ್ ಕಲ್ಲೆಸ್ ಹೇಳ್ತಾರೆ ಅದರ. ಸೊ ಅದೇನಪ್ಪ ಅದ ಅರ್ಥ ಅಂತಂದ್ರೆ ಆ ಒಂದು ಬಣ್ಣ ತುಂಬಾ ಏನ್ರಿ ಫಾಸ್ಟ್ ಕಲರ್ ಅಂದ್ರೆ ತುಂಬಾ ಶಾರ್ಪ್ ಆಗಿರೋದು ಅಂದ್ರ ಏನಂದ್ರೆ ಒಂದು ಡಾರ್ಕ್ ರೆಡ್ ಅಂತ ಹೇಳ್ತಾರೆ, ಬೆಡ್ ರೆಡ್ ತರ ಕಲರ್ ಅಂತ ಹೇಳ್ತಾರೆ. ಅದೇನಂತಂದ್ರೆ ತೀಕ್ಷ್ಣವಾಗಿ ಒಂದು ಹೋಗಂತ ಒಂದು ಕಲರ್. ಅದೇನಪ್ಪ ಅರ್ಥ ಅಂದ್ರೆ ಇವ್ರ ಸತ್ಯ ಹೆಂಗೋಯ್ತು ಅಂದ್ರೆ ಏನ್ರಿ, ಇಟ್ ವಾಸ್ ವೆರಿ ಪ್ರಿಂಟೆಡ್, ವೆರಿ ಶಾರ್ಪ್. ಅಂದ್ರೆ ಜನಗಳ ಮನಸ್ಸಿಗೆ ಏನಂತಂದ್ರೆ ನಾಟಕ ನಾಟಕ ಶುರು ಆಯ್ತು, ಜನಗಳು ಏನ್ ಮಾಡಿದ್ರು ಕೇಳ್ತಾರದನ್ನೆಲ್ಲ ಅಕ್ಸೆಪ್ಟ್ ಮಾಡಕ್ ಏನ್ ಮಾಡಿದ್ರು ಈಸಿಯಾಗೆ ಶುರು ಮಾಡಿದ್ರು. ಆಮೇಲೆ ಬೆಂಕಿ ಗಂಧಕ ಅಂತ ಹೇಳ್ತಾರೆ ಅದರ ಗಂಧಕ ಏನ್ರಿ, ಗಂಧಕ ಅಂತಂದ್ರೆ ಬೈಬಲ್ ಅಲ್ಲಿ ಬೆಂಕಿ ಗಂಧಕಗಳು ಉಳಿಯಂತ ಕೆರೆ ಅದೇ ಎರಡನೇ ಮಾಣ ಅಂತ ಬೈಬಲ್ ಪ್ರಕಟಣೆ ಪುಸ್ತಕ ಅನೇಕ ಸ್ಥಳದಲ್ಲಿ ಓದ್ತಾರೆ. ಪ್ರಕಟಣೆ 20ನೇ ಅಧ್ಯಾಯ 21ನೇ ಅಧ್ಯಾಯ ಅಂದ್ರೆ ಬೆಂಕಿ ಗಂಧಕಗಳು ಉಳಿಯಂತ ಕೆರೆ ಅದರ ಅದ್ರ ಏನಂದ್ರೆ ಇವತ್ತು ಲೇಕ್ ಆಫ್ ಫೈರ್ ಬರ್ನಿಂಗ್ ವಿತ್ ಸಲ್ಫರ್ ಅಂಡ್ ಬ್ರಿಮ್ಸ್ಟೋನ್ ಅಂತ ಹೇಳ್ತಾರೆ. ಏನಕ್ಕೆ ಸಲ್ಫರ್ ಅಂಡ್ ಬ್ರಿಮ್ಸ್ಟೋನ್ ಅಂತ ಹೇಳ್ತಾರೆ ಅಂದ್ರೆ ವರ್ಲ್ಡ್ ಅಲ್ಲಿ ನೋಡ್ಬೇಕ್ರೆ ಭಯಂಕರವಾಗಿ ರ್ಯಾಪಿಡ್ ಆಗಿ ಅಂದ್ರೆ ಅಲ್ಲಿ ಅಲ್ಲಿ ಫಾಸ್ಟ್ ಆಗಿ ಬರ್ನ್ ಆಗಂತ ಒಂದು ಇದು ಯಾವ್ದಪ್ಪ ನೋಡ್ಬೇಕ್ರೆ ಏನ್ರಿ ಸಲ್ಫರ್ ಮತ್ತೆ ಬ್ರಿಮ್ಸ್ಟೋನ್ ಅಂತ ಹೇಳ್ತಾರೆ. ಬಿಡಿ ಮೊನ್ನೆ ಕೂಡ ಏನಾಯ್ತಾರೆ ಬೀರುಟ್ ಅಂತ ಊರಲ್ಲಿ ಏನಾಯ್ತಾ ಎಕ್ಸ್ಪ್ಲೋಷನ್ ಆಯ್ತಾ ಅಮೋನಿಯಂ ನೈಟ್ರೈಟ್ ಅದರ ಏನಿಲ್ಲ ನೋಡಿದ್ರೆ ನೋಡಿದ್ರೆ ವಿಡಿಯೋ ನೋಡಿರ್ತೀನಿ ಏನು ನ್ಯೂಕ್ಲಿಯರ್ ಬಾಂಬ್ ಈಕ್ವಲ್ ಆಗಿರುತ್ತೆ ಅವ್ರ ಏನ್ರಿ ಎಕ್ಸ್ಪ್ಲೋಷನ್ ಅಂದ್ರೆ 10 kilometers ರೇಡಿಯಸ್ ಅಲ್ಲಿ ಏನಿದೆ ಎಲ್ಲ ಚಿಂದಿ ಚಿಂದಿ ಎಲ್ಲ ಮಾಡ್ತೀನಿ ಎಲ್ಲ ಫುಲ್ ಟೋಟಲಿ ಬಂದ್ ಏನ್ರಿ ಗ್ಲಾಸ್ ಗಳಲ್ಲಿ ಒಂದು ಇಲ್ಲ ಮನೆ ಎಲ್ಲ ಶಾರ್ಟರ್ ಟೋಟಲಿ ಏನೋ ಸಿಮೆಂಟ್ ಅಲ್ಲಿ ಗಂಡ ಗಟ್ಟಿ ಮುಟ್ಟ ಕಟ್ಟಿದ್ ಮಾತ್ರ ಆತರ ಏನೋ ಒಂದು ಮಾರ್ಟಿನ್ ಲೂಥರ್ದು ಎಫೆಕ್ಟ್ ಹೆಂಗಿತ್ತಪ್ಪ ಅಂತಂದ್ರೆ ಇಟ್ ವಾಸ್ ಕಾಸಿಂಗ್ ಅಟರ್ ಡಿಸ್ಟ್ರಕ್ಷನ್ ಇನ್ ಎಂಟೈರ್ ಜರ್ಮನಿ. ಏನ್ರಿ ಆಯ್ತು ಅಂದ್ರೆ ಜರ್ಮನಿಯಲ್ಲಿ ಎಲ್ಲಾ ಪೇಪರ್ ಸಿಸ್ಟಮ್ಗಳು ಒಡಕಿ ಶುರು ಮಾಡ್ಬಿಟ್ರು. ಏನ್ರಿ ಈ ತರ ಲೈಫ್ ಅಲ್ಲಿ ಯಾರು ನೆನ್ಸಿರ್ಲಿ ಅಂತೀನಿ ಒಡ್ದ ಏನ್ ಮಾಡ್ಬಿಟ್ರಲ್ಲ ಎಲ್ಲ ಚೂರ್ ಚೂರ್ ಮಾಡಕ್ಬಿಟ್ರು ಅಂತ ಹೇಳ್ತಾರೆ. ಆಮೇಲೆ ಅದರ ತಲೆ ಹೆಂಗಿತ್ತು ಅಂತ ಹೇಳ್ತಾರೆ, ಆ ಕುದುರೆಯ ತಲೆ ನೋಡ್ರಿ, ಕುದುರೆಯ ತಲೆ ಹೆಂಗಿತ್ತು ಅಂತ ಹೇಳ್ತಾರೆ ಸಿಂಹದ ಹಾಗೆ ಇತ್ತು ಅಂತ ಹೇಳ್ತಾರೆ. ಏನದು ಸಿಂಹ ಅಂದ್ರೆ, ಸಿಂಹ ಅಂದ್ರೆ ಇಲ್ರಿ
ಸಿಂಹದ ತರ ಇರೋದು ಏನೋ ಅರ್ಥ ಬೈಬಲಲ್ಲಿ. ಸೌಲು ಮತ್ತೆ ಜೋನಾಥನ್ ಹೆಂಗಿದ್ರಂತೆ ಬೈಬಲ್ ಓದಿದ್ರ? ಸೌಲು ಮತ್ತೆ ಜೋನಾಥನ್ ಹೆಂಗಿದ್ರು? ಸೌಲು ಮತ್ತೆ ಜೋನಾಥನ್ ಹೆಂಗಿದ್ರು? ಅವ್ನ್ ಸತ್ತೋಗಿರೋ ನ್ಯೂಸ್ ನ ದಾವಿದ್ ತಗೊಂಡ್ಬರ್ತಾರೆ. ಒಬ್ಬ ವ್ಯಕ್ತಿ ತರ್ತಾನೆ, ದಾವಿದ್ ಬಿಡದ ದಾವಿದ್ ಬಾಡ್ ಕೊಟ್ಬಿಡ್ತಾರೆ, ಶತ್ರು ಸತ್ತೋಗ್ಬಿಟ್ಟನೆ, ನೆಕ್ಸ್ಟ್ ದಾವಿದ್ ಹಿಂಗ್ ಆಗ್ತಾನೆ ಅಂತ ದಾವಿದ್ ಸಂತೋಷ ಆಗ್ಬಿಡ್ತಾನ. ನನ್ನ ಏನ್ರೆ ಫೇವ್ರೇಟ್ ಆಗಿರುತ್ತೆ ಸೌದ್ ಮತ್ತೆ ಜೋನಾಥನ್ ಸತ್ತಿರೋ ನ್ಯೂಸ್ ನನ್ ಬಂದು ಹೇಳ್ತಾ ಫಸ್ಟ್ ಒಂದು ಸೀಸನ್ ನೇಣಕ್ ಹಾಕಂತಾರೆ. ಅವ್ನ ನೇಣಕ್ ಕೊಡ್ತಾನೆ ಅದ್ರ. ಆಮೇಲೆ ದೇವರ್ ಲೈಕ್ ಲಯನ್, ಆಮೇಲೆ ದೇವರ್ ಲೈಕ್ ಈಗಲ್ ಅಂತ ಏನ್ ಮಾಡ್ತಾನೆ ಅಲ್ಲಿ ದಾವಿದ್ ಹೇಳ್ತಾನೆ. ಅಷ್ಟೊಂದು ಫಾಸ್ಟ್ ಆಗಿ ಅಷ್ಟೊಂದು ಬೋಲ್ಡ್ ಆಗಿ ಏನಾಗಿರುತ್ತೆ ಸೌಲು ಮತ್ತೆ ಜೋನಾಥನ್ ಇದ್ರಂತೆ ಅದರ. ಹಾಗೆ ದಾವಿದಿನ ಜೊತೆಗಿರಂತ ಸೈನಿಕರೆಲ್ಲ ಹೆಂಗಿದ್ರು ಗೊತ್ತಾ? ಎಲ್ಲ ಸಿಂಹದ ತರ ಇದ್ರಂತೆ. ಓದಿತೀನಿ ಒಂದನೇ ಪೂರ್ವಕಲ ವೃತ್ತಾಂತ 12ನೇ ಅಧ್ಯಾಯ 8ನೇ ವಚನ. ಒಂದನೇ ಪೂರ್ವಕಲ ವೃತ್ತಾಂತ 12ನೇ ಅಧ್ಯಾಯ 8ನೇ ವಚನ. ಯೋಗೇಶ್ ಬ್ರದರ್ ಓದ್ತೀರಾ? ಯೋಗೇಶ್ ಬ್ರದರ್ ಔಟ್ ಸೈಡ್ ಇದೀನಿ, ಸ್ವಲ್ಪ ಬೈಬಲ್ ಇಲ್ಲ. ಸರಿ, ಓಕೆ. ಅನುಸಿಷ್ಟು ಓದಕ್ಕಂತದ? ಓದ್ತೇನೆ. ರಣವೀರರು, ಯುದ್ಧ ನಿಪುಣರು, ಗುರಾಣಿ ಭರ್ಜಿಗಳಲ್ಲಿ ಪ್ರವೀಣರು, ಸಿಂಹ ಮುಖರು, ಬೆಟ್ಟದ ಜಿಂಕೆಯಂತೆ ಪಾದತ್ವರಿತರು ಆಗಿದ್ದು, ದಾವಿದನು ಅರಣ್ಯ ದುರ್ಗದಲ್ಲಿದ್ದಾಗ ಅವನನ್ನು ಕೂಡಿಕೊಂಡ ಖಾದ್ಯರ ಮುಖ್ಯಸ್ಥನು. ಹೆಂಗಿದ್ರಂತೆ? ಹೆಂಗಿದ್ರಂತಪ್ಪ ಕಾಲುಗಳು ಜಿಂಕೆಗಳ ತರ ಫಾಸ್ಟ್ ಆಗಿ ಮಾಡೋದಂತೆ. ಅಂದ್ರೆ ಸಿಂಹಗಳ ತರ ವೆರಿ ಬೋಲ್ಡ್. ಅದೇ ತರ ಮಾರ್ಟಿನ್ ಲೂಥರ್ ಮಾತ್ರ ಡಾಕ್ಟರ್ಸ್ ಗಳೆಲ್ಲ ಹೆಂಗಿದ್ ಗೊತ್ತಾ? ಎಲ್ಲ ಹೇಳ್ಬೇಕಾದ್ರೆ ಇಟ್ ವಾಸ್ ವೆರಿ ಬೋಲ್ಡ್, ವೆರಿ ಬೋಲ್ಡ್ ಅಂಡ್ ವೆರಿ ಟಾರ್ಗೆಟಿಂಗ್ ಡೈರೆಕ್ಟ್ ಟು ದ ಏನ್ರಿ ದ ಪೇಪರ್ಸಿ ಸಿಸ್ಟಮ್. ಅದರ ಮಾರ್ಟಿನ್ ಲೂಥರ್ ಯಾರಿಗೂ ಎದುರ್ಲಿಲ್ಲ ರೀ, ಈ ತರ ಡೈರೆಕ್ಟ್ ಆಗಿ ಬರೋದ್ರಿಂದ ಮಾರ್ಟಿನ್ ಲೂಥರ್ ಪರ್ಪಸಿ ಪೋಪ್ ಇಸ್ ದ ಗ್ರೇಟ್ ಆಂಟಿಗ್ರೇಷನ್ ಅಂತ ಹೇಳ್ಬಿಟ್ಟು ಅವ್ರು ಪಬ್ಲಿಷ್ ಮಾಡಿದ ಬೈಬಲಲ್ಲಿ ಪ್ರಿಫರೆನ್ಸ್ ಅಲ್ಲೇ ಹಾಕ್ಬಿಟ್ರು. ದಯವಿಟ್ಟು ಬೈಬಲ್ ತೆಗೆದ ತಕ್ಷಣ ಫಸ್ಟ್ ಟೈಮ್ ನಿಮ್ ಕಣ್ ಕಾಣಿಸ್ತದೆ ಅದೇ ನೋಡ್ಕೊಂಡ್ಬಿಟ್ರಿ ಅಂತ ಅಂತಾರೆ. ಅಷ್ಟೊಂದು ಬೋಲ್ಡ್ ಆಗಿ ಮಾಡಿದ್ರು ಅದೇ ಹೇಳೋದು. ಅದಕ್ಕೆ ತಲೆ ಹೆಂಗಿತ್ತು ಸಿಂಹದ ಹಾಗೆ ಇತ್ತು ಅಂತ ಹೇಳ್ತಾರೆ ಬೈಬಲ್ ಹೇಳ್ತಾರೆ. ಪವರ್ ದೇವರಿಗಂತ 4 ಗುಣಲಕ್ಷಣಗಳಿಗೆ ನಾವು ಸಿಂಹ ಏನ್ ಹೇಳ್ತಾರೆ ಪವರ್ ಅಂತಾರೆ. ವೆರಿ ಪವರ್ಫುಲ್ ಡಾಕ್ಟ್ರಿನ್ಸ್, ವೆರಿ ಬೋಲ್ಡ್ ಡಾಕ್ಟ್ರಿನ್ಸ್ ಅಂದ್ರ. ನೆಕ್ಸ್ಟ್ ಏನಪ್ಪ ಇದೆ ಅಂದ್ರೆ ಅದ್ರ ಬಾಯಿನಲ್ಲಿ ಏನ್ ಬಂತಂತೆ ಇಂಥ ಸಿಂಹದ ಒಂದು ಬೋಧನೆಗಳಿಂದ ಏನಪ್ಪ ಬಂತು ಅಂದ್ರೆ ಬೆಂಕಿ ಮತ್ತೆ ಏನ್ರಿ ಅದರ ಹೊಗೆ. ಹೊಗೆಯನ್ನು ಏನ್ ಮಾಡ್ತಾರೆ ಸಾಮಾನ್ಯ ಹೊಗೆಗೆ ತುಂಬಿಕೊಂಡ್ಬಿಡ್ತಾರೆ, ನಮ್ ಕಣ್ಣೇನಾಗಲ್ಲ ನಮ್ಗೆ, ನಿಮ್ಗೆ ಸ್ಪಷ್ಟವಾಗಿ ಕಾಣಿಸಲ್ಲ ಅಲ್ವರ. ಸೊ ಅದಕ್ಕೆ ನೋಡ್ಬೇಕಾದ್ರೆ ನಾವೆಲ್ಲೆಲ್ಲೋ ಏನ್ ಮಾಡ್ತೀವಿ ಹೋಗೋದಿಕ್ಕೆ ಶುರು ಮಾಡ್ತೀವಿ. ಅದಕ್ಕೆ ನೋಡ್ಬೇಕಾದ್ರೆ ಮಾರ್ಟಿನ್ ಲೂಥರ್ ಯಾವಾಗ ಸತ್ಯಗಳು ಹೇಳಕ್ ಶುರು ಮಾಡಿದ್ರು ಜನಗಳಿಗೆ ಹೆಂಗಿತ್ತು ಅಂದ್ರೆ ಟೋಟಲ್ ಕನ್ಫ್ಯೂಸಿಂಗ್. ಯಾಕಂದ್ರೆ ಇಷ್ಟ ನಮ್ಕೊಂಡ್ ಬಂದಿರೋದಕ್ಕೂ ಮಾರ್ಟಿನ್ ಲೂಥರ್ ಕೇಳೋದಕ್ಕೆ ಹೆಂಗಿದೆ ಇವಾಗ ಟೋಟಲ್ಗೆ ಟೋಟಲ್ ಅಜಗಜಾಂತರ ವ್ಯತ್ಯಾಸ ನೋಡ್ರಿ. ಅದ್ರ ಅದೇ ನೋಡ್ಬೇಕಾದ್ರೆ ಅವ್ರ ಡಾಕ್ಟ್ರಿನ್ಸ್ ಗಳು ಹೆಂಗಿತ್ತಂತೆ ಈ ತರ ಇತ್ತಂತೆ. ಅದಕ್ಕೆ ನೋಡ್ಬೇಕಾದ್ರೆ ಇದನ್ನ ಪೇಪರ್ಸಿ ಸಿಸ್ಟಮ್ ಕೂಡ ಎದುರಿಸಕ್ ಸಾಧ್ಯನೇ ಆಗ್ಲಿ ಅಂತಾರೆ. ಅದಕ್ಕೆ ಹೇಳ್ತಾರೆ ಅಂತಂದ್ರೆ ನೋಡ್ರಿ, ಫಸ್ಟ್ ಪೇಪರ್ಸ್ ಇದನ್ನ ಎದುರಿಸಕ್ಕೆ ಭಯಂಕರ ಟ್ರೈ ಮಾಡ್ತು, ಆದ್ರೆ ಯಾವಾಗ ಇದನ್ನ ಎದುರ್ಸಕ್ ಆಗಿಲ್ವೋ ಅವ್ರ ಬ್ರೆಸ್ಟ್ ಪ್ಲೇಟ್ಗಳು ಹೆಂಗಿತ್ತಂತೆ ಅದರ ಏನ್ರಿ ಕವಚಗಳು ಅದರ ಏನು ಸ್ಟ್ರಾಂಗ್ ಆಗಿರೋದ್ರಿಂದ ವಿಶ್ವಾಸ ನಂಬಿಕೆ ಏನಂದ್ರೆ ದೃಢವಾಗಿರೋದ್ರಿಂದ ಪೇಪರ್ಸಿನೇ ಹಿಂದೆ ಕೊಟ್ಟಾಯ್ತು ಹೊರತು ಈ ಪ್ರೊಟೆಸ್ಟೆಂಟ್ ಒಂದು ರಿವೋಲ್ಟ್ ಏನಿದೆಯೋ ಅದು ಹಿಂದಕ್ಕೆ ಹೋಗಿ ಆವತ್ತು ಶುರು ಆಗಿದ್ದು ಇವತ್ತೇನಾಗಿದೆ ಕೆಲಸ ಕಂಟಿನ್ಯೂ ಆಗ್ತಾ ಇರ್ಬೋದು. ಅದಕ್ಕೆ ನೋಡ್ಬೇಕಾದ್ರೆ ನಾವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು. ಇಲ್ಲೇನಪ್ಪ ನಾವು ಅಬ್ಸರ್ವ್ ಮಾಡೋದು ಅಂದ್ರೆ ಕಳೆದ ಸತಿ ನಾವು ಏನ್ ಮಾಡಿದ್ರೆ ಈ 5ನೇ ತುತ್ತರಿ ಊದ್ತಾ ಇರ್ಬೇಕಾದ್ರೆ ನಾವೇನ್ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಜಾನ್ ವಿಕ್ಲಿಫ್ ಅವ್ರದ್ದು ಡಾಕ್ಟರ್ಗಳು ಹೆಂಗಿದೆ ಅಂತ ನೋಡಿದ್ರಿ. ಅದ್ ಹೆಂಗಪ್ಪ ಇತ್ತು ಅಂತಂದ್ರೆ ಹೆಂಗಿತ್ತು ಅಂತ ನೋಡ್ತೀನಿ ಅಂತಂದ್ರೆ ಏನ್ರಿ ಅದು ಏನ್ರಿ ಈ ಸ್ಕಾರ್ಪಿಯನ್ ತರ ಏನಾಗಿತ್ತಂತೆ ಅಲ್ಲಿ ಇತ್ತು ಅಂತ ನೋಡ್ತಿದ್ರ ಸರ್. ನೋಡ್ಬೇಕ್ರೆ ಅಲ್ಲಿಗೆ ಚಿನ್ನದ ಕ್ರೀಟ ಮುಕ್ಕುಟಗಳಿತ್ತು ಅಂತ ನೋಡ್ತೀರಿ. ಅಂದ್ರೆ ಜಾನ್ ವಿಕ್ಲಿಫ್ ಸ್ಟೂಡೆಂಟ್ಸ್ ಅಂದ್ರೆ ದ ಫಾಲೋವರ್ಸ್ ದ ಬಿಲೀವರ್ಸ್ ದೇವರ್ ಆಲ್ ಸಿನ್ಸಿಯರ್ಲಿ ಕಾನ್ಸಿಕ್ರೇಟೆಡ್ ಟು ದ ಲಾರ್ಡ್ ದೇವ್ರಿಗೋಸ್ಕರ ಅಂತ ಡೆಡಿಕೇಟ್ ಆಗಿರೋಂಥವ್ರು ಇದ್ರು. ಅವ್ರು ಮಾತ್ರ ಏನಾದ್ರೆ ಜಾನ್ ವಿಕ್ಲಿಫ್ ಜೊತೆ ಏನಾದ್ರು ಬಂದ್ರು ಅದಕ್ಕೆ ಮಿಡಿತೆಗಳ ತರ ಇದ್ದಂತ ನೋಡ್ತೀರಿ ಅದರ ಮಿಡಿತೆಗಳಂದ್ರೆ ಲೋಕಸ್ಟಸ್ ಒಂದು ಗ್ರೂಪ್ ಇತ್ತು ಅಷ್ಟೇ ಅದರ. ಆದ್ರೆ ಮಾರ್ಟಿನ್ ಲೂಥರ್ ಗ್ರೂಪ್ ಹೆಂಗಿತ್ತಂತೆ 20 ಕೋಟಿ ಅದಕ್ಕಿಂತ ಗ್ರೇಟ್ ನಂಬರ್ ಏನ್ರಿ ಪ್ರೊಟೆಸ್ಟೆಂಟ್ಸ್ ಡಿನಾಮಿನೇಷನ್ ಏನಾಗ್ಬಿಡ್ತಾರೆ ಇಟ್ ಇಸ್ ವೆರಿ ಏನ್ ಹ್ಯೂಜ್ ಗ್ಯಾದರಿಂಗ್ ಅದರ. ಹೆಂಗಪ್ಪ ಹ್ಯೂಜ್ ಗ್ಯಾದರಿಂಗ್ ಇತ್ತು ಅಂತಂದ್ರೆ ಅವ್ರಿಗೂ ಇವ್ರಿಗೆ ಡಿಫ್ರೆನ್ಸ್ ದೇವರ್ ಕಾನ್ಸಿಕ್ರೇಟೆಡ್ ಬಟ್ ಹಿಯರ್ ನಾಟ್ ಎವ್ರಿಬಡಿ ವಾಸ್ ಕಾನ್ಸಿಕ್ರೇಟೆಡ್. ಎಲ್ಲರೂ ದೇವ್ರಿಗೆ ಮಾಡಿದ ಒಡಂಬಿಕೆ ಮಾಡಿ ದೇವ್ರಿಗೋಸ್ಕರ ಬರ್ತಕ್ಕ ಬರಲ್ಲ ಇದೇ ಚಾನ್ಸ್ ನಮ್ಗೆ ಒಂದು ಅವಕಾಶ ಸಿಗ್ತಲ್ಲ ರಾಜ್ಯಗಳು ಸಪೋರ್ಟ್ ಕೊಟ್ಟರೆ ಸಪೋರ್ಟ್ ಕೊಟ್ಟರೆ ವಿಶ್ವಾಸ ಇದೆ ಅಂತ ಅಂತಲ್ಲ ಮಾರ್ಟಿನ್ ಟೀಚಿಂಗ್ ವಿಶ್ವಾಸ ಇದೆ ಅಂತ ಮಾರ್ಟಿನ್ ಲೂಥರ್ ಇಷ್ಟೊಂದು ಬೋಲ್ಡ್ ಆಗಿ ಮಾತಾಡ್ದಲ್ಲ ಇವ್ರು ಸಪೋರ್ಟ್ ಕೊಟ್ರೆ ನಮ್ಗೆ ಬಿಡುಗಡೆ ಸಿಗ್ತಾರೆ ನಾವು ಸಪೋರ್ಟ್ ಆಗಿ ಏನಬಹುದು ರಾಜಾಧಿಕಾರ. ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಅವರು ಒಂದು ಡಾಕ್ಟ್ರಿನ್ಸ್ಗೂ ಇವ್ರ ಡಾಕ್ಟ್ರಿನ್ಸ್ಗೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ. ಅದೇ ನೋಡ್ಬೇಕಾದ್ರೆ ಏನ್ರಿ ಅವರ ಒಂದು ಬಾಯಿನಲ್ಲಿ ಏನ್ ಬಂದಂತೆ ಓದೋಣ ಪ್ರಕಟಣೆ 9ನೇ ಅಧ್ಯಾಯ 18ನೇ ವಚನ.
ಅವುಗಳ ಬಾಯಿಂದ ಹೊರಟ ಆ ಬೆಂಕಿ ಹೊಗೆ ಗಂಧಕ ಎಂಬ ಮೂರು ಉಪದ್ರವಗಳಿಂದ ಮನುಷ್ಯರಲ್ಲಿ ಮೂರನೆಯ ಭಾಗವು ಹತವಾಯಿತು. ಏನಪ್ಪ ಅಂದ್ರೆ ಅವ್ರ ಬಾಯಿನಲ್ಲಿ ಬಂದಿರಂತ ಬೆಂಕಿ ಗಂಧಕದಿಂದ ಅಂದ್ರೆ ಭೂಮಿಯಲ್ಲಿರಂತ ಮೂರ್ದನ ಒಂದು ಭಾಗ ಏನಂತಲೇ ಹತವಾಯ್ತು ಅಂತ ಹೇಳ್ತಾರೆ. ಅವ್ರ ಅರ್ಥ ನೋಡಿದ್ರೆ ಯಾರಪ್ಪ ಹತರಾದ್ರು ಅಂತಂದ್ರೆ ಏನ್ರೇ ರೋಮನ್ ಕ್ಯಾಥಲಿಕ್ ವಿಶ್ವಾಸಕ್ಕೆ ಏನ್ರಿ ಅನೇಕ ಜನಗಳೇನಾದ್ರು ಹತರ ಆದ್ರು. ನೆಕ್ಸ್ಟ್ ಏನಪ್ಪ ಫಾರ್ಮ್ ಆಯ್ತು ಅಂತ ನೋಡ್ತಿದ್ರೆ ದ ಪ್ರೊಟೆಸ್ಟೆಂಟ್ ಡಿನಾಮಿನೇಷನ್ ಆಯ್ತಲ್ಲಿ ಅಲ್ಲೇ ಅಲ್ಲೇ ಅಂತಾರೆ ರಿವೋಲ್ಟ್ ಪ್ರೊಟೆಸ್ಟೆಂಟ್ಸ್ ಹೊಡೆ ಬರಕ್ಕೆ ಆಯ್ತಂತಲ್ಲಿ ಅಲ್ಲೇ ಶುರು ಆಯ್ತು ಅಂತ ನೋಡ್ತಾರೆ. ಅದ್ ನೋಡ್ತೀರಿ ಪ್ರಕಟಣೆ 9ನೇ ಅಧ್ಯಾಯ ಪ್ರಕಟಣೆ 9ನೇ ಅಧ್ಯಾಯದಲ್ಲಿ ನಾವೇನ್ ಮಾಡೋಣ ಹಂಗೆ ನಾವು 19ನೇ ವಚನ ಓದೋಣ. ಪ್ರಕಟಣೆ 9:19 ಆ ಕುದುರೆಗಳ ಸಾಮರ್ಥ್ಯವು ಅವುಗಳ ಬಾಯಲ್ಲಿಯೂ ಬಾಲಗಳಲ್ಲಿಯೂ ಇತ್ತು. ಅವುಗಳ ಬಾಲಗಳು ತಲೆಗಳುಳ್ಳವುಗಳಾಗಿ ಸರ್ಪಗಳ ಹಾಗೆ ಇದ್ದವು. ಓಕೆ ಸರಿ ನೋಡಿ ಇಲ್ಲಿ ಇನ್ನೊಂದು ವಿವರಣೆ ಕೊಡ್ತಾರೆ, ಫರ್ದರ್ ಇನ್ನೊಂದು ವಿವರಣೆ ಕೊಡ್ತಾರೆ. ತಲೆ ಬಗ್ಗೆ ಕೊಡ್ತಾರೆ, ಬಾಲ ಬಗ್ಗೆ ಕೊಡ್ತಾರೆ. ತಲೆ ಸಿಂಹದ ಹಾಗೆ ಇತ್ತು ಅಂತ ಹೇಳ್ತಾರೆ ಕರೆಕ್ಟಾ, ಅದ್ರ ಬಾಯಿಂದ ಬೆಂಕಿ ಗಂಧಕಗಳು ಮತ್ತೆ ಹೊಗೆ ಬಂತು ಅಂತ ಹೇಳ್ತಾರೆ. ಆದ್ರೆ ಬಾಲ ಹೆಂಗಪ್ಪ ಇದೆ ಅಂತ ನೋಡ್ತೀನಿ ಅಂತಂದ್ರೆ ಹೆಂಗಿತ್ತಂತ ಓದ್ಬೇಕ್ರೆ ಸರ್ಪದ ಹಾಗೆ. ಇವು ಏನ್ ಮಾಡ್ತೈತೆ, ಇವು ಸಮರ್ಥ ಇರ್ತದೆ, ಕೆಡಕಟ್ ಕೊಡ್ತಾ ಇರ್ತಾನೆ, ಹಿಂಸೆ ಕೊಡ್ತಾ ಇತ್ತು ಅಂತ ಹೇಳ್ತಾರೆ. ಇವ್ರಿಂದ ದೀಸ್ ವೇರ್ ಹರ್ಟಿಂಗ್ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ರೆವಲ್ಯೂಷನ್, ಈ ಒಂದು ಏನಿದೆಯೋ, ಈ ಒಂದು ಪ್ರೊಟೆಸ್ಟೆಂಟ್ ರೆವಲ್ಯೂಷನ್ ಫಸ್ಟ್ ಆರಂಭ ಆಗ್ಬೇಕಾದ್ರೆ ಚೆನ್ನಾಗಿತ್ತು. ತಲೆ ಆರಂಭ ಮೊದಲು ಚೆನ್ನಾಗಿತ್ತು, ಅದರ ಸಿಂಹದ ಹಾಗೆ ಇತ್ತು, ಗೋಲ್ಡ್ ಆಗಿತ್ತು, ಎಫೆಕ್ಟಿವ್ ಆಗಿತ್ತು. ಅದರ ಏನ್ ತಲೆ ಎಷ್ಟಿದೆ, ತಲೆಗೆ ಒಂದೇ ತಲೆ ಅದರ. ಆದ್ರೆ ಹೋಯ್ತಾ ಹೋಯ್ತಾ ಏನಾಯ್ತು, ಮಾರ್ಟಿನ್ ಲೂಥರ್ ಯಾವಾಗ ಸತ್ತೋದ್ರ ಏನ್ ಇದೆ, ಅವಾಗ ಅವ್ರ ಜೊತೆಗಿರೋರೆಲ್ಲ ಮೇನ್ ಆಗಿರೋಲ್ಲ ಸತ್ತೋದ್ರ. ಈ ಹೊರಡೆ ಬಂದಂತ ಪ್ರೊಟೆಸ್ಟೆಂಟ್ಸ್ ಏನಾದ್ರು ಬರ್ತಾ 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 ಏನಾಯ್ತು, ಬಾಲಗಳ ತರ ಆಗೋದ್ರು. ಬಾಲಗಳೇನೇನು ಬಾಲಗಳೇನ್ರೆ, ಬಾಲಗಳ ತರ ಬಿಟ್ರೆ ಏನರ್ಥ, ಸರ್ಪ ಸರ್ಪತ್ತರ ಬಾಲಗಳು. ಸರ್ಪನ ಬೈಬಲ್ ಯಾರು ಹೇಳ್ತಿದ್ದವ, ಸೈತಾನ್ ಸೈತಾನ್ ಅದರ. ಅದೇನಾಗ್ಬಿಡ್ತು ಅಂದ್ರೆ ಇವಾಗ ಕುದುರೆಗೆ ಬಾಲ ಆಯ್ತಾ ಹೊಡಿತೀನಿ, ಕುದುರೆ ಬಾಲಲ್ಲಿ ಕೂದ್ಲು ಎಷ್ಟಿರ್ತದೆ, ಒಂದೇ ಕೂದ್ಲು ಇರ್ತದ, ಹಲವಾರು ಕೂದ್ಲು ಇಟ್ಕೊಡ್ತೀನಿ. ಇದನ್ನಬಿಡ್ತು ಪ್ರೊಟೆಸ್ಟೆನ್ಸ್ ಎಲ್ಲ ಡಿನಾಮಿನೇಷನ್ ಆಗ್ಬಿಟ್ರೆ ನೋಡ್ತೀನಿ ಏನ್ರಿ ಮಾರ್ಟಿನ್ ಲೂಥರ್ ಡಿನಾಮಿನೇಷನ್ ಮಾಡಿದ್ರ. ಏನಪ್ಪ ಹೇಳಿದ್ರು, ಸ್ಟ್ರಾಂಗ್ ಆಗಿ ರಿವೋಲ್ಟ್ ಮಾಡಿ ಹೊರಗಡೆ ಬಂದ್ರು. ಏನಾಗ್ಬಿಟ್ರು ಮಾರ್ಟಿನ್ ಲೂಥರ್ ಫಾಲೋವರ್ಸ್ ಎಲ್ಲ ಉಂಟು ಲೂಥರನ್ ಚರ್ಚ್ ಅಂತ ಮಾಡ್ತಾರೆ. ಅವ್ರ ಜೊತೆಗಿದ್ದಂತ ಕ್ಯಾಲ್ವಿನ್, ಜಾನ್ ಕ್ಯಾಲ್ವಿನ್ ಅವ್ರೇನ್ ಮಾಡಿದ್ರು, ಕ್ಯಾಲ್ವಿನಿ ಎಷ್ಟು ಅಂತ ಮಾಡ್ಕೊಂಡ್ಬಿಟ್ರು. ಆಮೇಲೆ ಬ್ಯಾಪ್ಟಿಸ್ಟ್ ಅವ್ರು ಏನ್ ಮಾಡಿದ್ರು, ನಮ್ದೇ ಸಪರೇಟ್ ಅಂದ್ಬಿಟ್ಟು ಬ್ಯಾಪ್ಟಿಸ್ಟ್ ಮಾಡ್ಕೊಂಡ್ಬಿಟ್ರ. ಆಮೇಲೆ ಮೆಥಡಿಸ್ಟ್ ಏನ್ ಮಾಡಿದ್ರು, ನಮ್ದೇ ಸಪರೇಟ್ ಮೆಥಡಾಲಜಿ ಇದೆ, ನಮ್ದೇ ಸಪರೇಟ್ ಮೆಥಡ್ ಇದೆ ಅಂತ ಮೆಥಡಿಸ್ಟ್ ಮಾಡ್ಕೊಂಡ್ರು. ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಮಾಡ್ಕೊಂಡ್ರು. ಈ ತರ 750 ಡಿನಾಮಿನೇಷನ್ ಮಾಡ್ಕೊಂಡ್ಬಿಟ್ರೆ ನೋಡ್ರಿ. ಸರಿ 700 ಡಿನಾಮಿನೇಷನ್ ಅಲ್ಲಿ ಏನಪ್ಪ ಇದೆ ಅಂತಂದ್ರೆ ಎಲ್ಲ ಸರ್ಪಗಳು. ಏನ್ ಸಿಂಹಾನ ಇಲ್ಲ ಓಟಾಯ್ತು, ಬೋಲ್ಡ್ ಆಗಿ ಮಾತಾಡೋದು ಓಟಾಯ್ತು, ಏನೂ ಇಲ್ಲ, ಎಲ್ಲ ಇಲ್ಲದ ಏನೈತೆ ಬರೀ ಸರ್ಪ. ಏನ್ರಿ ಯಾವ ತರ ಇದೆ ಸರ್ಪ, ಸರ್ಪ ಹೆಂಗಿದೆ, ಏನ್ ಸಾಫ್ಟ್ ಆಗಿದೆ ಅಂತೀನಿ ಅಲ್ಲ ಬೈಬಲ್ ಹೇಳ್ತಾರಲ್ಲ, ಸರ್ಪವು ಹೆಂಗಿತ್ತಂತೆ, ಎಲ್ಲಾ ತುಂಬಾ ಯುಕ್ತಿ, ತುಂಬಾ ಯುಕ್ತಿ ಉಳ್ಳದಾಗಿತ್ತು, ತುಂಬಾ ಕ್ಲೇವರ್, ತುಂಬಾ ಸಟಲ್. ಅದಕ್ಕೆ ನೋಡ್ರಿ ಇದ್ರಿ, ಒಂದು ಪಕ್ಷ ರೋಮನ್ ಕ್ಯಾಥಲಿಕ್ ಅಲ್ಲಿ ತಪ್ಪು ಡೈರೆಕ್ಟ್ ಹೇಳ್ಬಿಡ್ಬೋದು, ಆದ್ರೆ ಈ ಪ್ರೊಟೆಸ್ಟೆಂಟ್ಸ್ ಅವ್ರು ಮಾಡೋದ್ರಲ್ಲಿ ಏನೋ ತಪ್ಪಿದೆ ಅಂತ ಹೇಳ್ಬೇಕು ಅಂತಂದ್ರೆ ಜನಗಳೆಲ್ಲ ಕುಡ್ದು ಮತ್ತರ ಆಗ್ಬಿಟ್ರ ನೋಡ್ತೀನಿ. ಅದಕ್ಕೆ ಬ್ಯಾಬಿಲೋನ್ ಅಂದ್ರೆ ಮಹಾಜಾರಸ್ತ್ರಿ ಕೈನಲ್ಲಿ ಪಾತ್ರೆ ಇಟ್ಕೊಂಡು ಎಲ್ಲರೂ ಕೂಡಿಸ್ಬಿಟ್ರೆ ನೋಡಿದ್ದೀನಿ. ಏನೋ ಸತ್ಯ ಹೇಳಕ್ಕೋದ್ರೆ ಇಲ್ಲ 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 ನಮ್ ಪಾಸ್ಟರ್ ಬಿಟ್ಟರೆ ಅವ್ರು ಹೇಳೋದೇ ಸತ್ಯ ಇಲ್ಲಪ್ಪ, ಬೈಬಲ್ ಹಿಂಗ ಹೇಳ್ತಾರೆ ಕೇಳಪ್ಪ ಅಂದ್ರೆ ಬೈಬಲ್ ಹೇಳೋದೆಲ್ಲ ಬೇಕಾಗಿಲ್ಲ, ಫಸ್ಟ್ ಯಾರು ಹೇಳ್ಬೇಕು ಬೈಬಲ್ ಕಿಂತ ಮುಂಚೆ ಅಯ್ಯವ್ರು ಹೇಳ್ಬೇಕು ನೋಡ್ರಿ. ಅಯ್ಯವ್ರು ಹೇಳಿದ್ರೆ ನಾನೇನ್ ಮಾಡ್ತೀನಿ ಅವ್ರು ನೆಕ್ಸ್ಟ್ ಕೇಳ್ತೀನಿ. ಅದು ಹೆಂಗಿದೆ, ತುಂಬಾ ಸಾಫ್ಟ್ ಆಗಿ, ತುಂಬಾ ಸೈಲೆಂಟ್ ಅಲ್ಲರ ಏನ್ರಿ, ಸಭೆಯಲ್ಲಿ ಬಂದ್ಬಿಟ್ಟು ಜಿಗ ಜಿಗ ಅಂತ ಅಲ್ಲಿ ಆಮೇನ್ ಕರ್ತನೆ ಸ್ತೋತ್ರ ಆ ಹೂ ಅಂತಂದ್ಬಿಟ್ಟು ನಾಲ್ಕು ಇದ್ ಮಾಡ್ತಾ ಅಂದ್ಬಿಟ್ರೆ ಅದ್ಬಿಟ್ಟು ಆಗ್ಬಿಟ್ರೆ ಮೂವೈದು ಸರೆಂಡರ್ ಆಗ್ಬಿಡ್ತೀರಿ. ಅದರ ಇದೇ ಸರ್ಪ ಮಾಡೋದು ತುಂಬಾ ಯುಕ್ತಿ ಉಳ್ಳದಾಗಿದೆ. ಅದಕ್ಕೆ ಅಪೋಸ್ಟಲ್ ಪೌಲ್ ಹೇಳ್ತಾರಲ್ಲ, ಸೇತಾನ್ ಯಾವ ತರ ಯಾವಾಣ ನಿಮ್ನ ವಂಚಿಸ್ಬಿಟ್ಟ, ಅದೇ ತರ ನಿಮ್ಮನ್ನು ವಂಚಿಸ್ಬಿಟ್ಟಿದ್ದೆ, ಎಷ್ಟೋ ಬೈದಲ್ಲಿದ್ದೀನಿ ಅಂತ. ಅದಕ್ಕೆ ಶುದ್ಧ ಕನ್ಯೆ ಅಂತ ನಿಂಗೆ ಮಾಡಿದ್ರಿ ಯೇಸು ಕ್ರಿಸ್ತನಿಗೆ ನಿಶ್ಚಿತಾರ್ಥ ಮಾಡಿದಿ ಅಂತ ಹೇಳ್ತಾರೆ. ಅದ್ರ ಹೇಳ್ತಾರೆ ಇದೇನು ಆಶ್ಚರ್ಯ ಅಲ್ಲ ಏನ್ರಿ, ಏತಾನೇ ಬಿದ್ದೋಗಿರೋ ದೂತ ತರ ಬರ್ತಾನೆ ಅವರು ಫಾಲೋವರ್ಸ್ ಹೆಂಗ್ ಬರ್ತಾರಂತೆ, ಎಲ್ಲ ಹೆಂಗ್ ಬರ್ತಾರ ಸರ್ಪುಗಳ ತರ ಆಗ್ಬಿಟ್ರು, ಏನಾಗ್ಬಿಟ್ರ ಅಂತಾರೆ, ಎಲ್ಲ ಎಲ್ಲ ಸೈಲೆಂಟ್ ಆಗ್ಬಿಟ್ರು. ಡಾಕ್ಟ್ರಿನ್ಸ್ ಗಳು ಏನಾಗಿಲ್ಲ ಅಂತದ, ಎಫೆಕ್ಟಿವ್ ಆಗಿರ್ಲಿಲ್ಲ, ಸಾಫ್ಟ್ ಆಗೋಯ್ತು, ಮೃದುವಾಗೋಯ್ತು. ಅರೆ ಯಾರಕ್ಕಿಂತ ಬೆಟರ್, ಈ ಒಂದು ಪೇಪರ್ಸಿಕ್ಕಿಂತ ಬೆಟರ್ ನೋಡ್ರಿ ಇದ್ರಿ. ಪೇಪರ್ಸ್ ಇಲ್ಲ, ಐಡ್ಲಿ ವರ್ಷಿಪ್ ಇದೆ ಇವ್ರ ಹತ್ರ ಇಲ್ಲ, ಐಡ್ಲಿ ವರ್ಷಿಪ್ ಇಲ್ಲ, ಮಿಕ್ಕಿದೆಲ್ಲ ಸೇಮು, ಏನು ವ್ಯತ್ಯಾಸ ಇಲ್ಲ, ಎಲ್ಲ ಏನಾಗ್ಬಿಡ್ತು ಸೇಮ್ ಆಗ್ಬಿಡ್ತು. ಅದ್ರ ಅದಕ್ಕೆ
ಏನಂತ ಹೇಳ್ತಾರೆ, ಅದರಿಂದ ಏನಾಯ್ತು ಹಿಂಸೆ ಆಯ್ತು ಅಂತಂದ್ರೆ ಅದರಿಂದ ಯಾರಿಗೆ ಹಿಂಸೆ ಆಯ್ತೋ? ಪೇಪರ್ಸಿಯಲ್ಲಿ ನಂಬಿಕೆ ಇರೋ ಜನಗಳಿಗೆ ಏನಾಯ್ತು ಹಿಂಸೆ ಆಯ್ತೋ? ಆದ್ರೆ ಪೇಪರ್ಸ್ ಇದ್ರೆ ಕಂಪ್ಲೀಟ್ ಆಗಿ ಏನ್ ಮಾಡಿಲ್ಲ, ಅದು ಅಬಾಲಿಶ್ ಮಾಡಿಲ್ಲ. ಹಾಗೆ ನೋಡಿ ರೆವಲೇಷನ್ ನಲ್ಲಿ 13 ಚಾಪ್ಟರ್ ನೋಡಿ ಒಂದ್ ಮಾತು ಹೇಳ್ತಾರೆ. ರೆವಲೇಷನ್ ನಲ್ಲಿ ಹದಿಮೂರನೇ ಅಧ್ಯಾಯ ಬಂದಂತಂದ್ರೆ ಈ 13ನೇ ಅಧ್ಯಾಯದಲ್ಲಿ ಇವನ್ನ ಭಯಂಕರ ಅಂತ ಮುಗಿದ ಬಗ್ಗೆ ಹೇಳ್ತಾರೆ. ಒಂದಿನ ವಚನ ಓದ್ಕೊಂಡು ಬನ್ನಿ ಓದ್ತೀರಾ? ಆಮೇಲೆ ಮೇಲೆ ಯುದ್ಧ ಮಾಡುವುದಕ್ಕೆ ಹೊರಟು ಸಮುದ್ರ ತೀರದ ಮರಳಿನ ಮೇಲೆ ನಿಂತನು. ಸಮುದ್ರದಿಂದ ಮೃಗವು ಏರಿ ಬರುವುದನ್ನು ಕಂಡೆನು. ಅದಕ್ಕೆ 7 ತಲೆಗಳು, 10 ಕೊಂಬುಗಳು, ಕೊಂಬುಗಳ ಮೇಲೆ 10 ಮುಕುಟಗಳು, ತಲೆಯ ಮೇಲೆ ದೇವದೂಷಣ ನಾಮಗಳು ಇದ್ದವು. ನಾನು ಕಂಡ ಮೃಗವು ಚಿರತೆಯಂತಿತ್ತು. ಅದರ ಕಾಲುಗಳು ಕರಡಿಯ ಕಾಲುಗಳಂತೆಯೂ, ಅದರ ಬಾಯಿ ಸಿಂಹದ ಬಾಯಂತೆಯೂ ಇದ್ದವು. ಇದಕ್ಕೆ ಘಟಸರ್ಪನು ಶಕ್ತಿಯನ್ನು, ಸಿಂಹಾಸನವನ್ನು, ಮಹಾ ಅಧಿಕಾರವನ್ನು ಕೊಟ್ಟನು. ಅದರ ತಲೆ ಬಗ್ಗೆ ನೋಡ್ತೀರಿ, ಸಮುದ್ರದಿಂದ ಏರಿ ಬಂದ ಕಣ್ಣು ಅಂತ ನೋಡ್ತೀರಿ. ಇವೆಲ್ಲ ಕೋಡ್ಗಳು ಬರ್ಕೊಳ್ಳಿ. ಯಾವಾಗ ಪ್ರಕಟಣೆ ಪುಸ್ತಕ ಓದ್ಬೇಕಾದ್ರೆ, ದೇವ್ರ ಮಕ್ಳು ಬೈಬಲ್ ಓದ್ಬೇಕು, ಪಡೆ ಗಿಡ ತಗೊಂಡ್ಬೇಕಾರೆ ನೋಟ್ಸ್ ಬರ್ಕೊಳ್ಳಿ. ದಯವಿಟ್ಟು ನೋಟ್ಸ್ ಬರ್ಕೊಂಡು ಲಾಸ್ಟ್ ಪೇಜ್ ಅಲ್ಲಿ ನಿಮ್ಮ ನೋಟ್ಸ್ ಬುಕ್ ಲಾಸ್ಟ್ ಪೇಜ್ ಅಲ್ಲಿ ಎಲ್ಲ ಒಂದೊಂದು ಕೋಡ್ಗಳಿಗೆ ಅರ್ಥ ಕೋಡ್ಗಳು ಬರ್ಕೊಳ್ಳಿ. ಆಯ್ತರ ಕೋಡ್ಗಳು ಬರ್ಕೊಂಡು ಹೋಗ್ತಿರ್ಬೇಕು. ಯಾವ ಯಾವ ಕ್ಲಾಸ್ ಬರ್ತಾರೋ ಅಪ್ಡೇಟ್ ಮಾಡ್ಕೊಂತ ಹೋಗ್ತಾ ಇರ್ಬೇಕು. ಅಲ್ಲರ ನೋಡಿ ಏನ್ ಹೇಳ್ತಾರೆ, ಸಮುದ್ರ ಅಂದ್ರೆ ಏನ್ ನೋಡಿದ್ರಿ? ಸಮುದ್ರ ಅಂದ್ರೆ ಏನರ್ಥ ಬೈಬಲ್ ಅಲ್ಲಿ? ರವಿ ಬ್ರದರ್, ಸಮುದ್ರ ಅಂದ್ರೆ ಏನರ್ಥ? ಸತ್ಯ. ದುಷ್ಟರು, ದುಷ್ಟರು ಬ್ರದರ್. ವೆರಿ ಗುಡ್ ಸರ್. ದುಷ್ಟರು, ಜನಗಳು, ಸತ್ಯ, ಅದರ ಇವೆಲ್ಲ ಇದೆ. ಪ್ರಜೆಗಳು ಪ್ರಕಟಣೆ ಪುಸ್ತಕದಲ್ಲಿ 13 ದಿನ ನೋಡ್ಬೇಕ್ರೆ, ಸತ್ಯದಿಂದ 4 ಮುಖಗಳು ಬಂದಿಲ್ಲ, ಜನಗಳಿಂದ 4 ಮುಖಗಳು ಬಂದಂತೆ ನೋಡ್ತೀವಿ. ಮೃಗ ಬಂದಂತೆ ದಾನಿಯಲ್ಲಿ 7ನೇ ಅಧ್ಯಾಯ ಗಮನಿಸ್ಕೊಳ್ಳಿ. ಸಮುದ್ರದಿಂದ ಏನ್ ಬಂತು? 7 ಮೃಗಗಳು, 7 ಮೃಗಗಳು. ಜನಗಳಿಂದನೇ ರಾಜ್ಯ ಬಂದಿತ್ತು. ಗವರ್ಮೆಂಟ್ ಬರಿದ್ದೆ ಕಾರಣನೇ ಯಾರಾದ್ರೆ ಜನಗಳು. ಇವತ್ತು ಯಾವ ಗವರ್ಮೆಂಟ್ ಇದೆ ಇದಕ್ಕೆ ಬರೋಕೆ ಯಾರು ಕಾರಣ? ಎಲ್ಲ ಓಟ್ ಹಾಕೋ ನೋಡಿ, ಅವರೇ ಕಾರಣ, ಜನಗಳೇ ಕಾರಣ. ಅದನ್ನ ಅರಿಗೊಡ್ಬೇಕಂದ್ರೆ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಇವ್ರು ಬರೋದಕ್ಕೆ ಅಧಿಕ ಬರೋಕೆ ಜನಗಳೇ ಕಾರಣ. ಅದಕ್ಕೆ ಜನಗಳಿಂದ ಏನ್ ಬಂದಂತೆ, ಒಂದು ಮೃಗ ಇರ್ಬಾರ್ದು ನೋಡೋದಂತೆ. ಆ ಮೃಗ ನೋಡಿದ್ರೆ ಹೆಂಗಪ್ಪ ಇದೆ ಅಂತಂದ್ರೆ, ಸಿಂಹದ ತರ ಇದೆ ಅಂತ ನೋಡೋದಿಕ್ಕೆ. ದೇಹ ಮಾತ್ರ ಹೆಂಗಿದಂತೆ, ಚಿರತೆ ತರ ಇದಂತೆ. ಕೈ ಕಾಲುಗಳು ಹೆಂಗಿದೆ ಅಂತೆ, ಕೇಡಿತ್ತದೆ ಅಂತೆ. ಅಂದ್ರೆ ಅದಕ್ಕೆ ಪವರ್ ಇಲ್ಲ ಅಂತೆ, ಫಸ್ಟ್ ಆಫ್ ಆಲ್ ಅದಕ್ಕೆ ಶಕ್ತಿನೇ ಇಲ್ಲ. ಶಕ್ತಿ ಇನ್ನೊಬ್ರು ಕೊಟ್ರಂತೆ, ಘಟ ಸರ್ಪ ಅಂತ. ಇದೇನಿದು, ಈ 4 ಮೃಗಗಳನ್ನ ದಾನಿಯಲ್ಲಿ 7ನೇ ಅಧ್ಯಾಯದಲ್ಲಿ ಒಂದೇ ಸರಿ ಓದ್ತೀವಿ ನಾವು. ಕರೆಕ್ಟ್ ಆ ಮನೇಲಿ ಫ್ರೀ ಇರ್ಬೇಕು, ದಯವಿಟ್ಟು ಓದಿ. ಅಲ್ಲಿ ಬರಂತ 4 ಮೃಗಗಳನ್ನ ಪ್ರಕಟಣೆ 13ನೇ ಅಧ್ಯಾಯದಲ್ಲಿ ಸೂಪರ್ ನಮ್ಗೆ ಏನ್ ಮಾಡೋದು, ನಮ್ಗೆ ಕೊಟ್ಟವ್ರೆ. ಇದು ಏನದೆ, ದಿ ಗ್ರೇಟ್ ಪೇಪರ್ ಸಿಸ್ಟಮ್ ಡಿಸ್ಕ್ರಿಪ್ಷನ್. ನೋಡಕ್ ಸಿಂಹ, ಸಿಂಹದ ಬಾಯಿ, ಸಿಂಹ ಬಂದ್ಬಿಟ್ಟು ಗರ್ಜನೆ ಕೊಟ್ರೆ ಹೆಂಗಿರ್ತದೆ ಸೌಂಡ್, ಅಲ್ಲಿ ದೂರದ ಹೋಗಿ ಏನ್ ಮಾಡ್ತಾರೆ ಕೇಳಿಸ್ ನೋಡಿರ್ತೀನಿ. ಅದರ ಮನುಷ್ಯ ಪ್ಯಾರಲೈಸ್ ಆಗ್ಬೇಕಂತ ನಡ್ಬಿಡ್ತಾನೆ ನಮ್ಗೆ ಸಿಂಹದ ಗರ್ಜನೆಗೆ. ಅದರ ಅದೇ ತರ ನೋಡ್ಬೇಕಾದ್ರೆ ಪೇಪರ್ ಸಿಸ್ಟಮ್ ಗರ್ಜನೆ ಕೊಟ್ಟಿರೋದು ನೋಡಿ, ಎಷ್ಟು ವರ್ಷ ಆಯ್ತು, 2000 ವರ್ಷನೇ ಆಗ್ಬೇಕಂತ ಪೇಪರ್ ಸೌಂಡ್ ಹಾಕಕ್ ಶುರು ಮಾಡಿ. ಇದುವರೆಗೂ ಯಾಕೋ ಆಗ್ತಾನೆ ಏಕೆ ಆಗ್ತಾನೆ ಏಕೆ ಆಗ್ತಾನೆ ಏಕೆ. ಅದರ ಆಮೇಲೆ ನೆಕ್ಸ್ಟ್ ಏನಂತೆ, ಏನಿದೆ ಮೈಯೆಲ್ಲ ಏನಿತ್ತಂತೆ, ಚಿರತೆ, ಚಿರತೆಗೆ ಮೈಯೆಲ್ಲ ಏನಿದೆ, ಚಿಕ್ಕ ಕಡೆ ಮಚ್ಚಿ ಮಚ್ಚಿ ಎತ್ತೋಣಿತೀವಿ. ಅದರ ಏನು ಪೇಪರ್ಸಿ ಸಿಸ್ಟಮ್ ಲೋಕದಲ್ಲಿ ಎಲ್ಲಾ ಕಡೆ ಸಭೆ ಸ್ಥಾಪನೆ ಮಾಡ್ಬಿಡ್ತೀರಿ. ಯಾವ ಜಾಗದಲ್ಲಿ ಸಭೆಯಲ್ಲಿ ಹೇಳಿರ್ತೀನಿ, ಇಂಡಿಯಾಲ್ ಹೋಗಿ, ಇಂಡಿಯಾದ ಹಳ್ಳಿಗೆ ಹೋಗಿ, ನಾನೇ ಆಶ್ಚರ್ಯ ಆಗ್ಬಿಟ್ಟಪ್ಪ. ಯಾವ್ದಾದ್ರು ಹಳ್ಳಿಗೆ ಹೋಗ್ತೀನಿ ಅಲ್ಲೊಂದು ಏನ್ ಮಾಡೋರು, YMCA ಅಂತ ಮಾಡೋರು, ಬ್ರಿಟಿಷರ್ಸ್ ಕಾಲದಲ್ಲಿ ಕಟ್ಟಂತ ಬಿಲ್ಡಿಂಗ್. ಊಟಿ ಪರ್ವತದ ಮೇಲೆ ಮಾಡೋರು ಒಂದ್ ಸಭೆನ ಕಟ್ಟವ್ರೆ, ಯಾರು ಕಟ್ಟಿರೋದು, ಎಲ್ಲಾ ಪೇಪರ್ಸ್ ಸಿಸ್ಟಮ್ ಯೋಚನೆ ಮಾಡಿರ್ತೀನಿ. ಹೋಗಿ ಊರು ಊರು, ಗಲ್ಲಿ ಗಲ್ಲಿ, ಮೂಳೆ ಮೂಳೆಲ್ಲಿ ಏನ್ ಮಾಡೋರು, ಕಾಡಲ್ಲೆಲ್ಲ ಎಲ್ಲಾ ಕಡೆ ಮಚ್ಚೆಗಳು. ಕೈ ಹೆಂಗಪ್ಪ ಐತೆ ಅಂತ ನೋಡೋರೆ, ಕರಡಿ ಕೈ ಸಿಗಾಕೊಂಡ್ಬಿಟ್ಟೆ ತಪ್ಪಿಸ್ಕೊಳಕ್ಕೆ ಸಾಧ್ಯಿಲ್ಲ. ಪವರ್ ಇಲ್ಲ ಅವ್ರಿಗೆ, ಪವರ್ ಕೊಟ್ಟವ್ರು ಯಾರು, ರೋಮನ್ ಎಂಪೈರ್, ಘಟ್ಟ ಸರ್ಪ, ಗ್ರೇಟ್ ರೋಮನ್ ಎಂಪೈರ್ ಪವರ್ ಕೊಟ್ಟಂತೆ. ನೋಡಿ ಪೇಪರ್ಸ್ ಪವರ್ ಬಂತಲ್ಲ, ಪೇಪರ್ಸ್ ದೇವರು ಹೊಡೆದ್ರು ನೋಡಿದ್ರೆ ಒಂದ್ 8 ಅಂತ ಹೊಡೆದ್ರೆ 8ಗೆ ಸತ್ತ ಬಿಡ್ಬೇಕಾಯ್ತು ಪೇಪರ್ಸ್. ಅದೇನ್ ಗೊತ್ತಪ್ಪ, ಪೇಪರ್ಸ್ ತಿರ್ಗಾ ತಿರ್ಗಾ ಜೀವಂತವಾಗ್ಬಿಡ್ತಂತೆ. ಅದರ ಅದನ್ನ ಓದಕ ಅಂತ ನೋಡಿರ್ತೀನಿ. ಪ್ರಕಟಣೆಯಲ್ಲಿ 13ನೇ ಅಧ್ಯಾಯ ನಮ್ಮ ವಚನ 3. ಎಸ್ತರ್ ಸಿಸ್ಟರ್ ಓದ್ತೀರಾ? ಎಸ್ತರ್ ಕಾರ್ತಿಕ್ ಸಿಸ್ಟರ್ ಓದಕ್ಕಾಗ್ತೀನ ಪ್ರಕಟಣೆ? ಓದ್ತೀನಿ ಬ್ರದರ್. ಥ್ಯಾಂಕ್ ಯು. ಓದಿ ಸರ್. ಅದರ ತಲೆಗಳಲ್ಲಿ ಒಂದು ತಲೆ ಗಾಯ ಹೊಂದಿ ಸಾಯುವ ಹಾಗಿರುವುದನ್ನು ಕಂಡೆನು. ಆ ಮರಣಕರವಾದ ಗಾಯವು ವಾಸಿಯಾಯಿತು. ಭೂಲೋಕದವರೆಲ್ಲರೂ ಆ ಮೃಗವನ್ನು ನೋಡುತ್ತಾ ಆಶ್ಚರ್ಯಪಟ್ಟರು. ನೋಡ್ರ ಏನ್ರಿ, ತಲೆ ಮೇಲೆ ಒಂದ್ 8 ಕೊಟ್ರು, ಕೊಟ್ರೆ 8ಗೆ ಏನೋ ಬಿಡ್ಬೇಕು, ಸತ ಬಿಡ್ಬೇಕಾಯ್ತು. ಆದ್ರೆ ನೋಡ್ತಾ ಏನೋ ಬಿಡ್ತಂತೆ, ಅದು ವಾಸಿ ಆಗ್ಬಿಡ್ತದೆ. ಹೆಂಗಪ್ಪ ವಾಸಿ ಆಗ್ಬಿಡ್ತದೆ ಅಂದ್ರೆ, ಕೊಟ್ಟಿದ್ 8 ಯಾವಾಗ ಮಾತಾಡಿದ್ರು ಮುಖಾಂತರ ಕೊಟ್ರು ನೋಡ್ರಿ ಅಂತೀನಿ. ಹೆಂಗೆ ಒಂದು 8 ಅಂತಂದ್ರೆ, ಸತ್ಯ ಈ ಕೊಟ್ಟಿರೋಂತ ಒಂದು ರಿವೋಲ್ಟ್ಗೆ ಪೇಪರ್ಸ್ ಸರ್ವನಾಶ ಬಿಡ್ಬೇಕಾಯ್ತು. 8 ಏನಾಗ್ಬಿಡ್ತಂತೆ,
ವಾಸಿ ಆಗೋದು. ಹೆಂಗ್ ವಾಸಿ ಆಗೋಯ್ತು ಅಂದ್ರೆ ಪ್ರೊಟೆಸ್ಟನ್ಸ್ ಎಲ್ಲ ರಿವೋಲ್ಟ್ ಮಾಡಿ ಹೊರಗಡೆ ಬಂದ್ರು. ಹೊರಗಡೆ ಬಂದ್ಮೇಲೆ ಇವರು ಸಣ್ಣ ಸಣ್ಣ ಡಿನಾಮಿನೇಷನ್ ಮಾಡ್ಕೊಂಡು ಇವ್ರು ಸ್ವಂತವಾಗಿ ಅಲ್ಲಲ್ಲೇ ಸೆಟ್ಲ್ ಆಗೋದಕ್ಕೆ ಮಾಡಿದ್ರು. ಅಲ್ಲೇ ನಿಂತ್ಬಿಟ್ರು. ಯಾರು ಫರ್ದರ್ ಏನ್ ಮಾಡಕ್ಕೆ ಹೋಗಿಲ್ಲ, ಡೆವಲಪ್ ಮಾಡಕ್ಕೆ ಹೋಗಿಲ್ಲ. ಅದಿ ನೋಡ್ಬೇಕ್ರೆ ಎಲ್ಲಾರು ಬೌಂಡ್ರಿ ಆಡ್ಕೊಂಡ್ಬಿಟ್ರೆ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಇಷ್ಟೇ ಮುಗ್ದೋಯ್ತು ಅಂತ. ಯಾಕೆ ಅಂತಂದ್ರೆ ಏನ್ರಿ ಸತ್ಯವೇದಲೇನಿಲ್ಲ ನಂಬಿಕೆಗಳು. ಅದಿ ನೋಡ್ಬೇಕ್ರೆ ಏನು ಡಿಫ್ರೆನ್ಸ್ ಇಲ್ಲ ಅವ್ರಿಗೆ ಇವ್ರಿಗೆ ಏನ್ ಡಿಫ್ರೆನ್ಸ್ ಇಲ್ಲ ಹೇಳ್ಬೇಕ್ರೆ. ಫ್ರಾಂಕ್ ಆಗಿ ಹೇಳ್ಬೇಕು ಇಬ್ರಿಗೂ ಎಲ್ಲ ಸೇಮ್. ಇವ್ರು ರೈಟ್ಲಿ ವರ್ಷಿಪ್ ಮಾಡ್ತಾರೆ, ರೈಟ್ಲಿ ವರ್ಷಿಪ್ ಮಾಡಲ್ಲ ಅಷ್ಟೇ ಹೊರತು ಬೇರೆ ಏನೇ ಇಲ್ಲ, ವ್ಯತ್ಯಾಸನೇ ಇಲ್ಲ. ಅದಿ ನೋಡ್ಬೇಕ್ರೆ ಬೈಬಲ್ ಹೇಳ್ತಾರೆ ಬೋತ್ ಆಫ್ ದೆಮ್ ಆರ್ ಕನ್ಸಿಡರ್ಡ್ ಆಸ್ ಬ್ಯಾಬಿಲೋನ್. ತಲೆ ಚೆನ್ನಾಗಿತ್ತು ಹೋಯ್ತಾ ಹೋಯ್ತಾ ಬಾಲ ಏನಾಗೋಯ್ತಂತೆ ಸರ್ಪುತ್ರ ಹೋಯ್ತಂತೆ. ಅಂದ್ರೆ ಅದಿ ನೋಡಿ ಹೇಳ್ತಾರೆ ಬೈಬಲ್ ಹೇಳ್ತಾರೆ ಪ್ರಕಟಣೆ 17 ಅವ್ರು ಗೊತ್ತಲ್ಲ ಮೊದಲನೇ ವಚನ ಅಂದ್ರೆ ಪ್ರಕಟಣೆ 17ನೇ ಅಧ್ಯಾಯದಲ್ಲಿ ಏನ್ರಿ ಐದನೇ ವಚನ ಓದ ನೋಡಿರ್ತೀನಿ. ಪ್ರಕಟಣೆ 17:5 ನೋಡಿರ್ತೀನಿ. ಹಣೆ ಅವಳ ಹಣೆಯ ಮೇಲೆ ಬ್ಯಾಬಿಲೋನ್ ಎಂಬ ಮಹಾನಗರಿ ಭೂಮಿಯಲ್ಲಿರುವ ಜಾರಸ್ತ್ರೀಗೂ ಅಸಹ್ಯವಾದ ಕಾರ್ಯಗಳಿಗೂ ತಾಯಿ ಎಂದು ಗುಣಾರ್ಥವುಳ್ಳ ಹೆಸರು ಬರೆದಿತ್ತು. ಅದರ ತಲೆ ಮೇಲೆ ಹೆಸರಿತ್ತಂತೆ ಬೋರ್ಡ್ ಏನ ಕಡೆ ಬೋರ್ಡ್ ಸಭೆ ಮೇಲೆ ಬೋರ್ಡ್ ಏನ ಕಡೆ ಇರುತ್ತೆ ಮಹಾನಗರಿ ಅದರ ಬಾಬೆಲ್ ಎಂಬ ಜಾರಸ್ತ್ರೀ ಎಲ್ಲಾ ಜಾರಸ್ತ್ರೀಗಳಿಗೆ ಏನಾಗಿರುತ್ತೆ ಇವರು ತಾಯಿ ಅಂತಂದ್ರೆ ತಾಯಿ ಅನ್ನೋ ಮಕ್ಳು ಇರ್ಬೇಕು ಹೇಳ್ತಾರ ಮಾತ್ರ ತಾಯಿ ತಕ್ಕಂತೆ ಮಗಳು ಅಂತ ಅಂತಂದ್ರೆ ಆಯ್ತು ನೋಡ್ಬೇಕು. ಏನ್ರಿ ತಾಯಿ ಅಂದ್ರೆ ಏನು ಪೇಪರ್ ಸಿಸ್ಟಮ್ ಅವ್ರು ತಕ್ಕಂತೆ ಇರಂತೆ ಎಲ್ಲಾ ಪ್ರೊಟೆಸ್ಟೆಂಟ್ ಡಿನಾಮಿನೇಷನ್ಗಳು. ಅದಕ್ಕೆ ಎಂತ ಮಾತು ಅಂತಂದ್ಬಿಟ್ರೆ ರಹಸ್ಯವಾಗಿರುತ್ತೆ, ಗ್ರೇಟ್ ಮಿಸ್ಟ್ರಿ, ಗುಣಾರ್ಥ. ಎಲ್ಲಾರ್ಗ ಏನಾಗಲ್ಲ ಇದು ಅರ್ಥ ಆಗಲ್ಲ. ಅರ್ಥ ಮಾಡ್ಕೊಬೇಕಂದ್ರೆ ಫಸ್ಟ್ ಆ ಮುರ್ಗಾನ ಬಿಟ್ಟಿ ಏನ್ರಿ ಆ ಮುರ್ಗದ ಮೇಲೆ ನಾ ಕೂತಿರೋದ ಬಿಟ್ಟು ನಾನು ನೋಡಕ್ಕ ದೂರಕ್ಕೆ ಬರ್ಬೇಕು. ಅದ್ ಹೇಳ್ತಲ್ಲ ಏನಂತಂದ್ರೆ ಏನೇಳ್ತಾರೆ ಆ ಮಹಾ ಜಾರಸ್ತ್ರಿಗೆ ಆಗುವಂತ ದಂಡನೆ ಏನ್ ಮಾಡ್ತೀನಿ ನಿಮ್ಗೆ ನಿಮ್ಗೆ ನೋಡಿಸ್ತೀನಿ ಬಾ ಅಂತ ಹೇಳ್ತಾರೆ ನೋಡಿ. ಪ್ರಕಟಣೆ 17:1 ಪ್ರಕಟಣೆ 17ನೇ ಅಧ್ಯಾಯದಲ್ಲಿ ಒಂದನೇ ವಚನ ನಾವು ಓದೋಣ ನೋಡ್ರಿ. ಏಳು ಪಾತ್ರೆಗಳನ್ನು ಹಿಡಿದಿದ್ದ 7 ಮಂದಿ ದೇವದೂತರಲ್ಲಿ ಒಬ್ಬನು ಬಂದು ನನ್ನ ಸಂಗಡ ಮಾತಾಡಿ ಬಾ, ಬಹಳ ನೀರುಗಳ ಮೇಲೆ ವಾಸಿಸಿರುವ ಮಹಾಜಾರಸ್ತ್ರೀಗೆ ಬರುವ ದಂಡನೆಯನ್ನು ನಿನಗೆ ತೋರಿಸುತ್ತೇನೆ. ನಿನಗೆ ನೋಡಿಸ್ತೇನೆ ಅಂತ ಹೇಳ್ಬೇಕು. ನಾವೇ ಮಾಡ್ಬೇಕು ಬಾ ಅಂದ್ಮೇಲೆ ಬರ್ಬೇಕು, ಬಿಟ್ಟು ಬರ್ಬೇಕು. ಅದ್ರ ಮೇಲೆ ಕೂತ್ಕೊಂಡಿದ್ರೆ ಆಯ್ತದ ನಾವ್ ಒಂದ್ ಬಿಟ್ಟು ಬಂದ್ರೆ ದೂರದಿಂದ ನಗೋದು. ಓಹೋ ಇದೇಪ್ಪ ಇದಕ್ಕೆ ಬರೋ ದಂಡನೆ ಅಂತೇನೋ ಇದೆ ಇದೆ ಅಂತ ನಮ್ಗೆ ಗೊತ್ತಾಗೋದು. ಬರ್ತಾನೆ ಪ್ರೀತಿಯಂತ ಸೋದರ ಸೋದರಿಗಳೇ ಅದನ್ನೇ ಹೇಳೋದು. ಏನ್ರಿ ಮಾರ್ಟಿನ್ ಲೂಥರ್ ಟೈಮ್ ಅಲ್ಲಿ ಆಗಿರೋದು ನೋಡಿ ನೆಕ್ಸ್ಟ್ ಹೇಳ್ತಾರೆ ಪ್ರಕಟಣೆ ಬಂದಿತ್ತೀರಿ. 9:20-21 ಪ್ರಕಟಣೆ 9ನೇ ಅಧ್ಯಾಯ ವಚನ 20-21. ಉಪದ್ರವಗಳಿಂದ ಸಾಯದೆ ಉಳಿದ ಜನರು ತಾವೇ ಮಾಡಿಕೊಂಡ ವಿಗ್ರಹಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಲಿಲ್ಲ. ಅವರು ದೆವ್ವಗಳ ಪೂಜೆಗಳನ್ನು ಬಂಗಾರ, ಬೆಳ್ಳಿ, ತಾಮ್ರ, ಕಲ್ಲು ಮರ ಇವೇ ಮುಂತಾದವುಗಳಿಂದ ಮಾಡಲ್ಪಟ್ಟು ನೋಡಲಾರದೆ, ಕೇಳಲಾರದೆ, ನಡೆಯಲಾರದೆ ಇರುವ ವಿಗ್ರಹಗಳ ಪೂಜೆಗಳನ್ನು ಬಿಡಲಿಲ್ಲ. ಇದಲ್ಲದೆ ತಾವು ನಡೆಸುತ್ತಿದ್ದ ಕೊಲೆ, ಮಾಟ, ಜಾರತ್ವ, ಕಳ್ಳತನ ಇವುಗಳೊಳಗೆ ಒಂದನ್ನೂ ಬಿಟ್ಟು ಮಾನಸಾಂತರ ಮಾಡಿಕೊಳ್ಳಲಿಲ್ಲ. ನೋಡ್ಬೇಕಂದ್ರೆ ಸಿಂಪಲ್ ಆಗಿ ಏನ್ ಹೇಳ್ತಾರೆ ಅಂದ್ರೆ ಇವರೆಲ್ಲ ಏನ್ ಮಾಡ್ತಾರೋ ಅದನ್ನೇ ಕಂಟಿನ್ಯೂ ಆದ್ರು ಅಂತ ಹೇಳ್ತಾರೆ. ಆ ಒಂದು ಪ್ಲೇಗ್ ಅಂದ್ರೆ ಆ ಒಂದು ಉಪದ್ರವ ಯಾರಿಗಪ್ಪ ಎಫೆಕ್ಟ್ ಆಗಿಲ್ಲ ಅಂತಂದ್ರೆ ಯಾರು ಇದನ್ನೆಲ್ಲ ಮಾಡ್ತಾ ಇದ್ರು ಅವ್ರನ್ನ ಕಂಟಿನ್ಯೂ ಮಾಡಕ್ ಶುರು ಮಾಡಿದ್ರು ನೋಡಿ ಅವ್ರಿಗೇನಾಗಿಲ್ಲ ಇದು ಪ್ರಭಾವನೆ ಬಿಡ್ಲ ಅಂತ. ಅಂದ್ರೆ ಮೀನಿಂಗ್ ಮಾರ್ಟಿನ್ ಲೂಥರ್ ಡಾಕ್ಟ್ರಿನ್ಸ್ ಈ ಒಂದು 6ನೇ ಸಭೆಯಲ್ಲಿ ಸತ್ಯಾಂಶಗಳು ಹೊರಗಡೆ ಬರ್ಬೇಕು. ಈ ಸತ್ಯ ಯಾರಿಗ ಮಾತ್ರ ಎಫೆಕ್ಟ್ ಆಯ್ತು ಅಂದ್ರೆ ಕೇಳಂತ ಕಿವಿ ಇರೋರಿಗೆ, ಕೇಳಿದಂತ ಕಿವಿ ಇರೋದವ್ರಿಗೆ ಏನಾಯ್ತಂತೆ ಏನಾಯ್ತು ಅವ್ರಿಗೆ ಅವ್ರು ಸುಮ್ಮನೆ ದೇವ ಕಂಟಿನ್ಯೂ ಇನ್ ಸೇಮ್ ಮೋಡ್. ಸರ್ ಏನ್ ಮಾಡೋದು ಸ್ಲೀಪ್ ಮೋಡ್ ಸರ್ ಮೊಬೈಲ್ ಏನ್ ಮಾಡ್ತೀವಿ ಸ್ಲೀಪ್ ಮೋಡ್ ಎಲ್ಲ ಕೊಡ್ತೀವಿ ಗೊತ್ತಾ ಅಂದ್ರೆ ಆನ್ ಮಾಡತ್ತಂಗ ಹಂಗೆ ಇರ್ತೀವಿ. ಆ ಥರ ಏನ್ಬಿಟ್ಟು ಸ್ಲೀಪ್ ಮಾಡ್ಕೊಬೇಕು. ಏನ್ ಸ್ಲೀಪ್ ಮೋಡ್ ಅಂದ್ರೆ ಏನೆಲ್ಲ ಕಲ್ತು ಬಂದಿದ್ರು ಸುಮ್ಮನೆ ಕಾಟಚಾರಕ್ಕೋಸ್ಕರ ಅದನ್ನೇ ಕಂಟಿನ್ಯೂ ಮಾಡಕ್ ಇವತ್ತು ಕೂಡ ನೋಡ್ತಿಲ್ಲ ಎಷ್ಟೋ ಜನ ಇದ್ರೆ ರೋಮನ್ ಕ್ಯಾಥಲಿಕ್ ಯಾಕಪ್ಪ ಇವತ್ತು ಪೇಪರ್ ಸಿಸ್ಟಮ್ ಇವತ್ತು ಇದೆ ಅಂತಂದ್ರೆ ಯಾಕಂದ್ರೆ ಪೀಪಲ್ ಆರ್ ಸಪೋರ್ಟಿಂಗ್ ನಮ್ ಅಷ್ಟು ಇನ್ನ ಅದೇ ವಿಶ್ವಾಸದಲ್ಲಿ ಏನಾಗಿರುತ್ತೆ ಇರುತ್ತೆ. ಅದಕ್ಕೆ ಇನ್ನ ಮಾನಸಾಂತರ ಹೊಂದಲಿಲ್ಲ. ಯಾಕೆ ಇದು ಬರೀ 6ನೇ ಸಭೆ, 7ನೇ ಸಭೆ ಕಾಲ ಏನಾಗಿದೆ ಇನ್ನ ಇದೆ. ಅದು ಬರೋವರೆಗೂ ಹಿಂಗೆ ಕಂಟಿನ್ಯೂ ಆಗ್ಬೇಕು ನೋಡ್ರಿ. ಅದಕ್ಕೆ ಎಷ್ಟಿದೆ ಅಯ್ಯೋ ಏನಂತೆ ಇನ್ನ 2 ಅಯ್ಯೋಗಳಿದೆ. ಒಂದ್ ಓಟೋಯ್ತು, ಇನ್ನ 2 ಬರ್ಬೇಕಾಗಿದೆ ಅಂತ ನೋಡ್ರಿ. ಇವಾಗ ಒಂದ್ ಓಟೋ ಇದೆ, ಒಂದ್ ಪ್ಲೇಸ್ ಒಂದ್ ಓಟೋಯ್ತು, ಇನ್ನ ಒಂದೇನಾಗಿದೆ ಪೆಂಡಿಂಗ್ ಇದೆ. ಅಂದ್ರೆ ಆ ಅಯ್ಯೋ ಬರೋ ತನಕ ಈ ಸಿಚುವೇಶನ್ ಏನಾಗ್ಬೇಕು ಹಿಂಗೆ ಹಿಂಗೆ ಕಂಟಿನ್ಯೂ ಆಗ್ಬೇಕು ನೋಡಿ. ಈ ಪ್ರಾಫಸಿನ ಡ್ಯಾನಿಯಲ್ 11 ಚಾಪ್ಟರ್ ಒಂದು ಪ್ರಾಫಸಿ ಬಗ್ಗೆ ಹೇಳ್ತಾರೆ. ದೇವಚಿತ್ತ ಅಂದ್ರೆ ಯಾವಾಗ ನಾವು ಒಂದು ಸೂಕ್ತವಾದ ಸಮಯದಲ್ಲಿ ನೋಡೋಣ. ಇವಾಗ ನೋಡೋಣ ಡ್ಯಾನಿಯಲ್ 11ನೇ ಅಧ್ಯಾಯ ವಚನ 33-35 ನೋಡೋಣ ಬೇಕಾದ್ರೆ ಅಂತೀನಿ. ಆ
ಜನರಲ್ಲಿ ವರಲಕ್ಷ್ಮಿ ಸಿಸ್ಟರ್ ಅಥವಾ ಸಿಂಧು ಸಿಸ್ಟರ್ ಇದ್ದಾರಾ ಓದ್ತೀರಾ? ಡ್ಯಾನಿಯಲ್, ಡ್ಯಾನಿಯಲ್ 11ನೇ ಅಧ್ಯಾಯ ಜನರಲ್ಲಿನ ಜ್ಞಾನಿ ಜ್ಞಾನಿಗಳು ಅನೇಕರಿಗೆ ವಿವೇಕ ಹೇಳಲಾಗಿ ಅವರು ಬಹು ದಿವಸ ಕತ್ತಿ ಬೆಂಕಿ ಸೆರೆ ಸೂರೆಗಳಿಗೆ ಸಿಕ್ಕಿ ಬೀಳುತ್ತಿರುವರು ಬೀಳುವ ಕತ್ತಿ ಬೆಂಕಿಗೆಲ್ಲ ಸಿಕ್ಕಿ ಬೀಳ್ತಾರೆ. ಈ ಪೇಪರ್ ಸಿಸ್ಟಮ್ ಇಂದ ಆಗುವಂತ ಒಂದು ಪ್ರಾಸಿಕ್ಯೂಷನ್ಸ್ ಏನ್ ಮಾಡ್ತಾರೆ ಅನೇಕ ಭಕ್ತರುಗಳು ಪೇಪರ್ ಸಿಸ್ಟಮ್ ಅಲ್ಲಿ ಬೀಳ್ತಾ ಇರ್ತಾರಂತೆ. ನೆಕ್ಸ್ಟ್ ಆಮೇಲೆ ಬೀಳುವಾಗ ಅವರಿಗೆ ಸ್ವಲ್ಪ ಸಹಾಯ ದೊರೆಯುವುದು. ಬೀಳುವಾಗ ಅವ್ರ ಸ್ವಲ್ಪ ಸಹಾಯ ದೊರೆಯುವುದು. ಯಾವಾಗಪ್ಪ ಸಹಾಯ ಬಂತು ದೇವರು ಅಂದ್ರೆ ಈ ರಿಫಾರ್ಮೇಷನ್ ಟೈಮ್ ಅಲ್ಲಿ ರಿವೋಲ್ಟ್ ಮಾಡಿ ಪ್ರೊಟೆಸ್ಟೆಂಟ್ಸ್ ಟೈಮ್ ಅಲ್ಲಿ ಏನಾಯ್ತಾರೆ ಪ್ರೊಟೆಸ್ಟ್ ಮಾಡೋ ಟೈಮ್ ಅಲ್ಲಿ ಸ್ವಲ್ಪ ಏನಾಯ್ತು ಅಲ್ಲಿ ಸಹಾಯ ಆಯ್ತು ಸ್ವಲ್ಪನೇ ಸಹಾಯ. ನೆಕ್ಸ್ಟ್ ಏನಾಯ್ತಂತೆ ಮುಂದಕ್ಕೆ ಆಮೇಲೆ ಬಹುಮಂದಿ ನಯವಾದ ನುಡಿಗಳನ್ನಾಡುತ್ತಾ ಅವರನ್ನು ಸೇರಿಕೊಳ್ಳುವರು. ಬಹುಮಂದಿ ನಯವಾದ ನುಡಿಗಳನ್ನಾಡ್ತಾ ಏನ್ ಮಾಡ್ತಾರೆ ಅವ್ರನ್ನ ಸೇರಿಕೊಳ್ತಾರಂತ. ಅನೇಕ ಜನಗಳು ತಿರ್ಗಾ ಪೇಪರ್ಸ್ ವಂಚನೆಗೆ ಮಾಡ್ತಾರೆ ಅನೇಕ ಜನಗಳು ಮೋಸ ಹೋಗಿ ಹೊರಗಾಗ್ಬಿಟ್ರು. ಆಮೇಲೆ ಡೈರೆಕ್ಟ್ ಆಗಿರೋದ್ರಿಂದ ಏನಾಗುತ್ತಂದ್ರೆ ಇದಕ್ಕೆ ವ್ಯಾಲ್ಯೂ ಇಲ್ದಂಗೆ ಆಗ್ಬಿಡುತ್ತೆ. ಜ್ಞಾನಿಗಳಲ್ಲಿಯೂ ಕೆಲವರು ಅಂತ್ಯಕಾಲದವರೆಗೆ ಬೀಳುತ್ತಿರುವರು. ಎಲ್ಲಿವರೆಗೂ ನಡೀತದೆ ಅಂತ್ಯಕಾಲದವರೆಗೂ? ಅದರ 1799 ಇಂದ ಅಂತ್ಯಕಾಲದ ಆರಂಭ ಏನಾಗೋಯ್ತು ಶುರು ಆಗೈತೆ ನೋಡ್ತೀವಿ. ಈ ಆಡಿ ಲಿವಿಂಗ್ ಇನ್ ಗ್ರೇಟ್ ಟೈಮ್ ಆಫ್ ಟ್ರಬಲ್ ಮಹಾ ಅಂತ್ಯಕಾಲದಲ್ಲಿ ಆಡಿ ವಾಸ ಮಾಡ್ತಾ ಇದ್ದಾರೆ. ಇದರ ಆರಂಭ 1799 ಶುರು ಆಗೈತೆ ನೋಡಿದ್ರಿ. ಗ್ರೇಟ್ ಫ್ರೆಂಡ್ಸ್ ರೆವಲ್ಯೂಷನ್ ಯಾವಾಗ ಶುರು ಆಯ್ತು ಅಲ್ಲಿಂದ ಶುರು ಆಗಿದೆ. ಇದು ಅಂತ್ಯಕಾಲದವರೆಗೂ ಕಂಪ್ಲೀಟ್ ಎಂಡ್ ಆಗತ್ತೆ ಕಂಟಿನ್ಯೂ ಆಗ್ತಾರೆ ನೆಕ್ಸ್ಟ್ ಅಷ್ಟೇ. ಅದರಿಂದ ಜನರು ಶೋಧಿಸಲ್ಪಟ್ಟು ಶುದ್ಧಿ ಹೊಂದಿ ಶುಭ್ರರಾಗುವರು. ಅಂತ್ಯವು ಕ್ಲುಪ್ತ ಕಾಲದಲ್ಲೇ ಆಗುವುದು. ಅಂತ್ಯ ಕ್ಲುಪ್ತ ಕಾಲದಲ್ಲಿ ಏನಾಗ್ತದೆ ಇದಾಗ್ತಂದ್ರೆ ದೇವ್ರು ಏನಕ್ಕಪ್ಪ ಇದು ಅನುಮತಿ ಮಾಡಿದ್ರೆ ಫಿಲ್ಟ್ರೇಷನ್ ಅವರ ಏನಕ್ಕಪ್ಪ ದೇವ್ರಿಗೆ ಇವೆಲ್ಲ ಗೊತ್ತಿಲ್ಲ ಎಲ್ಲ ಅಂತ್ಯ ಕಾಲದಲ್ಲಿ ಇವೆಲ್ಲ ಆಗ್ತಲ್ಲ ಸ್ಟಾಪ್ ಮಾಡಕ್ ಆಗಲ್ಲ ಅಂತಂದ್ರೆ ದೇವ್ರು ಏನಪ್ಪ ಮಾಡ್ತಂದ್ರೆ ನಿಜವಾದ ಸರ್ಪಿನ ಸೆಲೆಕ್ಷನ್ ಮಾಡೋದಕ್ಕಿಂತ ದೇವ್ರ ಏನ್ ಮಾಡ್ತಾರೆ ಇದೊಂದು ಫಿಲ್ಟ್ರೇಷನ್ ಪ್ರೊಸೆಸ್ ಮಾಡ್ತಾರೆ. ನಾವೇನಪ್ಪ ನೋಡುದು ಅಂದ್ರೆ ದೇವ್ರ ಚಿತ್ತ ಇದ್ರೆ ಏನಾಗೋದಿಕ್ ಸಾಧ್ಯ ಇಲ್ಲ. ದೇವ್ರ ಏನ್ ಮಾಡ್ತಾರೆ ದೇವ್ರ ಬೇಕಾದ್ರೆ ಲಿಟಲ್ ಫ್ಲಾಕ್ ಎಷ್ಟಪ್ಪ ಲಿಟಲ್ ಫ್ಲಾಕ್ ಅಂದ್ರೆ 144,000 ಇದ್ರ ಬಿಡ ಚಿಕ್ಕ ಹಿಂಡೆ ಅದರ ದೇವ್ರ ರಾಜ್ಯ ನಿನಕೊಳ್ಳೋದಲ್ಲಿ ದೇವ್ರ ಏನಾಗಿದೆ ಎಷ್ಟೋ ಸಂತೋಷ ಉಳ್ಳರಾಗಿದೆ. ಅದ್ರ ಅದನ್ನ ಎದುರ್ಬೇಡ್ದು ಅದ್ ಹೆಂಗ ಗೊತ್ತಾ ಮೀನಿಗು ಎದುರ್ಸಂತೆ ಅನೇಕ ವಿಚಾರಗಳು ಬರ್ತಾರೆ ನಮ್ಮ ಜೀವಿತದಲ್ಲಿ. ಅದರ ಇದನ್ನೆಲ್ಲ ಏನ್ ಮಾಡಕ್ ದೇವ್ರ ಮಕ್ಳು ಜಯಿಸಿ ನಿಂತ್ಕೊಂಡಂಗಿರ್ಬೇಕು. ಅದರ ಮಾರ್ಟಿನ್ ಲೂಥರ್ ಹೆಂಗ್ ನಿಂತ್ಕೊಂಡ್ರ ಸತ್ಯಕ್ಕಾಗಿ ನಿಂತ್ಕೊಂಡ್ರ ಅಂತೀರಿ ಮಾರ್ಟಿನ್ ಲೂಥರ್ ಅವತ್ತು ನಿಂದಿರ ಇದ್ದಿದ್ರೆ ಯೋಚನೆ ಮಾಡಿ ನಮ್ಮ ಗತಿಗಳು ಏನಾಗಿರೋದು. ಅವರೆಲ್ಲ ಅಷ್ಟೊಂದು ಕಷ್ಟಪಟ್ಟಿರೋದ್ರಿಂದ ದೇವರನ್ನು ಉಪಯೋಗಿಸಿರೋದ್ರಿಂದ ಇವತ್ತು ನಮ್ಗೆಲ್ಲ ಏನಾಗಿದೆ ಅಲ್ಲಿ ಅಲ್ಲಿ ಸತ್ಯಾಂಶ ನಮ್ಗೇನಾಗಿದೆ ಗೊತ್ತಾ ಇವತ್ತು ಬಂದಿದೆ. ನನ್ನ ಕರ್ತನೆ ಕುರ್ತಿ ಅಂತ ಸೋದರ ಸೋದರಿ ನೋಡ್ಬೇಕಾದ್ರೆ ಏನ್ರಿ ಅದಕ್ಕೆ ಏನ್ ಹೇಳ್ತಾರೆ ಇವಾಗ ಆರ್ದೇದು ಏಳನೇದು ಯಾವಾಗ ಬರ್ತದೆ ಓದನಂತೀನಿ. ಏಳನೇದು ಪ್ರಕಟಣೆ 11:15 ನಿಮ್ಮಲ್ಲಿ ಓದ್ತೀಯಾ ರೆವಲೇಷನ್ 11:15 ಏಳನೇ ದೇವದೂತನು ತುತ್ತೂರಿಯನ್ನು ಹೊಂದಿದ್ದನು. ಆಗ ಪರಲೋಕದಲ್ಲಿ ಮಹಾಶಬ್ದಗಳುಂಟಾಗಿ ಲೋಕದ ರಾಜ್ಯಾಧಿಕಾರವು ನಮ್ಮ ಕರ್ತನಿಗೂ ಆತನು ಅಭಿಷೇಕ ದೇವನಿಗೂ ಉಂಟಾಯಿತು. ವೆರಿ ಗುಡ್ ಸರ್. ಅದರ ಸೊ ಏಳನೇ ದೂತನು ತುತ್ತೂರಿಯನ್ನು ಓದಿದನು. ಅದೆಲ್ಲಿ ಎಷ್ಟೇ ಬಂದಿದ್ದು 11:15 ಇವನ್ನ ಓದಿದ್ದು 9ನೇ ಅಧ್ಯಾಯ ಮುಗಿತು. ಅಂದ್ರೆ 10ನೇ ಅಧ್ಯಾಯ 11ನೇ ಅಧ್ಯಾಯ 15ನೇ ವಚನದವರೆಗೆ ಏಳನೇ ಒಂದು ತುತ್ತೂರಿ ಒಂದು ಸನ್ನಿವೇಶ ಬರ್ತದೆ. ಅಲ್ಲಿವರೆಗೂ ಸೆಂಟ್ರಲ್ ಏನಾಗಬೇಕು ಅನೇಕ ಕೆಲಸಗಳು ಏನಾಗಬೇಕು ಇವಾಗ ಇವಾಗ ಆಗ್ಬೇಕು. ಈಗ ಯಾವಾಗ ಆಗ್ತದೆ ಏನಾಗ್ತದೆ ಅಂತ ನೋಡೋಣ. ಬರೋ ಕ್ಲಾಸಸ್ ಎಲ್ಲ ನೋಡೋಣ. ಇದನ್ನ ಓದೋಣ. ಅದರ ದೇವರು ನಿಮ್ಮ ಎಲ್ಲರನ್ನ ಆಶೀರ್ವದಿಸಲಿ. ಈ ವಾಕ್ಯಗಳನ್ನ ಆಶೀರ್ವದಿಸಲಿ. ಕೇಳಿರಂತ ಎಲ್ಲರಿಗೂ ಖಂಡಿತವಾಗಿ ಏನಾಗಿದೆ ಪ್ರಯೋಜನವಾಗಿದೆ ಅಂತ ನಂಬ್ತೀರಿ. ಅದರ ನಿಮ್ಮೆಲ್ಲರಿಗೂ ವಂದನೆಗಳು ಸಲ್ಲಿಸುತ್ತಾ ಕೊನೆಗೆ ಏನ್ ಮಾಡೋಣ ಒಂದು ಪ್ರಾರ್ಥನೆ ಮಾಡೋಣ. ಏನ್ ಮಾಡೋಣ ಈ ಒಂದು ಕೂಟ ನಾವೇನ್ ಮಾಡೋಣ ನಾವು ಮುಕ್ತಾಯ ಮಾಡೋಣ. ಅದರ ಇದ ಮುಕ್ತಾಯ ಮಾಡುವ ಹಾಗೆ ಗಂಟೆ ನಮ್ಮ ಮಧ್ಯದಲ್ಲಿರುವಂತ ನಿರೋಶ್ ಬ್ರದರ್ ಪ್ರಾರ್ಥನೆ ಮಾಡಕ್ ಆಗ್ತದ? ನಿರೋಶ್ ಬ್ರದರ್ ಆಗ್ತದ? ಓಕೆ ಬ್ರದರ್ ಪ್ರಾರ್ಥನೆ ಮಾಡಿದ್ದೇನ. ಭೂ ಪರಲೋಕನ ಉಂಟು ಮಾಡಿ ಅದರಲ್ಲಿರುವಂತ ಸಮಸ್ತ ಸೃಷ್ಟಿಯನ್ನು ಉಂಟು ಮಾಡಿದಂತ ಪರಲೋಕ ತಂದೆ ಆದ್ದೇನೆ. ತಂದೆ ಆದ ದೇವರೇ ನಿಮ್ಮ ಪ್ರೀತಿಯಿಂದ ಕರುಣೆಯಿಂದ ನಮ್ಮನ್ನು
ಜೀವಿತರ ಸಂಖ್ಯೆ ಎಣಿಸಿ ನಿಮ್ಮ ತುಂಬುವಂತಹ ವಾಕ್ಯವನ್ನು ನಮಗೆ ಏರ್ಪಡಿಸಿದಾಗ ವಂದಿಸ್ತೇನೆ. ತಂದೆ ದೇವರು ಹೇಳುತ್ತಿರುವ ಪಾಠವನ್ನು ನೀವು ಎಷ್ಟು ಅದ್ಭುತವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ವಂದಿಸ್ತೇವೆ. ತಂದೆ ದೇವರೇ, ನಾವು ಯಾವ ಸ್ಥಾನದಲ್ಲಿ ಇದ್ದೀವಿ, ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ ನಾವು ಹೇಗೆ ಇನ್ನು ಹೆಚ್ಚಾಗಿ ನಿಮ್ಮ ವಾಕ್ಯವನ್ನು ಕಲಿಯಲಿಕ್ಕೆ ಆಸಕ್ತಿ ಪೂರ್ವಕ ನಡೆದುಕೊಳ್ಳುವ ರೀತಿಯಲ್ಲಿ ಸಂಪೂರ್ಣ ಸಹಾಯ ಮಾಡ್ರಿ. ಹಾಗೂ ನಿಮ್ಮಿಂದಲೂ ನಿಮ್ಮ ಮಗನ ಮುಖಾಂತರ ಬರುವಂತಹ ಪವಿತ್ರಾತ್ಮ ಶಕ್ತಿ ಮುಖಾಂತರ ನಾವು ವಾಕ್ಯವನ್ನು ಇನ್ನು ಹೆಚ್ಚಾಗಿ ಕಲಿಯುವಂತೆ ಅವಕಾಶ ಕೊಟ್ಟಬೇಕಾಗಿ ಪ್ರಾರ್ಥಿಸ್ತೇನೆ. ತಾಳ್ಮೆಯಿಂದ ಕೇಳಿದಂತ ಎಲ್ಲಾ ಮಕ್ಕಳನ್ನು ಕೂಡ ಆಶೀರ್ವದಿಸಿ ಮುಂದೆ ಇನ್ನು ಅನೇಕ ಪಾಠಗಳನ್ನು ಕೇಳುವಂತೆ ಇನ್ನು ಇದೇ ರೀತಿಯಾಗಿ ನೀವು ಹೆಚ್ಚಾಗಿ ಗ್ಯಾದರ್ ಆಗುವಂತೆ ಆಶೀರ್ವದಿಸಬೇಕಾಗಿ ಕೇಳ್ತಾ ಸಹೋದರನ್ನು ಕೂಡ ವಾಕ್ಯವನ್ನು ಕೊಟ್ಟಂತ ಸಹೋದರನ್ನು ಕೂಡ ಆಶೀರ್ವದಿಸಿ ನಿಮ್ಮ ಚಿತ್ತದಿಂದ ಪ್ರಕಾರ ನಡೆಸಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತಾ ಈ ಪ್ರಾರ್ಥನೆಯನ್ನು ನಮ್ಮ ಪ್ರಭು, ನಮ್ಮ ರಕ್ಷಕರು, ನಮ್ಮ ವಿಮೋಚಕರಾದ ಕ್ರಿಸ್ತೇಸು ಸ್ವಾಮಿ ಹೆಸರಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತದೇ. ಬರಂತ ಒಂದು ಸೋಮವಾರ ಪಾಠ ಇರ್ತದೆ, ಆಮೇಲೆ ಬರಂತ ಒಂದು ಶಿಪ್ಪಿದ್ರೆ ವಾಲ್ಯೂಮ್ ಶೀಟ್ ಇರ್ತದೆ. ದಯವಿಟ್ಟು ಸಾಧ್ಯವಾದವರೆಲ್ಲ ಜಾಯ್ನ್ ಆಗಿ ಸಂಡೆ ಕೂಡ ನಮ್ದು ಆರನೇ ಸಬ್ಜೆಕ್ಟ್ ಇರ್ತಾರೆ ನಿಮ್ಗೆಲ್ಲ.